ಹೆಲೋ, ವೆಲ್ಕಮ್ ಟು ಪಿ ಡಬ್ಲ್ಯೂ ಕನ್ನಡ. ನಾನು ಚೈತ್ರ, ನಿಮ್ಮ ಬಾಟ್ನಿ ಟೀಚರ್. ಅಂಡ್ ಅಭಿಯಾನ್ 2.0 ಬ್ಯಾಚ್ ಅಲ್ಲಿ ನೀವು ನನ್ನ ಜೊತೆ ಬಾಟ್ನಿ ಪ್ರಿಪರೇಷನ್ ಮಾಡ್ತೀರಾ. ಅಂಡ್ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ವಿತ್ ಅವರ್ ವೆರಿ ಫಸ್ಟ್ ಚಾಪ್ಟರ್, ಒಂದು ರೀತಿಯ ಇಂಟ್ರೊಡಕ್ಷನ್ ಅಂತ ಹೇಳಬಹುದು. ಅಂಡ್ ದ್ಯಾಟ್ ಇಸ್ ದ ಲಿವಿಂಗ್ ವರ್ಲ್ಡ್. ನನ್ಗೆ ಗೊತ್ತು, ಇವಾಗಲೇ ನಿಮ್ಮ ಕಾಲೇಜಲ್ಲಿ ಈ ಪಾಠವನ್ನು ಕಂಪ್ಲೀಟ್ ಮಾಡಿರ್ತಾರೆ, ಅಫ್ ಕೋರ್ಸ್. ಹ್ಯಾವ್ ಎವರ್ ದೆರ್ ಇಸ್ ನಥಿಂಗ್ ರಾಂಗ್ ವಿತ್ ಸೀಯಿಂಗ್ ದ ಚಾಪ್ಟರ್ ಅಗೇನ್. ಇಂದು ಇದು ಒಂದು ಒನ್ ಶಾರ್ಟ್ ವಿಡಿಯೋ ತರ ಇದನ್ನ ನೋಡಿ. ಅಂಡ್ ಲೆಟ್ ಅಸ್ ಸಿ ವಾಟ್ ಇಸ್ ಇಂಪಾರ್ಟೆಂಟ್. ಅಫ್ಕೋರ್ಸ್ ನಿಮ್ಗೆ ಬೋರ್ಡ್ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳಿಕೊಡ್ತೀನಿ ನಾನು. KCET ಅಲ್ಲಿ ಎಂಥ ಪ್ರಶ್ನೆಗಳು ಬರಬಹುದು, ಹಾಗೆ ನೀಟ್ ಎಕ್ಸಾಮ್ ಅಲ್ಲಿ ಕೂಡ ಎಂಥ ಪ್ರಶ್ನೆಗಳು ಬರಬಹುದು ಅಂತ ನೋಡೋಣ. ಅಂಡ್ ವಿ ವಿಲ್ ಡೂ ಫ್ಯೂ ಕ್ವೆಶನ್ಸ್. ಇಂಪಾರ್ಟೆಂಟ್ ವೈಸ್ ನಾನು ನೋಡಕ್ಕೆ ಹೋದ್ರೆ ಲಿವಿಂಗ್ ವರ್ಲ್ಡ್ ಚಾಪ್ಟರ್ ಇದು ವಿತ್ ರೆಸ್ಪೆಕ್ಟ್ ಟು ಎಕ್ಸಾಮ್ಸ್ ಅಷ್ಟು ಇಂಪಾರ್ಟೆನ್ಸ್ ಇಲ್ಲ ಅಂತ ಹೇಳಬಹುದು. ಲೈಕ್ ಸಪೋಸ್ ನಿಮ್ಮ ಫಸ್ಟ್ PUC, ನಾನು KCET ಅಥವಾ ನೀಟಿಗೆ ಇದನ್ನ ಹೋಲಿಸಿದ್ರೆ, ಅಂದ್ರೆ ದಿಸ್ ಪರ್ಟಿಕ್ಯುಲರ್ ಚಾಪ್ಟರ್ನ ಕಂಪೇರ್ ಮಾಡಿದ್ರೆ, KCET ಅಲ್ಲಿ ಒಂದು ಪ್ರಶ್ನೆ ಅಂಡ್ ಫ್ಯೂ ಆಫ್ ದ ಇಯರ್ ಜೀರೋ ಕ್ವೆಶನ್ಸ್ ಹ್ಯಾವ್ ಬೀನ್ ಆಸ್ಕ್. ನೀಟ್ ಅಲ್ಲಿ ಒಂದು ಪ್ರಶ್ನೆ, ಅಟ್ ಲೀಸ್ಟ್ ಒನ್ ಕ್ವೆಶನ್ ದೇ ಡೂ ಆಸ್ಕ್. ಆದ್ರೆ ಈ ಪರ್ಟಿಕ್ಯುಲರ್ ಚಾಪ್ಟರ್ ಅನ್ನ ನಾನು ಈಸಿ ಅಂತ ಯಾಕೆ ಹೇಳ್ತಾ ಇದ್ದೀನಿ, ನಾಟ್ ಬಿಕಾಸ್ ಆಲ್ ದ ಕಾನ್ಸೆಪ್ಟ್ಸ್ ಆರ್ ವೆರಿ ಈಸಿ. ನಾನು ಈಸಿ ಹೇಳ್ತಾ ಇರೋದು ಬಿಕಾಸ್ KCET ಮತ್ತೆ ನೀಟ್ ಅಲ್ಲಿ ಬರುವಂತಹ ಪ್ರಶ್ನೆಗಳು ಕ್ವೆಶನ್ಸ್ ಆರ್ ಸ್ಟ್ರೇಟ್ ಫಾರ್ವರ್ಡ್ ಅಂಡ್ ಈಸಿ. ಇದನ್ನ ನೀವು ಅಟೆಂಪ್ಟ್ ಮಾಡಬಹುದು ಅಂತ ಪ್ರಶ್ನೆಗಳು ಬರುತ್ತೆ. ಅಂಡ್ ದಟ್ ಈಸ್ ವೈ ಐ ಆಮ್ ಯೂಸಿಂಗ್ ದ ವರ್ಡ್ ಈಸಿ ಚಾಪ್ಟರ್. ಅಫ್ಕೋರ್ಸ್ ವಾಟ್ ಇಸ್ ಈಸಿ ಫಾರ್ ಮೀ ಮೈಟ್ ಬಿ ಡಿಫಿಕಲ್ಟ್ ಫಾರ್ ಯು. ಆದ್ರೆ ಆದಷ್ಟು ಇದನ್ನ ಇಂಟ್ರೆಸ್ಟಿಂಗ್ ಮಾಡಕ್ ನೋಡೋಣ. ಬೋರಿಂಗ್ ಚಾಪ್ಟರ್, ಅಯ್ಯೋ ಬಾಟ್ನಿ ಅಂತ ತಲೆಯಲ್ಲಿ ಅದನ್ನ ಇಟ್ಕೊಂಡು ಕ್ಲಾಸ್ ಕೇಳೋದ್ಕಿಂತ ಲಿವಿಂಗ್ ವರ್ಲ್ಡ್, ವಿ ಆರ್ ಗೋಯಿಂಗ್ ಟು ಟಾಕ್ ಅಬೌಟ್ ಲಿವಿಂಗ್ ವರ್ಲ್ಡ್, ಎಲ್ಲಿ ನಾವು ಕೂಡ ಜೀವಿಸ್ತಾ ಇದ್ದೀವಿ, ರೈಟ್? ಆ ಅಂತ ಥಿಂಕಿಂಗ್ ಅನ್ನ ಇಟ್ಕೊಂಡು ಲೆಟ್ ಅಸ್ ಸ್ಟಾರ್ಟ್. ಅಂಡ್ ವೆನ್ ವಿ ಸ್ಟಾರ್ಟ್, ಲೈಕ್ ಐ ಟೋಲ್ಡ್ ಯು, ಟಾಪಿಕ್ಸ್ ಏನೆಲ್ಲ ಕವರ್ ಆಗುತ್ತೆ, ವಾಟ್ ಇಸ್ ಲಿವಿಂಗ್ ಟ್ಯಾಕ್ಸಾನಮಿ, ಬೈನೋಮಿಯಲ್ ನಾಮೆನ್ಕ್ಲೇಚರ್, ಟ್ಯಾಕ್ಸಾನಮಿ ಕ್ಯಾಟಗರೀಸ್. ಅಂಡ್ ಅದರ ಜೊತೆ ಐ ವಾಂಟ್ ಯು ಟು ಸೀ ಸಮಥಿಂಗ್ ವಿಚ್ ಇಸ್ ಗೋಯಿಂಗ್ ಟು ಮೇಕ್ ಯು ಫೀಲ್ ಹೌ ಬ್ಯೂಟಿಫುಲ್ ಪ್ಲಾನೆಟ್ ಅರ್ತ್ ಇಸ್. ಸೊ ಐ ಹ್ಯಾವ್ ಸಮಥಿಂಗ್ ಫಾರ್ ಯು. ಲೆಟ್ ಅಸ್ ಪ್ಲೇ ದಿಸ್ ಶಾರ್ಟ್ ವಿಡಿಯೋ, ರೈಟ್? ದ ಬ್ಯೂಟಿ ಅಂಡ್ ಡೈವರ್ಸಿಟಿ ಅವರ್ ಪ್ಲಾನೆಟ್, ಬ್ಯೂಟಿಫುಲ್ ಆಗಿರುವಂತಹ ಒಂದು ವಿಡಿಯೋ ವೆರನ್ ಯು ಸೀಯಿಂಗ್ ಹೌ ವೆಲ್ ದ ಲ್ಯಾಂಡ್ಸ್ಕೇಪ್ ಆಫ್ ಅರ್ತ್ ಇಸ್ ಡಿಸೈನ್ಡ್. ಮೌಂಟೇನ್ಸ್ ಇರಬಹುದು, ಫಾರೆಸ್ಟ್ ಇರಬಹುದು, ಐಸ್ಬರ್ಗ್ಸ್ ಇರಬಹುದು, ಅಂಡ್ ಯು ಸೀ ಸಚ್ ಡೈವರ್ಸಿಟಿ ಅಂಡರ್ ವಾಟರ್, ಅಬವ್ ವಾಟರ್, ರೈಟ್? ಮಣ್ಣಲ್ಲಿ ಯು ಕ್ಯಾನ್ ಸಿ ದಿ ಆಂಟ್ಸ್ ಆರ್ ಎನಿ ಅದರ್ ಇನ್ಸೆಕ್ಟ್, ಯು ಕ್ಯಾನ್ ಸಿ ಆನಿಮಲ್ಸ್, ಯು ಕ್ಯಾನ್ ಸಿ ಫ್ಲವರ್ಸ್ ಫಿಲ್ಡ್ ವಿತ್ ಪ್ಲಾಂಟ್ಸ್, ಅಂಡ್ ದ ಡೈವರ್ಸಿಟಿ ಅಂಡರ್ ವಾಟರ್ ಇಸ್ ಆಲ್ಸೋ ಸೋ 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 ಹೈ. ಅಂಡ್ ಆ ಎಲ್ಲ ಡೈವರ್ಸಿಟಿಯನ್ನು ಒಟ್ಟಿಗೆ ತರೋದು, ಅಂಡ್ ಟು ಅಂಡರ್ಸ್ಟ್ಯಾಂಡ್ ಹೌ ಎಕ್ಸಾಕ್ಟ್ಲಿ ಆರ್ ವಿ ಮ್ಯಾನೇಜಿಂಗ್ ಟು ಸ್ಟಡಿ ದೀಸ್ ಮೆನಿ ಡೈವರ್ಸ್ ಆರ್ಗ್ಯಾನಿಸಮ್ಸ್ ಇಸ್ ಬೈ ದ ವೇ ಆಫ್ ಒನ್ ಸಿಂಪಲ್ ವರ್ಡ್, ಅಂಡ್ ಅದೇ ಟ್ಯಾಕ್ಸಾನಮಿ. ಆ ಟ್ಯಾಕ್ಸಾನಮಿ ಇಲ್ಲ ಅಂದರೆ ಈ ಎಲ್ಲ ಪ್ರಾಣಿಗಳ ಹೆಸರು, ಗಿಡಗಳ ಹೆಸರು ನಮ್ಮ ಪೂರ್ತಿ ವಿಶ್ವದ ವರ್ಲ್ಡಲ್ಲೇ ಬೇರೆ ಬೇರೆ ರೀಜನಲ್ಲಿ ಬೇರೆ ಬೇರೆ ಹೆಸರಲ್ಲಿ ನಮಗೆ ಅದು ಗೊತ್ತಾಗ್ತಿತ್ತು, ರೈಟ್? ಆ್ಯಂಡ್ ಇಟ್ ವುಡ್ ಬಿ ಕ್ವೈಟ್ ಕನ್ಫ್ಯೂಸಿಂಗ್ ಅಲ್ವಾ? ನಾನು ಇಲ್ಲಿ ನಿಂತ್ಕೊಂಡು ನಾಯಿ ಬಗ್ಗೆ ಮಾತಾಡಿದರೆ, ನಾನು ನಾಯಿ ಅಂತ ವರ್ಡ್ ಬಳಸಿದ್ರೆ ಸಂಬಡಿ ಹೂ ಹ್ಯಾಸ್ ಲರ್ನ್ಡ್ ಇಂಗ್ಲಿಷ್ ಅಥವಾ ಹಿಂದಿ ಮೈಟ್ ಫೀಲ್ ಇಂಗ್ಲಿಷಲ್ಲಿ ಡಾಗ್ ಅಂದರೆ, ಸೊ ಬೇಸಿಕ್ಲಿ ದೇ ಕಾಲ್ ನಾಯಿ ಎಸ್ ಡಾಗ್, ನಾವು ಅದನ್ನು ನಾಯಿ ಅಂತ ಕರಿತೀವಿ. ಈವನ್ ಇಫ್ ವಿ ಬೋತ್ ಟಾಕ್ ಅಬೌಟ್ ದ ಸೇಮ್ ಆರ್ಗ್ಯಾನಿಸಮ್ ಇಟ್ ವುಡ್ ಬಿ ವೆರಿ ಡಿಫಿಕಲ್ಟ್ ಅಲ್ವಾ? ಸೊ ದ್ಯಾಟ್ ಈಸ್ ಹೌ ಅಂಡ್ ದ್ಯಾಟ್ ಈಸ್ ವೇರ್ ಟ್ಯಾಕ್ಸಾನಮಿ ಕಮ್ಸ್ ಇನ್ ಟು ಪಿಕ್ಚರ್, ಅಂಡ್ ಅದೇ ಲಿವಿಂಗ್ ವರ್ಲ್ಡ್ ಚಾಪ್ಟರ್ ಇದು ಎಸೆನ್ಸ್ ಅಂತ ಹೇಳಬಹುದು, ರೈಟ್? ದಿಸ್ ವಾಸ್ ಅ ಶಾರ್ಟ್ ವಿಡಿಯೋ ಅಂಡ್ ಐ ಹೋಪ್ ದ್ಯಾಟ್ ದಿಸ್ ಚಾಪ್ಟರ್ ಇಸ್ ಆಸ್ ಇಂಟ್ರೆಸ್ಟಿಂಗ್ ಆಸ್ ಅವರ್ ಎಂಟೈರ್ ಪ್ಲಾನೆಟ್ ಅರ್ತ್. ಸೊ ಲೆಟ್ ಅಸ್ ಸ್ಟಾರ್ಟ್ ವಿತ್ ಅವರ್ ಟಾಪಿಕ್, ಅಂಡ್ ಆ ಟಾಪಿಕ್ ಯಾವುದು? ಲೈಕ್ ಐ ಸೆಡ್, ಇಟ್ ಈಸ್ ದ ಲಿವಿಂಗ್ ವರ್ಲ್ಡ್ ಅಲ್ವಾ? ಟ್ಯಾಕ್ಸಾನಮಿ, ಬೈನೋಮಿಯಲ್ ನಾಮೆನ್ಕ್ಲೇಚರ್, ಟ್ಯಾಕ್ಸಾನಮಿ ಕ್ಯಾಟಗರೀಸ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಬಟ್ ಬಿಫೋರ್ ದ್ಯಾಟ್ ಐ ವಾಂಟ್ ಯು ಟು ಪೇ ಅಟೆನ್ಷನ್ ಟು ದಿಸ್ ಸಿಲೆಬಸ್ ದ್ಯಾಟ್ ಈಸ್ ಗಿವನ್ ಬೈ PU ಬೋರ್ಡ್. ಯು ಕ್ಯಾನ್ ಸಿ PU ಬೋರ್ಡ್ ಪ್ರಕಾರ ಏನೆಲ್ಲ ಡ್ರಾಪ್ ಆಗಿದೆ, ವಾಟ್ ಈಸ್ ಲಿವಿಂಗ್ ಅನ್ನೋ ಫಸ್ಟ್ ಲೈನ್ ಏನಿದೆ ಅದು ಡಿಲೀಟ್ ಮಾಡಿದ್ದಾರೆ. ಟ್ಯಾಕ್ಸನಾಮಿಕಲ್ ಏಡ್ಸ್ ಅಂತ ನಿಮ್ಮ ಚಾಪ್ಟರ್ದ ಎಂಡಲ್ಲಿತ್ತು. ನಾವು ಲಕ್ಕಿಲಿ ನೀವು ಇವಾಗ NCERT ಡೌನ್ಲೋಡ್ ಮಾಡಿದ್ರೆ ಅಥವಾ ರಾಷನಲೈಸ್ಡ್ NCERT ತಗೊಂಡ್ರೆ ಟ್ಯಾಕ್ಸನಾಮಿಕಲ್ ಏಡ್ಸ್ ಅಲ್ಲಿ ಡಿಲೀಟ್ ಮಾಡಿರ್ತಾರೆ. ಅಂಡರ್ ಟ್ಯಾಕ್ಸನಾಮಿಕಲ್ ಏಡ್ಸ್ ಯು ಹ್ಯಾಡ್ ಬೊಟಾನಿಕಲ್ ಗಾರ್ಡನ್, ಮ್ಯೂಸಿಯಂ, ಜುವಲಾಜಿಕಲ್ ಪಾರ್ಕ್ಸ್, ಇದನ್ನೆಲ್ಲ ಡಿಲೀಟ್ ಮಾಡಿದ್ರು. ಓಕೆ,
However, the NCERT that you have does contain the heading, What is Living? ಇದು ನಿಮ್ಮ ಪಿ ಯು ಬೋರ್ಡ್ ಪ್ರಕಾರ ಡಿಲೀಟ್ ಆಗಿದೆ. ಆಸ್ ಪರ್ ಯೋರ್ ಪಿ ಯು ಬೋರ್ಡ್ ಸಿಲೆಬಸ್ ದಿಸ್ ಇಸ್ ಡಿಲೀಟೆಡ್. ಸೊ ನೀವು ಸಪೋಸ್ ಕೆ ಸಿ ಇ ಟಿಗೆ ಓದ್ತಾ ಇದ್ದೀರಾ, ಬರೀ ಬೋರ್ಡ್ ಎಕ್ಸಾಮಿಗೆ ಓದ್ತಾ ಇದ್ದೀರಾ, ಯು ನೀಡ್ ನಾಟ್ ಟಚ್ ದಿಸ್ ಟಾಪಿಕ್. ಬಟ್ ಐ ಆಮ್ ಆಸ್ಕಿಂಗ್ ಯು ಟು ಎಸ್ಪೈರ್ ಲಿಟಲ್ ಹೈಯರ್. ನೀಟಿಗೋಸ್ಕರ ಕೂಡ ಪ್ರಿಪೇರ್ ಆಗಿ ಸೈಮಿಲ್ಟೇನಿಯಸ್ಲಿ ಆಮೇಲೆ ಅಡಿಷನಲ್ ಟಾಪಿಕ್ ಕಲಿಯೋದು ಕಷ್ಟ ಆಗುತ್ತೆ. ಇವಾಗಲೇ ಕಲಿಬೇಕಾದ್ರೆ ಅಡಿಷನಲ್ ಕಲ್ತ್ಕೊಂಡು ಹೋದ್ರೆ ಒಳ್ಳೇದು. ಸೊ ವೆನ್ ಐ ಕಮ್ ಟು ನೀಟ್ ಅಲ್ವಾ, ಎನ್ ಎಂ ಸಿ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಹ್ಯಾವ್ ಗಿವನ್ ದಿಸ್ ಸಿಲೆಬಸ್ ಫಾರ್ ನೀಟ್ ಎಕ್ಸಾಮಿನೇಷನ್. ಆ್ಯಂಡ್ ಅಲ್ಲಿ ನಾನು ಲಿವಿಂಗ್ ವರ್ಲ್ಡ್ ಅಂತ ತಗೊಂಡ್ರೆ, ಇಫ್ ಯು ಸಿ ದೇ ಹ್ಯಾವ್ ಇನ್ಕ್ಲೂಡೆಡ್ ದ ಟಾಪಿಕ್ ವಾಟ್ ಈಸ್ ಲಿವಿಂಗ್. ಸೊ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇದು ಕ್ಯಾರೆಕ್ಟರ್ಸ್ ಯಾವುದೆಲ್ಲ ಅದನ್ನು ನಾವು ಕಲಿಬೇಕು. ನೀವು ಹೇಳ್ತೀರಾ ಏನು ಮ್ಯಾಮ್ ಕಲಿಸೋದೆ ಕಲಿಸ್ತಾ ಇದ್ದೀರಾ, ವಿ ಹ್ಯಾವ್ ಲರ್ನ್ಡ್ ಗ್ರೋತ್ ರೀಪ್ರೊಡಕ್ಷನ್ ಇದೆಲ್ಲ ಕ್ಯಾರೆಕ್ಟರ್ ಅಂತ. ಅಫ್ಕೋರ್ಸ್ ನೀವು ಓದಿದ್ದೀರಾ, ಬಟ್ ಲೈಕ್ ಐ ಟೋಲ್ಡ್ ಯು ವಿಲ್ ಗೆಟ್ ಅ ನ್ಯೂ ಪಾಯಿಂಟ್ ಆಫ್ ವ್ಯೂ. ನಿಮಗೆ ಗೊತ್ತಿರೋ ಟಾಪಿಕ್ ಹೌದು, ಬಟ್ ಅ ಬ್ಯೂಟಿಫುಲ್ ಅಂಡ್ ನ್ಯೂ ಪಾಯಿಂಟ್ ಆಫ್ ವ್ಯೂ ಯು ಗೋಯಿಂಗ್ ಟು ಗೆಟ್ ಟುಡೇ. ಓಕೆ, ಸೊ ನೀಡ್ ಫಾರ್ ಕ್ಲಾಸಿಫಿಕೇಶನ್, ಟ್ಯಾಕ್ಸಾನಮಿ, ಸಿಸ್ಟಮ್ಯಾಟಿಕ್ಸ್, ಕಾನ್ಸೆಪ್ಟ್ ಆಫ್ ಸ್ಪೀಷೀಸ್ ಅಂಡ್ ಟ್ಯಾಕ್ಸನಾಮಿಕಲ್ ಹೈರಾರ್ಕಿ ಆ್ಯಂಡ್ ಬೈನಾಮಿಯಲ್ ನಾಮೆನ್ಕ್ಲೇಚರ್. ಇಲ್ಲಿಗೆ ಬಂದು ನಿಲ್ಲುತ್ತೆ. ಟ್ಯಾಕ್ಸನಾಮಿಕಲ್ ಏಡ್ಸ್ ಹ್ಯಾವ್ ಬೀನ್ ಡಿಲೀಟೆಡ್. ಸೊ ಅದನ್ನು ನಾವು ಅಫ್ಕೋರ್ಸ್ ಓದಕ್ಕೆ ಹೋಗಲ್ಲ. ಆ್ಯಂಡ್ ಅಫ್ಕೋರ್ಸ್ ಫ್ಯೂ ಕ್ವೆಶನ್ಸ್ ಎಟ್ ದಿ ಎಂಡ್. ಬಟ್ ಬಿಫೋರ್ ವಿ ಸ್ಟಾರ್ಟ್ ವಿತ್ ದ ಟಾಪಿಕ್ ವಾಟ್ ಈಸ್ ಲಿವಿಂಗ್, ಲೆಟ್ ಅಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್. ಓಕೆ, ಇಲ್ಲಿ ಏನು ಕೊಟ್ಟಿದ್ದಾರೆ ಕಾಂಟೆಕ್ಸ್ಟ್ ಅಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಬಟ್ ಅಂಡ್ ಬಿಫೋರ್ ದಿಸ್ ಐ ವಾಂಟ್ ಯು ಟು ಡೂ ಅ ಥಿಂಗ್. ಐ ವಾಂಟ್ ಯು ಟು ಟೇಕ್ ಯು ಎನ್ ಸಿ ಆರ್ ಟಿ. ಆ ಎನ್ ಸಿ ಆರ್ ಟಿ ಅನ್ನ ತಗೊಂಡು ಅಲಾಂಗ್ ವಿತ್ ದ್ಯಾಟ್ ಇಫ್ ಯು ವಾಂಟ್ ಯು ಕ್ಯಾನ್ ಮೇಂಟೈನ್ ಅ ನೋಟ್ಸ್. ಓಕೆ, ಈ ಸೀರೀಸ್ ಅನ್ನ ಸ್ಟಾರ್ಟ್ ಮಾಡಿದಿರಂದ್ರೆ ಎಂಡ್ ತನಕ ನೀವು ಫಾಲೋ ಮಾಡಬೇಕು, ಅದರ್ವೈಸ್ ದೇರ್ಸ್ ನೋ ಪಾಯಿಂಟ್. ಇವಾಗ ಒಂದು ಚಾಪ್ಟರ್ ಮಾಡ್ತೀರಾ, ಆಮೇಲೆ ಆ ಚಾಪ್ಟರ್ ಮಾಡಲ್ಲ, ಇದನ್ನ ಮಾಡಬೇಡಿ. ರೈಟ್, ಯು ಸ್ಟಾರ್ಟ್ ಅ ಸೀರೀಸ್ ಆ್ಯಂಡ್ ಯು ಸ್ಟಾರ್ಟ್ ಇಟ್ ವಿತ್ ಫುಲ್ ಡೆಡಿಕೇಶನ್ ಆ್ಯಂಡ್ ಯು ಎಂಡ್ ಇಟ್. ಅದೇ ಡಿಫ್ರೆನ್ಸ್ ಇರೋದು ಬಿಟ್ವೀನ್ ಅನ್ ಆವರೇಜ್ ಆ್ಯಂಡ್ ಅ ಟಾಪರ್. ಆವರೇಜ್ ಸ್ಟೂಡೆಂಟ್ ಮತ್ತೆ ಟಾಪರ್ ಸ್ಟೂಡೆಂಟ್ ಮಧ್ಯೆ ಇರುವಂತಹ ವ್ಯತ್ಯಾಸ ಒಂದೇ, ಆ್ಯಂಡ್ ಅದು ಡಿಸಿಪ್ಲಿನ್. ಇಫ್ ಯು ಡು ನಾಟ್ ಗಿವ್ ಅಪ್ ದ ಡಿಸಿಪ್ಲಿನ್, 100% ಮಾರ್ಕ್ಸ್ ಚೆನ್ನಾಗಿ ಬಂದೇ ಬರುತ್ತೆ. ಎಲ್ಲಿಗೆ ಹೋಗುತ್ತೆ ಮಾರ್ಕ್ಸ್ ಅಲ್ವಾ? ಸೊ ದಟ್ ಇಸ್ ವೈ ಪ್ಲೀಸ್ ಹ್ಯಾವ್ ಅ ಪ್ರಾಪರ್ ನೋಟ್ಸ್. ಸಿಂಪ್ಲಿ ಮೂವಿ ನೋಡೋ ತರ ಮೊಬೈಲ್ ಹಿಡ್ಕೊಂಡು ಅಥವಾ ನಿಮ್ಮ ಟ್ಯಾಬ್ ಅಂದ್ರೆ ಕಂಪ್ಯೂಟರ್ ವಾಟ್ ಎವರ್ ಯು ಯೂಸಿಂಗ್ ಲ್ಯಾಪ್ಟಾಪ್ ಅದನ್ನ ಹಿಡ್ಕೊಂಡು ಸುಮ್ಮನೆ ಸ್ಕ್ರೀನ್ ನೋಡೋದ್ಕಿಂತ ಬರೆಯೋದು. ದ ಮೋರ್ ಯು ರೈಟ್ ದ ಮೋರ್ ಯು ವಿಲ್ ಬಿ ಇನ್ ದಿ ಟೀಚಿಂಗ್. ರೈಟ್, ದ ಮೋರ್ ಯು ವಿಲ್ ಬಿ ಇನ್ವಾಲ್ವ್ ಇನ್ ದ ಟೀಚಿಂಗ್ ದಟ್ ವಿ ಆರ್ ಡೂಯಿಂಗ್. ಐ ಥಿಂಕ್ ಅದು ಕರೆಕ್ಟ್ ಆಗಿ ಟು ಪುಟ್ ಟುಗೆದರ್. ಸೊ ಬಿಫೋರ್ ವಿ ಗೋ ಇನ್ ಟು ವಾಟ್ ಈಸ್ ಲಿವಿಂಗ್, ಲೆಟ್ ಇಸ್ ಅಂಡರ್ಸ್ಟ್ಯಾಂಡ್ ದಿಸ್. ದ ನಂಬರ್ ಆಫ್ ಸ್ಪೀಶೀಸ್ ದಟ್ ಆರ್ ನೋನ್ ಅಂಡ್ ಡಿಸ್ಕ್ರೈಬ್ಡ್ ರೇಂಜ್ ಬಿಟ್ವೀನ್ 1.7 to 1.8 million. ಸೊ ವಾಟ್ ಐ ಶೋಡ್ ಯು ಹಿಯರ್, ರೈಟ್, ನಾನು ಇಲ್ಲಿ ನಿಮಗೆ ತೋರಿಸಿರೋದು, ದಿಸ್ ಇಸ್ ಎಕ್ಸಾಕ್ಟ್ಲಿ ವಾಟ್ ವಿ ಆರ್ ಟಾಕಿಂಗ್ ಅಬೌಟ್. ಅ ಡೈವರ್ಸಿಟಿ ಆಫ್ ಅಬೌಟ್ 1.7 to 1.8 million. ಕರೆಕ್ಟ್ ಅಲ್ವಾ? 1.7 to 1.8 million. ದಿಸ್ ರೆಫರ್ಸ್ ಟು ಬಯೋಡೈವರ್ಸಿಟಿ ಆರ್ ದ ನಂಬರ್ ಅಂಡ್ ಟೈಪ್ಸ್ ಆಫ್ ಆರ್ಗ್ಯಾನಿಸಮ್ಸ್ ಪ್ರೆಸೆಂಟ್ ಆನ್ ಅರ್ತ್. ಬಯೋಡೈವರ್ಸಿಟಿ ಅಂದ್ರೆ ಏನು? ಭೂಮಿ ಮೇಲೆ ಇರುವಂತಹ ಎಲ್ಲಾ ಪ್ರಾಣಿಗಳು, ಮೈಕ್ರೋಸ್ಕೋಪಿಕ್, ಮ್ಯಾಕ್ರೋಸ್ಕೋಪಿಕ್, ಪ್ಲಾಂಟ್ಸ್, ಆನಿಮಲ್ಸ್, ಎವ್ರಿಥಿಂಗ್, ಇದನ್ನೆಲ್ಲ ಒಟ್ಟಿಗೆ ಹಾಕಿದ್ರೆ ದಿಸ್ ಇಸ್ ವಾಟ್ ಈಸ್ ಬಯೋಡೈವರ್ಸಿಟಿ. ಓಕೆ, ಈ ಎಲ್ಲ ಬಯೋಡೈವರ್ಸಿಟಿ ಇರುವಂತಹ ಪ್ರಾಣಿಗಳನ್ನ, ಜೀವಿಗಳನ್ನ ಸ್ಟಡಿ ಮಾಡಬೇಕಾದ್ರೆ ನ್ಯಾಚುರಲಿ ಯು ವಿಲ್ ಹ್ಯಾವ್ ಟು ಹ್ಯಾವ್ ಅ ಸ್ಟ್ಯಾಂಡರ್ಡೈಸ್ ಸಿಸ್ಟಮ್ ಆಫ್ ಕ್ಲಾಸಿಫೈಯಿಂಗ್ ದೆಮ್. ನಾಳೆ ನೀವು ಎಲ್ಲೋ ವಾಕಿಗೆ ಹೋಗ್ತಾ ಇದ್ದೀರಾ ಅಂಡ್ ಯು ಎಂಡ್ ಅಪ್ ಫೈಂಡಿಂಗ್ ಇನ್ ಅ ಫಾರೆಸ್ಟ್ ಆಫ್ ಕೋರ್ಸ್, ಅಂಡ್ ಯು ಎಂಡ್ ಅಪ್ ಫೈಂಡಿಂಗ್ ಅ ನ್ಯೂ ಆರ್ಗ್ಯಾನಿಸಮ್ ಅಥವಾ ಗಿಡ. ಆ ಗಿಡವನ್ನ ನೀವು ಸ್ಟ್ಯಾಂಡರ್ಡೈಸ್ ಮಾಡಿ ಅಂದ್ರೆ ಟ್ಯಾಕ್ಸನಾಮಿಕಲಿ ಓದಬೇಕಾದ್ರೆ ದೇರ್ ಆರ್ ಸರ್ಟನ್ ಪ್ರೊಸೀಜರ್ಸ್ ದಟ್ ಯು ವಿಲ್ ಬಿ ಫಾಲೋಯಿಂಗ್. ಫಸ್ಟ್ ಯು ವಿಲ್ ಹ್ಯಾವ್ ಟು ಕೈಂಡ್ ಆಫ್ ಐಡೆಂಟಿಫೈ ಅಥವಾ ಸ್ಟಡಿ ದಿ ಆರ್ಗ್ಯಾನಿಸಮ್ ಅಂತ ಹೇಳಬಹುದು. ಸೊ ನಾನು ಟ್ಯಾಕ್ಸಾನಮಿ ಅಂತ ಹೇಳಿದಾಗ ದೇರ್ ಆರ್ ಸರ್ಟನ್ ಬೇಸಿಕ್ಸ್ ಆಫ್ ಇಟ್. ಒಂದು ಕ್ಯಾರೆಕ್ಟರೈಸ್ ಮಾಡೋದು ಅಂದ್ರೆ ಆ ಗಿಡವನ್ನು ನೋಡಿ ಅಥವಾ ಪ್ರಾಣಿಯನ್ನು ನೋಡಿ ವಾಟ್ ಆರ್ ದ ಫೀಚರ್ಸ್ ಆಫ್ ದಿ ಆರ್ಗ್ಯಾನಿಸಮ್ ಅಂತ ನೋಡ್ಕೊಳ್ಳೋಂಥದ್ದು, ದಟ್ ಇಸ್ ಕ್ಯಾರೆಕ್ಟರೈಸೇಷನ್. ಆಮೇಲೆ ನೀವು ಐಡೆಂಟಿಫೈ ಮಾಡ್ತೀರಾ ಅದನ್ನ. ಓಕೆ, ಯಾವ ಇನ್ಸೆಕ್ಟ್ ರಿಲೇಟೆಡ್ ಟು ವಾಟ್, ಕರೆಂಟ್ಲಿ ಇಂಥ ಇನ್ಸೆಕ್ಟ್ ನಾವು ಸ್ಟಡಿ ಮಾಡಿದೀವೋ ಇಲ್ವೋ, ಇದ್ರ ಇನ್ಫಾರ್ಮೇಶನ್ ನಮ್ಮ ಹತ್ರ ಆಲ್ರೆಡಿ ಇದೆಯೋ ಇಲ್ವೋ ಅಂತ, ದಟ್ ಇಸ್ ಕಾಲ್ಡ್ ಆಸ್ ಐಡೆಂಟಿಫಿಕೇಶನ್. ಆಮೇಲೆ ನೀವು ಅದನ್ನ ಕ್ಲಾಸಿಫೈ ಮಾಡುವಂಥದ್ದು, ದಟ್ ಇಟ್ ಬಿಲಾಂಗ್ಸ್ ಟು ಆರ್ಥ್ರೋಪೋಡ ಆ್ಯಂಡ್ ಅದರ ಸಬ್ ಗ್ರೂಪ್ಸ್ ಏನಿದೆ ಅದನ್ನ ಕ್ಲಾಸಿಫೈ ಮಾಡ್ತೀರಾ. ಫೈನಲಿ ಗಿವಿಂಗ್ ಇಟ್ ನಾಮನ್ಕ್ಲೇಚರ್ ಅಂದ್ರೆ ನೇಮಿಂಗ್, ಅದರ ನಾಮಕರಣ ಮಾಡೋದು. ಯು ಹ್ಯಾವ್ ಜೀನಸ್ ಅಂಡ್ ಅ ಸ್ಪೀಶೀಸ್ ನೇಮ್ ಬೈ ದಿ ಎಂಡ್ ಆಫ್ ದಿ ಎಂಟೈರ್ ಟ್ಯಾಕ್ಸನಾಮಿಕ್ ಪ್ರೋಸೆಸ್. ಇದೇ ಬೇಕಾಗಿರೋದು. ದಿಸ್ ಇಸ್ ವಾಟ್ ಇಸ್ ನೀಡೆಡ್ ಟು ಸ್ಟ್ಯಾಂಡರ್ಡೈಸ್ ಆ್ಯಂಡ್ ಟು ಸ್ಟ್ರೀಮ್ ಲೈನ್
ದ ಸ್ಟಡಿ ಆಫ್ ವೇರಿಯಸ್ ಆರ್ಗ್ಯಾನಿಸಮ್ಸ್ ಅಲ್ವಾ. ಸೊ ದೇರ್ ಇಸ್ ಅ ನೀಡ್ ಟು ಸ್ಟ್ಯಾಂಡರ್ಡೈಸ್ ದ ನೇಮಿಂಗ್ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ ಸಚ್ ದಟ್ ಅ ಪರ್ಟಿಕ್ಯುಲರ್ ಆರ್ಗ್ಯಾನಿಸಮ್ ಇಸ್ ನೋನ್ ಬೈ ದ ಸೇಮ್ ನೇಮ್ ಆಲ್ ಓವರ್ ದ ವರ್ಲ್ಡ್. ಯಾತಕ್ಕೋಸ್ಕರ ನೀವು ನೇಮಿಂಗ್ ಅನ್ನ ಸ್ಟ್ಯಾಂಡರ್ಡೈಸ್ ಮಾಡಬೇಕು. ಎಕ್ಸಾಂಪಲ್ ಕೊಟ್ಟೆ, ರೈಟ್, ಐ ಆಮ್ ಟಾಕಿಂಗ್ ಅಬೌಟ್ ಡಾಗ್. ಯಾರೋ ಒಬ್ಬ, ನಾನು ಕನ್ನಡದಲ್ಲಿ ನಾಯಿ ನಾಯಿ ಅಂತ ಅದನ್ನು ರೆಫರ್ ಮಾಡ್ತೀನಿ, ಮುಂದೆ ಇರೋನ್ಗೆ ಅದು ಡಾಗ್. ಆ್ಯಂಡ್ ಹೀ ಆರ್ ಶಿ ಮೈಟ್ ನಾಟ್ ನೋ ದಟ್ ನಾನು ಆ ಪರ್ಟಿಕ್ಯುಲರ್ ಆರ್ಗ್ಯಾನಿಸಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಯು ನೀಡ್ ಟು ಹ್ಯಾವ್ ಅ ಸ್ಟ್ಯಾಂಡರ್ಡೈಸ್ಡ್ ನೇಮಿಂಗ್ ಸಿಸ್ಟಮ್ ಅಂತ ಇವರು ಹೇಳ್ತಾ ಇದ್ದಾರೆ. ಆ್ಯಂಡ್ ಇದನ್ನೇ ನಾವು ನಾಮನ್ ಕ್ಲೇಚರ್ ಅಂತ ಕರೆಯೋದು. ನಾಮನ್ ಕ್ಲೇಚರ್ ಸಿಂಪ್ಲಿ ರೆಫರ್ಸ್ ಟು ನೇಮಿಂಗ್. Obviously, nomenclature or naming is only possible when the organism is described correctly and we know to what organism the same name is, the name is attached to. ಇದನ್ನ ನಾವು ಐಡೆಂಟಿಫಿಕೇಶನ್ ಅಂತ ಕರಿತಾ ಇದ್ದೀವಿ ಅಂತ NCERT ಹೇಳ್ತಾ ಇದೆ. ಸರಿ, ಒಳ್ಳೆಯದು. ಸೊ ನಾನು ಬೇಸಿಕ್ಸ್ ಆಫ್ ಟ್ಯಾಕ್ಸಾನಮಿ ಅಂತ ತಗೊಂಡ್ರೆ, ಇಫ್ ಐ ಸ್ಟಾರ್ಟ್ ವಿತ್ ಬೇಸಿಕ್ಸ್ ಆಫ್ taxonomy, then how many characters are there? Athwa how many parameters are there helpeku, right? You have characterization, okay? Neevu characterize martira, oottira. Identification alva. ಕ್ಲಾಸಿಫೈಯಿಂಗ್, ಕ್ಲಾಸಿಫಿಕೇಶನ್, ಗಿಡನ ಮೈಕ್ರೋ ಆರ್ಗ್ಯಾನಿಸಮ್ ಆನಿಮಲ್ ಯಾವ ಟೈಪ್ ಆನಿಮಲ್, ಯಾವ ಟೈಪ್ ಗಿಡ, ಬ್ರಯೋಫೈಟ ಆಲ್ಗೇನ, ಸಚ್ ಥಿಂಗ್ಸ್, ದಟ್ ಇಸ್ ಕ್ಲಾಸಿಫಿಕೇಶನ್. ಆ್ಯಂಡ್ ರೈಟ್ ಎಟ್ ದಿ ಎಂಡ್ ನೀವು ನಾಮನ್ ಕ್ಲೇಚರ್ ಅಂದರೆ ಬೇಸಿಕ್ಲಿ ನೇಮಿಂಗ್ ಮಾಡೋ ಅಂಥದ್ದು. ಬೈ ದ ಟೈಮ್ ಯು ರೀಚ್ ಟು ನಾಮನ್ ಕ್ಲೇಚರ್ ಯು ಹವ್ ಆಲ್ರೆಡಿ ಗಿವೆನ್ ಇಟ್ ದ ನೇಮ್, ನೀವು ನಾಮಕರಣ ಮಾಡಿ ಆಗಿದೆ ಆ್ಯಂಡ್ ಆ ಆರ್ಗ್ಯಾನಿಸಮಿಗೆ ಒಂದು ಹೆಸರು ಸಿಕ್ಕಿದೆ, ರೈಟ್? ಲೈಕ್ ಲೆಟ್ ಅಸ್ ಸೇ ಮ್ಯಾಂಜಿಫೆರಾ ಇಂಡಿಕಾ, ರೈಟ್? ಮಾವಿನ ಹಣ್ಣು ಸೀಸನ್ ನಡೀತಾ ಇದೆ, ವಿ ಆಲ್ ಲವ್ ಇಟ್, ಆ್ಯಂಡ್ ಅದನ್ನೇ ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ನಿಮ್ಮ ಬುಕ್ಕಲ್ಲೂ ಅದೇ ಇದೆ, ಮ್ಯಾಂಜಿಫೆರಾ ಇಂಡಿಕಾ ಅಲ್ವಾ. ಸೊ ದೀಸ್ ಆರ್ ದ ಬೇಸಿಕ್ಸ್ ಆಫ್ ಟ್ಯಾಕ್ಸಾನಮಿ. ಸೊ ಆಸ್ ಪರ್ ದ ಬುಕ್ ದಟ್ ಯು ಹ್ಯಾವ್ ಅಂದರೆ NCERT, ಕರೆಂಟ್ಲಿ ನಮಗೆ 1.7 to 1.8 million ಆರ್ಗ್ಯಾನಿಸಮ್ಸ್ ಬಗ್ಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ. ದೇ ಆರ್ ನಾಟ್ ಸೇಯಿಂಗ್ ದಟ್ ಇಷ್ಟು ಭೂಮಿ ಮೇಲಿದೆ ಅಂತ, ಇದಕ್ಕಿಂತ ಸುಮಾರು ಪಟ್ಟು ಹೆಚ್ಚಿರಬಹುದು. ಬಟ್ ನಮಗೆ ಗೊತ್ತಿರೋದು ಕರೆಂಟ್ಲಿ ಇಷ್ಟೇ, ರೈಟ್? ಆಲ್ ರೈಟ್, ಮುಂದೆ ಹೋಗೋಣ ಟು ದ ನೆಕ್ಸ್ಟ್ ಪಾರ್ಟ್. ಆ್ಯಂಡ್ ಅದೇ ಲೈಕ್ ವಿ ಟುಕ್ ಡೌನ್ ಅರ್ಲಿಯರ್, ವಾಟ್ ಈಸ್ ಲಿವಿಂಗ್? ಲಿವಿಂಗ್ ಅಂದರೆ ಏನು ಅಂತ. ವಾಟ್ ಈಸ್ ಲಿವಿಂಗ್ ಇಸ್ ಅ ವೆರಿ easy and at the same time difficult question, depending on hey kelta idira yaar kelta idare anta. Ivaga nan kelta idina andre I am talking in terms of biology or science, but philosophical kuda badkodandre yenu anta ondu question barabodu. However, philosophy beda namge, let us talk about science, let us stay to the point. What is living? So neevu ondu jeevi athwa ondu jeeva anta heldaga, ರೈಟ್, ವಾಟ್ ಡು ವಿ ಯೂಸ್? ಲಿವಿಂಗ್ ಆರ್ಗ್ಯಾನಿಸಮ್, ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಯೂಸ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಸೊ ವೆನ್ ಐ ಸೇ ಸಮಥಿಂಗ್ ಇಸ್ ಲಿವಿಂಗ್, ದೆರ್ ಆರ್ ಸರ್ಟನ್ ಪ್ಯಾರಾಮೀಟರ್ಸ್, ಕೆಲವೆಲ್ಲ ಕ್ಯಾರೆಕ್ಟರ್ಸ್ ಇದೆ, ಆ್ಯಂಡ್ ಆ ಕ್ಯಾರೆಕ್ಟರ್ಸನ್ನು ನೀವು ತಗೊಂಡು ಓ ಈ ಕ್ಯಾರೆಕ್ಟರ್ ತೋರಿಸ್ತಾ ಇದೆ ಅಂದರೆ ಇದಕ್ಕೆ ಜೀವ ಇದೆ, ದಿಸ್ ಇಸ್ ಲಿವಿಂಗ್ ಆರ್ಗ್ಯಾನಿಸಮ್ ಅಂತ ಹೇಳ್ತೀರಾ. ಇದು ನೀವು ಆಲ್ರೆಡಿ ಕಲ್ತಿದ್ದೀರಾ ಕೂಡ. ಹಾವೆವರ್, ಲೈಕ್ ಐ ಸೆಡ್, ವಿ ಆರ್ ಗೋಯಿಂಗ್ ಟು ಗೆಟ್ ಅ ನ್ಯೂ ಪಾಯಿಂಟ್ ಆಫ್ ವ್ಯೂ ಟುಡೇ, ಲೆಟ್ ಅಸ್ ಸೀ ವಾಟ್ ಇಸ್ ದಟ್. ಸೊ ಸ್ಟಾರ್ಟಿಂಗ್ ವಿತ್ ದ ಫಸ್ಟ್ ಒನ್, ನಾನು ಇಲ್ಲಿ ಗ್ರೋತ್ ಅಂತ ತಗೊಂತೀನಿ, ಓಕೆ? ಐ ಆಮ್ ಗೋಯಿಂಗ್ ಟು ಟೇಕ್ ದ ಫಸ್ಟ್ ಪ್ಯಾರಾಮೀಟರ್ ಆಸ್ ಗ್ರೋತ್. ಗ್ರೋತಿನ ಅರ್ಥ ಏನು ಎಲ್ರಿಗೂ ಗೊತ್ತು, ಬೆಳೆಯೋದು. ಇರಿವರ್ಸಿಬಲ್, ಪರ್ಮನೆಂಟ್, ರಿವರ್ಸಿಬಲ್ ಇರಬಾರ್ದು, ಆ್ಯಂಡ್ ದ ಚೇಂಜ್ ಅಥವಾ ಗ್ರೋತ್ ಶುಡ್ ಬಿ ಪರ್ಮನೆಂಟ್ ಅಂತ ಹೇಳ್ತೀವಿ. ಸೊ ಈ ಎರಡು ವರ್ಡನ್ನು ನಾವು ಬಳಸೋವಂಥದ್ದು. ಇರಿವರ್ಸಿಬಲ್ ಅಲ್ವಾ, ಪರ್ಮನೆಂಟ್. ಪರ್ಮನೆಂಟ್ ಇನ್ಕ್ರೀಸ್ ಹೇಳಲ್ಲ, ಡಿಕ್ರೀಸ್ ಹೇಳಲ್ಲ, ನ್ಯಾಚುರಲಿ ಗ್ರೋತ್ ಅಂದರೆ ಇಟ್ ಈಸ್ ಇನ್ಕ್ರೀಸ್, ಇನ್ಕ್ರೀಸ್ ಅಲ್ವಾ. ಏನು ಇನ್ಕ್ರೀಸ್ ಆಗ್ತಾ ಇದೆ? ವೇಟ್ ಇನ್ಕ್ರೀಸ್ ಆಗಬಹುದು, ಹೈಟ್ ಇನ್ಕ್ರೀಸ್ ಆಗಬಹುದು, ಸರ್ಫೇಸ್ ಏರಿಯಾ ಇನ್ಕ್ರೀಸ್ ಆಗಬಹುದು, ನಂಬರ್ ಆಫ್ ಸೆಲ್ಸ್ ಇನ್ಕ್ರೀಸ್ ಆಗಬಹುದು,
ಎನಿಥಿಂಗ್. ಸೊ ದ್ಯಾಟ್ ಇಸ್ ಕಾಲ್ಡ್ ಎಸ್ ಗ್ರೋತ್, ಸೈಜ್ ಆಫ್ ಸೆಲ್ ಆಗಿರಬಹುದು. ಸೊ ಇರಿವರ್ಸಿಬಲ್ ಪರ್ಮನೆಂಟ್ ಇನ್ಕ್ರೀಸ್ ಇನ್, ಕೆಲವೆಲ್ಲ ಪ್ಯಾರಾಮೀಟರ್ಸ್ ಹಾಕ್ತಾ ಇದ್ದೀನಿ, ಎಲ್ಲ ಹಾಕಲ್ಲ, ಬಿಕಾಸ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿಸ್ ಅಗೇನ್ ಇನ್ ಪ್ಲಾಂಟ್ ಗ್ರೋತ್ ಅಂಡ್ ಡೆವಲಪ್ಮೆಂಟ್, ಪ್ಲಾಂಟ್ ಫಿಸಿಯಾಲಜಿ ಚಾಪ್ಟರ್ಲಿ ಬರುತ್ತೆ. ಆಲ್ ರೈಟ್, ಲೆಂತ್ ಇರಬಹುದು, ಲೈಕ್ ಐ ಸೆಡ್, ವೇಟ್ ಇರಬಹುದು, ಸರ್ಫೇಸ್ ಏರಿಯಾ ಇರಬಹುದು, ಕರೆಕ್ಟ್ ಅಲ್ವಾ? ಇಟ್ ಕ್ಯಾನ್ ಇವನ್ ಬಿ ಲೈಕ್ ಐ ಸೆಡ್ ನಂಬರ್ ಆಫ್ ಸೆಲ್ಸ್ ಅಂಡ್ ಎಟ್ ದ ಸೇಮ್ ಟೈಮ್ ಸೈಜ್ ಆಫ್ ಸೆಲ್ಸ್, ಇದು ಕೂಡ ಇರಬಹುದು. ದಿಸ್ ಇಸ್ ಕಾಲ್ಡ್ ಎಸ್ ಗ್ರೋತ್ ಅಂಡ್ ಮೆನಿ ಮೋರ್ ಎಕ್ಸೆಟ್ರಾ ಹಾಕಿದ್ರೆ ಒಳ್ಳೇದು ಅಲ್ವಾ? ಎಸ್. ನಾವು ದ ಕ್ವೆಶನ್ ಅರೈಸಸ್, ನಮಗೆ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಗ್ರೋ ಅಂತ ಗೊತ್ತು, ಬಟ್ ಡೂ ನಾನ್ ಲಿವಿಂಗ್ ಥಿಂಗ್ಸ್ ಆಲ್ಸೋ ಗ್ರೋ? ದೆನ್ ದಿ ಆನ್ಸರ್ ಇಸ್ ಎಸ್. ದಟ್ಸ್ ವೈ ನಾವು ಗ್ರೋತ್ ಇಸ್ ಎಕ್ಸ್ಕ್ಲೂಸಿವ್ ಅಥವಾ ಡಿಫೈನಿಂಗ್ ಪ್ರಾಪರ್ಟಿ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ ಅಂತ ಹೇಳಲ್ಲ. ಐಲ್ ಗಿವ್ ಯು ದ ರೀಸನ್ ಫಾರ್ ದ್ಯಾಟ್ ಆಲ್ಸೋ. ಓಕೆ, ಆ ರೀಸನ್ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಲೆಟ್ ಇಸ್ ಸೀ ಹಿಯರ್. ನಾವು ವೆನ್ ಐ ಸೇ ನಾನ್ ಲಿವಿಂಗ್ ಥಿಂಗ್ಸ್ ಹಾಕ್ತಾ ಇದ್ದೀನಿ ಮಕ್ಕಳೇ, ನಾನ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಅಂತ ಯಾವತ್ತೂ ಹಾಕ್ಬೇಡಿ, ಯಾರಾದ್ರೂ ನಗ್ತಾರೆ, ಬಯಾಲಜಿ ಕಲ್ತಿಲ್ವಾ ಅಂತ ಕೇಳ್ತಾರೆ, ರೈಟ್? ಸೊ ಲೆಟ್ ಅಸ್ ಸೀ ದಿಸ್. ನಾನ್ ಲಿವಿಂಗ್ ಥಿಂಗ್ಸ್ ಅಂದ್ರೆ ಏನು? ನಾನ್ ಲಿವಿಂಗ್ ಥಿಂಗ್ಸ್ ಅಂದ್ರೆ ಯಾವುದಕ್ಕೆ ಜೀವ ಇಲ್ಲ. ಇಟ್ ಕ್ಯಾನ್ ಬಿ ಎ ವುಡನ್ ಬ್ಲಾಕ್, ಮರದೊಂದು ಪೀಸ್ ಇರಬಹುದು, ಕಲ್ಲಿರಬಹುದು, ಮಣ್ಣಿರಬಹುದು, ಇದಕ್ಕೆಲ್ಲ ಜೀವ ಇಲ್ಲ ಅಂತ ಹೇಳ್ತೀವಿ. ಅಂಡ್ ಅಟ್ ದ ಸೇಮ್ ಟೈಮ್ ದೇ ಆಲ್ಸೋ ಗ್ರೋ. ಇವಾಗ ಮರದ ಪೀಸ್ ಸ್ವೆಲ್ ಆಗುತ್ತೆ ಮಳೆಗಾಲದಲ್ಲಿ, ಬಿಕಾಸ್ ಆಫ್ ಅಬ್ಸಾರ್ಪ್ಷನ್ ಆಫ್ ವಾಟರ್, ಇಂಬೈಬಿಷನ್ ಅಂತ ಕರಿತೀವಿ. ಅದಕ್ಕೆ ನಮಗೆ ಬಾಗಿಲು ಹಾಕಕ್ಕಾಗಲ್ಲ, ವಿಂಡೋ ಮುಚ್ಚಕ್ಕಾಗಲ್ಲ, ಸ್ಪೆಷಲಿ ಇಫ್ ಇಟ್ ಇಸ್ ಮರ, ಕರೆಕ್ಟ್ ಅಲ್ವಾ? ಎಸ್. ಸೊ ನಾನ್ ಲಿವಿಂಗ್ ಥಿಂಗ್ಸ್ ಕ್ಯಾನ್ ಗ್ರೋ, ಬಟ್ ಯಾವ ರೀತಿ ಗ್ರೋ ಆಗುತ್ತೆ ಅದ್ರಲ್ಲಿ ವ್ಯತ್ಯಾಸ ಇದೆ. ಸಪೋಸ್ ಸ್ಯಾಂಡ್ ಡ್ಯೂನ್, ಇಲ್ಲಿ ಒಂದು ಎಕ್ಸಾಂಪಲ್ ತಗೊಂತಾ ಇದ್ದೀನಿ ನಾನು. ಸ್ಯಾಂಡ್ ಡ್ಯೂನ್ ಮರುಭೂಮಿಯಲ್ಲಿ, ಇನ್ ಡೆಸರ್ಟ್ ಸ್ಯಾಂಡ್ ಡ್ಯೂನ್, ಗಾಳಿ ಬರಬೇಕಾದ್ರೆ ಮರಳು ಲೇಯರ್ ಬೈ ಲೇಯರ್ ಫಾರ್ಮೇಶನ್ ಮಾಡ್ಕೊಂಡು ಮಾಡ್ಕೊಂಡು ಆ ಸ್ಯಾಂಡ್ ಡ್ಯೂನ್, ಅದನ್ನ ಮೌಂಟನ್ ಕರೆಯುವಂಗಿಲ್ಲ, ಅದು ಸೈಜ್ ಅಲ್ಲಿ ದೊಡ್ಡದು ದೊಡ್ಡದು ದೊಡ್ಡದಾಗುತ್ತೆ. ಮರಳಲ್ಲಿ ಡೆಪಾಸಿಟ್ ಆಗ್ತಾ ಇದೆ ಮಕ್ಕಳೇ, ಫ್ರಮ್ ದಿ ಔಟರ್ ಸೈಡ್, ಹೊರಗಡೆಯಿಂದ ಡೆಪಾಸಿಷನ್ ಆಗ್ತಾ ಇದೆ. ಬಟ್ ನಾನು ಅದೇ ನಮ್ಮ ದೇಹದಲ್ಲಿ ಒಂದು ಫ್ಯಾಟ್ ಸೆಲ್, ಓಕೆ, ದಪ್ಪವಾಗ್ತಾ ಇದೀವಿ ನಾವು, ಫ್ಯಾಟ್ ಸೆಲ್ ಇಸ್ ಇನ್ಕ್ರೀಸಿಂಗ್ ಇನ್ ಸೈಜ್ ಅಂದಾಗ ಏನಾಗುತ್ತೆ, ಫ್ಯಾಟ್ ಎಲ್ಲಿ ಡೆಪಾಸಿಟ್ ಆಗ್ತಾ ಇದೆ, ಇನ್ ಸೈಡ್ ದ ಸೆಲ್. ಸೊ ವಿ ನಾವು ಹೇಗೆ ದಪ್ಪ ಆಗೋದು, ಹೌ ಆರ್ ವಿ ಗ್ರೋಯಿಂಗ್ ಇನ್ ಸೈಜ್, ಹೌ ಆರ್ ವಿ ಗ್ರೋಯಿಂಗ್ ಇನ್ ವೇಟ್, ಹೇಗೆ? ನಾಟ್ ಬಿಕಾಸ್ ನಮ್ಮ ದೇಹದ ಮೇಲೆ ಬಂದು ಮಣ್ಣು ಅಂಡ್ ಏನಂತಾರೆ ನೀರೆಲ್ಲ ಇಂಬೈಬ್ ಆಗೋದು, ಅಬ್ಸಾರ್ಬ್ ಆಗೋದು, ಲೇಯರ್ ಆಗೋದಲ್ಲ. ವಿ ಆರ್ ಗ್ರೋಯಿಂಗ್ ಫ್ರಮ್ ಇನ್ ಸೈಡ್. ಗ್ರೋತ್ ಬಿಕಮ್ಸ್ ಅ ಮೆಟಬಾಲಿಕ್ ಪ್ರೋಸೆಸ್ ಫಾರ್ ಅಸ್, ನಮಗೆ ಅದು ಇಟ್ಸ್ ಅ ಬಯೋಕೆಮಿಕಲ್ ಪ್ರೋಸೆಸ್, ಬಟ್ ದಟ್ಸ್ ನಾಟ್ ದ ಥಿಂಗ್ ಫಾರ್ ನಾನ್ ಲಿವಿಂಗ್ ಥಿಂಗ್ಸ್. ಸೊ ನಾನ್ ಲಿವಿಂಗ್ ಥಿಂಗ್ಸ್ ಕ್ಯಾನ್ ಗ್ರೋ, ಎಕ್ಸಾಂಪಲ್ ಏನು, ಸ್ಯಾಂಡ್ ಡ್ಯೂನ್. ಆದರೆ ಗ್ರೋತ್ ಅಲ್ಲಿ ವ್ಯತ್ಯಾಸ ಇದೆ, ದೇ ಗ್ರೋ ಫ್ರಾಮ್ ಔಟ್ಸೈಡ್, ಹೊರಗಡೆಯಿಂದ ಗ್ರೋ ಆಗ್ತಾ ಇದೆ, ಬಟ್ ನೆವರ್ದಲೆಸ್ ಗ್ರೋತ್ ಆಗುತ್ತೆ ಅಲ್ವಾ? ಬಿಕಾಸ್ ನಾನ್ ಲಿವಿಂಗ್ ಥಿಂಗ್ಸ್ ಕ್ಯಾನ್ ಆಲ್ಸೋ ಗ್ರೋ, ಗ್ರೋತ್ ಡಸ್ ನಾಟ್ ಬಿಕಮ್ ಅ ಡಿಫೈನಿಂಗ್ ಪ್ರಾಪರ್ಟಿ. ಇಟ್ ಈಸ್ ನಾಟ್ ಅ ಡಿಫೈನಿಂಗ್ ಪ್ರಾಪರ್ಟಿ ಅಂದ್ರೆ ಅಂದ್ರೆ ಏನರ್ಥ? ಡಿಫೈನಿಂಗ್ ಪ್ರಾಪರ್ಟಿ ಅಥವಾ ನಾಟ್ ಅ ಡೆಫಿನೆಟ್ ಪ್ರಾಪರ್ಟಿ ಅಂತ ಹೇಳಬಹುದು. ಆಫ್ ವಾಟ್? ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ಸ್. ಅಂದ್ರೆ ಒಂದು ಏನಾದರೂ ಗ್ರೋ ಆಗ್ತಾ ಇದೆ ಅಂದ ತಕ್ಷಣ ಅದಕ್ಕೆ ಜೀವ ಇದೆ ಅಂತ ಅರ್ಥ ಅಲ್ಲ. ಯು ಕೆ ನಾಟ್ ಸೇ ಸ್ಯಾಂಡ್ ಡ್ಯೂನ್ ಇಸ್ ಗ್ರೋಯಿಂಗ್, ಯು ಕೆ ನಾಟ್ ಸೇ ಅ ಪೀಸ್ ಆಫ್ ವುಡ್ ಇಸ್ ಗ್ರೋಯಿಂಗ್ ಅಲ್ವಾ? ಯು ಆಫ್ ಕೋರ್ಸ್ ಯು ಕ್ಯಾನ್ ಸೇ ಇಟ್ ಇಸ್ ಗ್ರೋಯಿಂಗ್, ಬಟ್ ಯು ಕ್ಯಾಂಟ್ ಸೇ ದಟ್ ಇಟ್ ಇಸ್ ಲಿವಿಂಗ್, ಕರೆಕ್ಟ್ ಅಲ್ವಾ? ಎಸ್. ಸೊ ದಿಸ್ ಇಸ್ ಒನ್ ಥಿಂಗ್ ಟು ರಿಮೆಂಬರ್. ನೆಕ್ಸ್ಟ್ ನೋಡೋಣ, ನಾನು ಗ್ರೋತ್ ಅಂತ ಹೇಳಿದಾಗ ಲೈಕ್ ಐ ಸೆಡ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಆಲ್ಸೋ ಗ್ರೋ, ಅಂಡ್ ಇನ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಗ್ರೋತ್ ಇಸ್ ಫ್ರಾಮ್ ಇನ್ಸೈಡ್, ಕರೆಕ್ಟ್ ಅಲ್ವಾ? ದಿಸ್ ಇಸ್ ವಾಟ್ ಯು ಹ್ಯಾವ್ ಟು ರಿಮೆಂಬರ್, ಅಂಡ್ ಪ್ಲೀಸ್ ಡೋಂಟ್ ಫೊರ್ಗೆಟ್. ಗ್ರೋತ್ ನಾವು ಅಲ್ಲೇ ರ್ಯಾಪ್ ಅಪ್ ಮಾಡಿದೀವಿ, ಐ ಡೋಂಟ್ ಥಿಂಕ್ ವಿ ಹ್ಯಾವ್ ಟು ಡೈವ್ ಫರ್ದರ್ ಇನ್ ಟು ಇಟ್. ಇಷ್ಟು ನೆನ್ಪಿಟ್ಕೊಳ್ಳಿ ದಟ್ ಇಟ್ ಇಸ್ ನಾಟ್ ಅ ಡಿಫೈನಿಂಗ್ ಪ್ರಾಪರ್ಟಿ. ದಟ್ಸ್ ವಾಟ್ ಐ ಸೇಡ್, ಅ ನ್ಯೂ ಪಾಯಿಂಟ್ ಆಫ್ ವ್ಯೂ. ಈ ರೀತಿ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ, ನಮ್ಮ ಲೋವರ್ ಕ್ಲಾಸಲ್ಲಿ ಗ್ರೋತ್ ವಾಸ್ ಗ್ರೋತ್ ಅಂಡ್ ಎನಿಥಿಂಗ್ ದಟ್ ಗ್ರೋಸ್ ಇಸ್ ಲಿವಿಂಗ್ ಅಂತ ಹೇಳ್ತಾ ಇದೀವಿ, ಕರೆಕ್ಟ್ ಅಲ್ವಾ? ದಟ್ಸ್ ವೈ ಐ ಸೆಡ್ ಅ ನ್ಯೂ ಪಾಯಿಂಟ್ ಆಫ್ ವ್ಯೂ. ನೆಕ್ಸ್ಟ್ ನೋಡೋಣ, ಲೆಟ್ ಇಸ್ ಟಾಕ್ ಅಬೌಟ್ ರೀಪ್ರೊಡಕ್ಷನ್. ರೀಪ್ರೊಡಕ್ಷನ್ ಅಂದ್ರೆ ಏನು? ಇಟ್ ಇಸ್ ಬೇಸಿಕ್ಲಿ ಪ್ರೊಡ್ಯೂಸಿಂಗ್ ಅ ಯಂಗರ್ ಒನ್ ವಿಚ್ ರಿಸೆಂಬಲ್ಸ್ ದ ಪೇರೆಂಟ್, ಆರ್ ಪ್ರೊಡ್ಯೂಸಿಂಗ್ ಅ ಪ್ರೋಜನಿ ವಿಚ್ ಇಸ್ ಸಿಮಿಲರ್ ಟು ದ ಪೇರೆಂಟ್ ಅಂತ ಹೇಳಬಹುದು. ದಟ್ ಇಸ್ ಕಾಲ್ಡ್ ಆಸ್
ರೀಪ್ರೊಡಕ್ಷನ್, ಕರೆಕ್ಟ್ ಅಲ್ವಾ? ಪ್ರೊಡಕ್ಷನ್ ಆಫ್ ಆಫ್ ಸ್ಪ್ರಿಂಗ್ಸ್ ಅಲ್ವಾ, ದಟ್ ರಿಸೆಂಬಲ್ ದ ಪೇರೆಂಟ್. ಇಲ್ಲಿ ಎಸೆಕ್ಷುವಲ್ ರೀಪ್ರೊಡಕ್ಷನ್ ಕೂಡ ಇದೆ ಅಂಡ್ ಸೆಕ್ಷುವಲ್ ರೀಪ್ರೊಡಕ್ಷನ್ ಕೂಡ ಇದೆ, ಡಸ್ಂಟ್ ಮ್ಯಾಟರ್. ರೀಪ್ರೊಡಕ್ಷನ್ ಇಸ್ ರೀಪ್ರೊಡಕ್ಷನ್, ಅಟ್ ಲೀಸ್ಟ್ ಇನ್ ದಿಸ್ ಕಾಂಟೆಕ್ಸ್ಟ್. ಯಾರು ನಿಮ್ಮ ಹತ್ರ ಎಸೆಕ್ಷುವಲ್ ಏನು ಸೆಕ್ಷುವಲ್ ಏನು ಕೇಳ್ತಿಲ್ಲ, ಬಟ್ ರೀಪ್ರೊಡಕ್ಷನ್ ಇಸ್ ರೀಪ್ರೊಡಕ್ಷನ್ ವೇರ್ ದ ನಂಬರ್ ಆಫ್ ಆರ್ಗ್ಯಾನಿಸಮ್ಸ್ ಇನ್ಕ್ರೀಸ್. ಅಂಡ್ ರೀಪ್ರೊಡಕ್ಷನ್ ಇಲ್ಲ ಅಂದ್ರೆ ಯಾವುದೇ ಸ್ಪೀಶೀಸ್ ಸರ್ವೈವ್ ಆಗ್ತಿರ್ಲಿಲ್ಲ, ಕರೆಕ್ಟ್ ಅಲ್ವಾ? ನಾವು ಅಗೇನ್ ವೆನ್ ಐ ಸೇ ರೀಪ್ರೊಡಕ್ಷನ್, ವಿ ಆರ್ ಸೇಯಿಂಗ್ ಪ್ರೊಡಕ್ಷನ್ ಆಫ್ ಆಫ್ ಸ್ಪ್ರಿಂಗ್ ದಟ್ ರಿಸೆಂಬಲ್ ದ ಪೇರೆಂಟ್. ಇವಾಗ ಕ್ವೆಶನ್ ಏನ ರೈಸ್ ಆಗುತ್ತೆ, ಇಸ್ ಇಟ್ ಅ ಡೆಫಿನೆಟ್ ಪ್ರಾಪರ್ಟಿ? ಇಸ್ ಇಟ್ ಅ ಡೆಫಿನೆಟ್ ಪ್ರಾಪರ್ಟಿ? ದಟ್ ಟೈಮ್ ಹೌ ಯು ಆರ್ ಸಪೋಸ್ ಟು ಥಿಂಕ್, ನಾನ್ ಲಿವಿಂಗ್ ಥಿಂಗ್ ರೀಪ್ರೊಡಕ್ಷನ್ ತೋರಿಸುತ್ತಾ? ಅಫ್ಕೋರ್ಸ್ ನಾಟ್. ದೇ ಡೋಂಟ್ ಲೈಕ್ ಇನ್ಕ್ರೀಸ್ ಇನ್ ನಂಬರ್, ಅದರಷ್ಟಕ್ಕೆ ಅದು ನಂಬರ್ ಇನ್ಕ್ರೀಸ್ ಮಾಡ್ಕೊಳಕ್ಕಾಗಲ್ಲ. ಹೌಎವರ್ ದೇರ್ ಆರ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ವಿಚ್ ಕ್ಯಾನ್ ನಾಟ್ ರೀಪ್ರೊಡ್ಯೂಸ್ ಅಲ್ವಾ. ಎಕ್ಸಾಂಪಲ್ ಕೊಡ್ತೀನಿ ನಾನು. ಮ್ಯೂಲ್ ಅಂತ ಇದೆ. ಮ್ಯೂಲ್ ಇಸ್ ಅ ಕ್ರಾಸ್ ಬಿಟ್ವೀನ್ ಹಾರ್ಸ್ ಅಂಡ್ ಡಾಂಕಿ ಅಗೇನ್ಸ್ಟ್ ನೇಚರ್. ಆಫ್ ಸ್ಪ್ರಿಂಗ್ ಪ್ರೊಡ್ಯೂಸ್ ಆಗುತ್ತೆ, ಆದರೆ ಈ ಮ್ಯೂಲ್ ಈಸ್ ನಾಟ್ ಏಬಲ್ ಟು ಗಿವ್ ಬರ್ತ್. ಸೊ ದಟ್ ಮೀನ್ಸ್ ಇಟ್ ಇಸ್ ಸ್ಟೆರೈಲ್. ಸ್ಟೆರೈಲ್ ರೀಪ್ರೊಡ್ಯೂಸ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಇಂಥದನ್ನ ನಾವು ಸ್ಟೆರೈಲ್ ಅಂತ ಕರಿತೀವಿ. ಅಥವಾ ಸ್ಟೆರೈಲ್ ಹ್ಯೂಮನ್ ಕಪಲ್ಸ್ ಅಲ್ವಾ, ಮನುಷ್ಯರಲ್ಲಿ ಕೂಡ ಫಾರ್ ಸಮ್ ರೀಸನ್ ದೇರ್ ಇಸ್ ಪಾಸಿಬಿಲಿಟಿ ದಟ್ ರೀಪ್ರೊಡಕ್ಷನ್ ಸಾಧ್ಯ ಆಗ್ತಿಲ್ಲ. ಅಂಡ್ ಇನ್ ಬೋತ್ ದ ಕೇಸಸ್ ರೀಪ್ರೊಡಕ್ಷನ್ ಆಗ್ತಿಲ್ಲ ಅಂದ್ರೆ ದೇ ಆರ್ ನಾನ್ ಲಿವಿಂಗ್ ಅಂತ ಹೇಳ್ತೀರಾ? ಅಫ್ಕೋರ್ಸ್ ನಾಟ್. ಓಕೆ, ಯೆಟ್ ಲಿವಿಂಗ್ ಆರ್ಗ್ಯಾನಿಸಮ್. ಎರಡು ಎಕ್ಸಾಂಪಲ್ ನಾವು ತಗೊಂಡಿರೋದು ದೇ ಆರ್ ಸ್ಟೆರೈಲ್ ಬಟ್ ದೇ ಆರ್ ಅಫ್ಕೋರ್ಸ್ ಲಿವಿಂಗ್ ಆರ್ಗ್ಯಾನಿಸಮ್. ಅಂಡ್ ಈ ಕಾರಣದಿಂದ ದಿಸ್ ಇಸ್ ಅಗೇನ್ ಅಂದ್ರೆ ರೀಪ್ರೊಡಕ್ಷನ್ ಈಸ್ ಅಗೇನ್ ನಾಟ್ ಅ ಡೆಫಿನೆಟ್ ಕ್ಯಾರೆಕ್ಟರ್ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ ಅಂತ ಹೇಳಬಹುದು. ಡೆಫಿನೆಟ್ ಕ್ಯಾರೆಕ್ಟರ್ ಅಂದ್ರೆ ಏನು? ಹಾಗಂದ್ರೆ ದಟ್ ಈಚ್ ಅಂಡ್ ಎವ್ರಿ ಆರ್ಗ್ಯಾನಿಸಮ್ ಶುಡ್ ಶೋ ಇಟ್, ನಾನ್ ಲಿವಿಂಗ್ ಥಿಂಗ್ಸ್ ಶುಡ್ ನಾಟ್ ಶೋ ಇಟ್. ದಿಸ್ ಇಸ್ ದ ಕ್ರೈಟೀರಿಯಾ ಇನ್ ದಟ್ ಕೇಸ್ ಅಲ್ವಾ. ನಾವು ಈ ಯುನಿಸೆಲ್ಯುಲಾರ್ ಆರ್ಗ್ಯಾನಿಸಮ್ಸ್ ಇದೆಯಲ್ವಾ, ಈ ಯುನಿಸೆಲ್ಯುಲಾರ್ ಆರ್ಗ್ಯಾನಿಸಮ್ಸ್ ಅಲ್ಲಿ ಏನಾಗುತ್ತೆ, ಬಿಕಾಸ್ ದೇ ಡೋಂಟ್ ಹ್ಯಾವ್ ಅ ವೆರಿ ಕಾಂಪ್ಲೆಕ್ಸ್ ರೀಪ್ರೊಡಕ್ಷನ್ ಸಿಸ್ಟಮ್. ಯುನಿಸೆಲ್ಯುಲಾರ್ ಆರ್ಗ್ಯಾನಿಸಮ್ಸ್ ಅಂದ್ರೆ ಯಾವುದು, ಯಾವ್ದೆಲ್ಲ ಬರುತ್ತೆ ನಂಗೆ ಗೊತ್ತು. ಹೇಳಿದ ತಕ್ಷಣ ತಲೆಗೆ ಬರೋದು ಬ್ಯಾಕ್ಟೀರಿಯಾ ಬರಬಹುದು, ಅಮೀಬಾ ಬರಬಹುದು ಅಲ್ವಾ. ಕೆಲವರು ನೀವು ವೈರಸ್ ಕೂಡ ಯೋಚನೆ ಮಾಡ್ತಿರ್ತೀರ, ಬಟ್ ವೈರಸ್ ಬರೆಯುವಂಗಿಲ್ಲ. ವೈ? ಬಿಕಾಸ್ ದೇ ಆರ್ ನೀದರ್ ಲಿವಿಂಗ್ ನಾರ್ ಡೆಡ್. ಕರೆಕ್ಟ್. ಸೊ ನಾನು ವೈರಸ್ ಅಫ್ಕೋರ್ಸ್ ಬರೆಯುವಂಗಿಲ್ಲ, ತಪ್ಪಾಗುತ್ತೆ. ಹೌಎವರ್ ಐ ಕ್ಯಾನ್ ರೈಟ್ ಪ್ಯಾರಮೇಶಿಯಮ್ ಇಫ್ ಯು ವಾಂಟ್. ನಾನು ಪ್ಯಾರಮೇಶಿಯಮ್ ಬರೀಬಹುದು. ಯೂಗ್ಲಿನಾ ಬೇಕಂದ್ರೆ ಬರ್ಕೊಳ್ಳಿ, ಯೂಗ್ಲಿನಾ ಆಲ್ಸೋ ಯು ಕ್ಯಾನ್ ರೈಟ್. ಆಯ್ತಾ, ಕೆಲವೆಲ್ಲ ಬರಿತಾ ಇದ್ದೀನಿ. ಸೊ ಯುನಿಸೆಲ್ಯುಲಾರ್ ಆರ್ಗ್ಯಾನಿಸಮ್ಸ್ ಲೈಕ್ ದ ಒನ್ಸ್ ದಟ್ ವಿ ಹ್ಯಾವ್ ಟೇಕನ್ ಡೌನ್, ಇವರುಗಳಲ್ಲಿ ಗ್ರೋತ್ ಅಂಡ್ ರೀಪ್ರೊಡಕ್ಷನ್ ಆರ್ ಸೇಮ್ ಅಂತ ಹೇಳಬಹುದು. ಹೇಗೆ ಅಂತ ಹೇಳ್ತೀನಿ. ಓಕೆ, ಹೇಗೆ ಅಂತ ಹೇಳ್ತೀನಿ. ಗ್ರೋತ್ ಅಂಡ್ ರೀಪ್ರೊಡಕ್ಷನ್ ಆರ್ ಸೇಮ್, ಅದು ಹೇಗೆ ಅಂತ ಹೇಳ್ತೀನಿ. ಇಲ್ಲೊಂದು ಬ್ಯಾಕ್ಟೀರಿಯಾ ಇದೆ. ಓಕೆ, ಸಪೋಸ್ ದೇರ್ ಇಸ್ ಅ ಬ್ಯಾಕ್ಟೀರಿಯಾ ಹಿಯರ್, ಸೈಜಲ್ ಗ್ರೋ ಆಯಿತು. ಓಕೆ, ಇನ್ನ ಸೈಜಲ್ ಗ್ರೋ ಆಯಿತು. ಅಂಡ್ ಆಫ್ಟರ್ ಅ ಸರ್ಟನ್ ಇನ್ಕ್ರೀಸ್ ಇನ್ ಸೈಜ್ ಇಟ್ ವಿಲ್ ಸ್ಪ್ಲಿಟ್ ಇನ್ ಟು ಟೂ. ಸೊ ಏನಾಯ್ತು, ಗ್ರೋತ್ ಆಗ್ತಾ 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 ರೀಪ್ರೊಡಕ್ಷನ್ ಆಯಿತು. ದಟ್ ಇಸ್ ವೈ ವಿ ಸೇ ದಟ್ ಇಟ್ ಇಸ್ ಸಿನಾನಿಮಸ್. ಸಿನಾನಿಮಸ್ ಅಂತ ಹೇಳಿದ್ರೆ ಒಂದೇ. ಸೊ ಗ್ರೋತ್ ಅಂಡ್ ರೀಪ್ರೊಡಕ್ಷನ್ ಆರ್ ಸೇಮ್ ಯುನಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಅಲ್ಲಿ ಮಾತ್ರ. ಮಲ್ಟಿಸೆಲ್ಯುಲರ್ ಅಲ್ಲಿ ಹಾಗಾಗಲ್ಲ. ಮಲ್ಟಿಸೆಲ್ಯುಲರ್ ಆರ್ಗ್ಯಾನಿಸಮ್ಸ್ ಅಲ್ಲಿ ವಿ ಆರ್ ಗ್ರೋಯಿಂಗ್, ವಿ ಆರ್ ಓನ್ಲಿ ಗ್ರೋಯಿಂಗ್. ರೀಪ್ರೊಡಕ್ಷನ್ ಇಸ್ ಅ ಡಿಫ್ರೆಂಟ್ ಸ್ಟೋರಿ, ಅದು ಬೇರೆನೇ ಕಥೆ ಆಲ್ ಟುಗೆದರ್. ಕರೆಕ್ಟ್ ಅಲ್ವಾ? ಯೆಸ್. ಸೊ ಡೂ ರಿಮೆಂಬರ್ ದಿಸ್ ಆಲ್ಸೋ ಇನ್ ಟರ್ಮ್ಸ್ ಆಫ್ ರೀಪ್ರೊಡಕ್ಷನ್. ಬೇರೆ ಯಾವುದಾದ್ರು ಕ್ಯಾರೆಕ್ಟರ್ ಇದೆಯಾ? ಅಫ್ಕೋರ್ಸ್ ವಿ ಹ್ಯಾವ್ ಫ್ಯೂ ಮೋರ್ ಕ್ಯಾರೆಕ್ಟರ್ಸ್ ಟು ಗೋ. ಲೆಟ್ ಅಸ್ ಸಿ ವಾಟ್ ದೇ ಆರ್. ಮೂರು ಕ್ಯಾರೆಕ್ಟರ್ಸ್ ಇದೆ. ದೀಸ್ ತ್ರೀ ಆರ್ ಸೀನ್ ಓನ್ಲಿ ಅಂಡ್ ಓನ್ಲಿ ಇನ್ ಲಿವಿಂಗ್ ಆರ್ಗ್ಯಾನಿಸಮ್, ಇನ್ ಆಲ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಅಂಡ್ ನಾಟ್ ಸೀನ್ ಇನ್ ನಾನ್ ಲಿವಿಂಗ್ ಥಿಂಗ್ಸ್ ಎಟ್ ಆಲ್. ಏನಪ್ಪ ಇದೆಲ್ಲ? ಸೆಲ್ಯುಲಾರ್ ಆರ್ಗನೈಸೇಷನ್
ಲೆಟ್ ಅಸ್ ಟಾಕ್ ಅಬೌಟ್ ದ ಸಿಂಪ್ಲೆಸ್ಟ್ ಆರ್ಗ್ಯಾನಿಸಮ್, ಎಲ್ಲಕ್ಕಿಂತ ಸಿಂಪಲ್ ಆರ್ಗ್ಯಾನಿಸಮ್ ಬಗ್ಗೆ ಮಾತಾಡೋಣ, ಅ ಬ್ಯಾಕ್ಟೀರಿಯಾ. ಓಕೆ, ನಾನು ಆ ಬ್ಯಾಕ್ಟೀರಿಯಾ ಅಂತ ತಗೊಂಡಾಗ ಸಿಂಪ್ಲೆಸ್ಟ್ ಅಂತ ಹೇಳ್ತೀವಿ ಅಲ್ವಾ ನೋಡಕ್ಕೆ. ವಾಟ್ ಇಸ್ ಇಟ್ ಮೇಡ್ ಅಪ್ ಆಫ್? ಇಟ್ ಈಸ್ ಮೇಡ್ ಅಪ್ ಆಫ್ ಸೆಲ್. ಆ ಸೆಲ್ ಮ್ಯಾಮ್, ಆ ಸೆಲ್ ಸಿಂಪಲ್ ಆಗಿದೆ, ಪ್ರೊಕ್ಯಾರಿಯೋಟಿಕ್ ಸೆಲ್ ಅದು. ಹೌದು, ಬಟ್ ಸೆಲ್ ಇಸ್ ಅ ಸೆಲ್. ಅದಕ್ಕೆ ಪ್ಲಾಸ್ಮಾ ಮೆಂಬ್ರೇನ್ ಇದೆ, ಸೈಟೋಪ್ಲಾಸಮ್ ಇದೆ, ಜೆನೆಟಿಕ್ ಮೆಟೀರಿಯಲ್ ಇದೆ, ಕರೆಕ್ಟ್ ಅಲ್ವಾ? ಡು ಯು ಫೈಂಡ್ ಎನಿಥಿಂಗ್ ಲೆಸರ್ ದೆನ್ ಅ ಸೆಲ್ ಫಂಕ್ಷನಿಂಗ್ ನಾರ್ಮಲಿ? ನೀವು ಹೇಳ್ತೀರಾ ಇಲ್ಲ ಮ್ಯಾಮ್ ವೈರಸಸ್ ಇವೆ ಅಲ್ವಾ. ಕರೆಕ್ಟ್, ಬಟ್ ವೈರಸಸ್ಗೆ ಪ್ಲಾಸ್ಮಾ ಮೆಂಬ್ರೇನ್ ಇದೆಯಾ? ಇಲ್ಲ. ಡು ದೇ ಹ್ಯಾವ್ ಸೈಟೋಪ್ಲಾಸಮ್? ನೋ. ಹೋಸ್ಟಿನ ದೇಹದ ಹೊರಗಡೆ ವೈರಸ್ ಸತ್ತ ಹೆಣ ಇದ್ದಂಗೆ. ಓನ್ಲಿ ವೆನ್ ಇಟ್ ಎಂಟರ್ಸ್ ದ ಹೋಸ್ಟ್, ಆಲ್ ಆಫ್ ಅ ಸಡನ್ ಇಟ್ ಬಿಕಮ್ಸ್ ಅ ಲೈವ್. ಸೊ ವೈರಸಸ್ ಆರ್ ದಟ್ ಲಿಂಕ್ ಬಿಟ್ವೀನ್ ದ ನಾನ್ ಲಿವಿಂಗ್ ವರ್ಲ್ಡ್ ಅಂಡ್ ದ ಲಿವಿಂಗ್ ವರ್ಲ್ಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕರೆಕ್ಟ್. ಸೊ ಲೆಟ್ ಅಸ್ ಕೀಪ್ ವೈರಸಸ್ ಅಸೈಡ್ ಬಿಕಾಸ್ ದೇ ಹ್ಯಾವ್ ಆಲ್ವೇಸ್ ಬಿನ್ ಎಕ್ಸೆಪ್ಷನ್. ಅದು ಯಾವಾಗಲೂ ಎಕ್ಸೆಪ್ಷನ್. ನಾವು ಯಾವತ್ತೂ ಹೇಳ್ತೀವಿ ಎಕ್ಸೆಪ್ಷನ್ಸ್ ಆರ್ ನಾಟ್ ಎಕ್ಸಾಂಪಲ್ಸ್ ಅಂತ ಹೇಳ್ತೀವಿ, ರೈಟ್? ನೌ ಲೆಟ್ಸ್ ಕಮ್ ಬ್ಯಾಕ್. ಬ್ಯಾಕ್ಟೀರಿಯಾ ಮೇಡ್ ಅಪ್ ಆಫ್ ಸೆಲ್ ಅಂಡ್ ಎನಿ ಕಾಂಪ್ಲೆಕ್ಸ್ ಆರ್ಗ್ಯಾನಿಸಮ್, ಲೆಟ್ ಅಸ್ ಕನ್ಸಿಡರ್ ಹ್ಯೂಮನ್ ಬೀಯಿಂಗ್ಸ್, ದೇ ಆರ್ ಆಲ್ಸೋ ಮೇಡ್ ಅಪ್ ಆಫ್ ಸೆಲ್ಸ್. ಕರೆಕ್ಟ್ ಅಲ್ವಾ? ಮೇಡ್ ಅಪ್ ಆಫ್ ಸೆಲ್ಸ್. ನೌ ನಾನ್ ಲಿವಿಂಗ್ ಥಿಂಗ್ಸ್ ಅಲ್ಲಿ ಸೆಲ್ಸ್ ಕಾಣಿಸುತ್ತಾ? ಅಫ್ಕೋರ್ಸ್ ನಾಟ್. ನಾನ್ ಲಿವಿಂಗ್ ಥಿಂಗ್ಸ್ ಅಲ್ಲಿ ಸೆಲ್ಸ್ ಕಾಣಿಸೋದೇ ಇಲ್ಲ. ನೋ. ಅಂಡ್ ದಟ್ ಈಸ್ ವೈ ಸೆಲ್ಯುಲರ್ ಆರ್ಗನೈಸೇಷನ್ ಬಿಕಮ್ಸ್ ಅ ಡಿಫೈನಿಂಗ್ ಪ್ರಾಪರ್ಟಿ ಅಥವಾ ಅ ಡೆಫಿನೆಟ್ ಪ್ರಾಪರ್ಟಿ. ಯಾವುದಾದ್ರೂ ಇಫ್ ಯು ಆರ್ ಕಾಲಿಂಗ್ ಸಮಥಿಂಗ್ ಆಸ್ ಲಿವಿಂಗ್, ದಟ್ ಮೀನ್ಸ್ ಅದ್ರ ಹತ್ರ ಸೆಲ್ ಇರಲೇಬೇಕು. ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡ್ತಾ ಇದ್ದೀನಿ ನಾನು, ಎನಿಥಿಂಗ್ ಲೆಸರ್ ದ್ಯಾನ್ ಅ ಸೆಲ್, ಎನಿಥಿಂಗ್ ಲೆಸರ್ ದ್ಯಾನ್ ಎ ಸೆಲ್ ಅಂದರೆ ನೀವು ಪ್ಲಾಸ್ಮಾ ಮೆಂಬ್ರೇನ್ನ ತೆಗೀರಿ, ಲೆಟ್ ಅಸ್ ಟೇಕ್ ಓನ್ಲಿ ದ ಆರ್ಗನೆಲ್, ಬರೀ ನ್ಯೂಕ್ಲಿಯಸ್ ತಗೊಳ್ಳಿ, ಮೈಟೊಕಾಂಡ್ರಿಯಾ ತಗೊಳ್ಳಿ, ಇಟ್ ಕೆನ್ ನಾಟ್ ಸರ್ವೈವ್. ಎನಿಥಿಂಗ್ ಲೆಸರ್ ದೆನ್ ಅ ಸೆಲ್ ಕೆನಾಟ್. ಸೋ ಇಂಡಿಪೆಂಡೆಂಟ್ ಎಕ್ಸಿಸ್ಟೆನ್ಸ್, ಅದು ಸ್ವಂತವಾಗಿ ಬದುಕಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸಪೋಸ್ ನಾನು ಮೈಟೊಕಾಂಡ್ರಿಯನ್ನ ತಗೊಂಡೆ ಅಂತ ಅನ್ಕೊಳ್ಳಿ, ಒಂದು ಸೆಲ್ಲಿನ ಒಳಗಡೆ ಇರುವಂತಹ ಮೈಟೊಕಾಂಡ್ರಿಯಾ. ಆ ಮೈಟೊಕಾಂಡ್ರಿಯವನ್ನ ಐ ಮೈಟ್ ಹ್ಯಾವ್ ಟು ಪುಟ್ ಇನ್ ಲ್ಯಾಬ್ ಅಂಡ್ ಗಿವ್ ಇಟ್ ಸಮ್ ಆರ್ಟಿಫಿಷಿಯಲ್ ಸಪೋರ್ಟ್ ಇನ್ ಟರ್ಮ್ಸ್ ಆಫ್ ನ್ಯೂಟ್ರಿಷನ್ ಇರಬಹುದು. ಮೈಟೊಕಾಂಡ್ರಿಯಕ್ಕೆ ಒಂದು ಪಿ ಎಚ್ ಬೇಕು, ಆ ಪಿ ಎಚ್ ಮೇಂಟೈನ್ ಮಾಡೋ ಅಂತ ಒಂದು ಸೊಲ್ಯೂಷನ್ ಇರಬಹುದು, ಇದೆಲ್ಲ ನಾನು ಆರ್ಟಿಫಿಷಿಯಲ್ ಪ್ರೊವೈಡ್ ಮಾಡಬೇಕಾಗುತ್ತೆ. ದಟ್ ಇಸ್ ಆಲ್ಸೋ ದ ಕೇಸ್ ಫಾರ್ ಅ ಸೆಲ್. ಹವೆವರ್ ನಾನು ಬ್ಯಾಕ್ಟೀರಿಯಾ ಅಂತ ತಗೊಂಡ್ರೆ ಆ ಬ್ಯಾಕ್ಟೀರಿಯಲ್ ಸೆಲ್ಗೆ ನಾನು ಅಷ್ಟೇನು ಆರ್ಟಿಫಿಷಿಯಲ್ ಎನ್ವೈರ್ಮೆಂಟ್ ಕೊಡ್ಬೇಕಂತಿಲ್ಲ, ಅದಾದ್ರ ಪಾಡಿಗೆ ಅದು ಬದುಕೋ ಎಬಿಲಿಟಿ ಕೂಡ ಅದಕ್ಕಿದೆ. ಕರೆಕ್ಟ್ ಅಲ್ವಾ? ದಟ್ ಇಸ್ ವಾಟ್ ವಿ ಆರ್ ಟ್ರೈಂಗ್ ಟು ಟೆಲ್ ಹಿಯರ್. ಸೊ ಸೆಲ್ಯುಲರ್ ಆರ್ಗನೈಸೇಷನ್ ಬಿಕಮ್ಸ್ ಅ ಡೆಫಿನೆಟ್ ಪ್ರಾಪರ್ಟಿ ಆರ್ ಅ ಡಿಫೈನಿಂಗ್ ಪ್ರಾಪರ್ಟಿ ಅಂತ ಹೇಳಬಹುದು. ದ ನೆಕ್ಸ್ಟ್ ಕ್ಯಾರೆಕ್ಟರ್, ಆ ಸೆಲ್ಲಿನ ಒಳಗಡೆ, ಸೆಲ್ಲನ್ನ ನಾವು ಜೀವಕೋಶ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ದೆನ್ ಆ ಸೆಲ್ಲಿನ ಒಳಗಡೆ ಏನ್ ನಡೀತಾ ಇದೆ? ಬಯೋಕೆಮಿಕಲ್ ರಿಯಾಕ್ಷನ್ಸ್. ಇದನ್ನ ನಾವು ಮೆಟಬಾಲಿಸಮ್ ಅಂತ ಕರಿತೀವಿ. ಮೆಟಬಾಲಿಸಮ್ ಇಸ್ ಅ ಮಿಕ್ಸ್ ಆಫ್ ಟು, ಕ್ಯಾಟಬಾಲಿಸಮ್ ಅಂಡ್ ಆನಬಾಲಿಸಮ್. ಸೊ ಕ್ಯಾಟಬಾಲಿಸಮ್ ಅಲ್ವಾ, ಬ್ರೇಕಿಂಗ್ ಅಪ್ ಆಫ್ ಮಾಲಿಕ್ಯೂಲ್ಸ್ ಅಂಡ್ ಅನಬಾಲಿಸಮ್ ಅಲ್ವಾ, ವಿಚ್ ಇಸ್ ಬಿಲ್ಡಿಂಗ್ ಅಪ್. ನಮ್ಮ ದೇಹ ಅಥವಾ ಯಾವುದೇ ಆರ್ಗ್ಯಾನಿಸಮ್, ಇದು ದೇಹವನ್ನ ನೀವು ತಗೊಂಡ್ರೆ ಇಟ್ಸ್ ಅ ಸಮ್ ಟೋಟಲ್ ಆಫ್ ವಾಟ್ ಇಸ್ ಬ್ರೋಕನ್ ಡೌನ್ ಅಂಡ್ ವಾಟ್ ಇಸ್ ಬಿಂಗ್ ಬಿಲ್ಟ್ ಅಪ್. ಎರಡನ್ನ ಪ್ಲಸ್ ಸೈನ್ ಹಾಕಿದ್ದೀನಿ, ಈ ಎರಡನ್ನ ನೀವು ಕಂಬೈನ್ ಮಾಡಿದ್ರೆ ನಿಮ್ಗೆ ಮೆಟಬಾಲಿಸಮ್ ಅಂತ ಸಿಗುತ್ತೆ. ಈ ಮೆಟಬಾಲಿಸಮ್ ಅನ್ನ ನೀವು ಸಿಂಪ್ಲಿ ಸೆಲ್ಯುಲಾರ್ ರಿಯಾಕ್ಷನ್ಸ್ ಹೇಳಬಹುದು, ಇಲ್ಲ ಇವನ್ ಬಯೋಕೆಮಿಕಲ್ ರಿಯಾಕ್ಷನ್ ಹೇಳಬಹುದು. ಬಯೋಕೆಮಿಕಲ್, ಕೆಮಿಕಲ್ ರಿಯಾಕ್ಷನ್ಸ್ ಅಕರಿಂಗ್ ಇನ್ಸೈಡ್ ದ ಬಾಡಿ ಅಥವಾ ಇನ್ಸೈಡ್ ಲಿವಿಂಗ್ ಸೆಲ್,
So it becomes biochemical reaction. So metabolism is also something that is always seen in a living organism. ಕಲ್ಲಲ್ಲಿ ನಿಮಗೆ ಮೆಟಬಾಲಿಸಮ್ ಕಾಣಿಸುತ್ತಾ? ಇಲ್ಲ, ಕರೆಕ್ಟ್ ಅಲ್ವಾ? ವುಡನ್ ಪ್ಲ್ಯಾಂಕ್ ಅಲ್ಲಿ ಕಾಣಿಸುತ್ತಾ? ಮರದೊಂದು ಪ್ಲ್ಯಾಂಕ್ ಬಿದ್ದುಕೊಂಡಿದೆ, ಅದರ ಒಳಗಡೆ ಬಯೋಕೆಮಿಕಲ್ ರಿಯಾಕ್ಷನ್ ಕಾಣಿಸುತ್ತಾ? ಅಫ್ಕೋರ್ಸ್ ಕಾಣಿಸಲ್ಲ. ಸೊ ದಿಸ್ ಆಲ್ಸೋ ಬಿಕಮ್ಸ್ ಅ ಡೆಫಿನೆಟ್ ಪ್ರಾಪರ್ಟಿ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್. ನೆನ್ಪಿಟ್ಕೊಳ್ಳಿ, ನಿಮ್ಮ ಎನ್ ಸಿ ಆರ್ ಟಿ ಅಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ದಟ್ ಲಿವಿಂಗ್ ರಿಯಾಕ್ಷನ್ ಔಟ್ಸೈಡ್ ದ ಬಾಡಿ ಆಫ್ ಎನ್ ಆರ್ಗ್ಯಾನಿಸಮ್. ಓಕೆ, ಲಿವಿಂಗ್ ರಿಯಾಕ್ಷನ್ ಔಟ್ಸೈಡ್ ದ ಬಾಡಿ ಆಫ್ ಅನ್ ಆರ್ಗ್ಯಾನಿಸಮ್. ಸೊ ಯಾವುದೋ ಒಂದು ಬಯೋಕೆಮಿಕಲ್ ರಿಯಾಕ್ಷನ್ ನಡೀತಾ ಇದೆ. ಸಪೋಸ್ ನಮ್ಮ ದೇಹದಲ್ಲಿ ನಮ್ಮ ಲಿವರಿಗೆ ಆಲ್ಕೋಹಾಲ್ ಅನ್ನ ಡಿಟಾಕ್ಸಿಫೈ ಮಾಡೋ ಎಬಿಲಿಟಿ ಇದೆ. ಇಲ್ಲ, ನಿಮ್ಗೆ ಜ್ವರ ಬಂತು, ನೀವು ಪ್ಯಾರಾಸಿಟಮಾಲ್ ತಗೊಂಡ್ರಿ, ಪ್ಯಾರಾಸಿಟಮಾಲ್ ವಿಲ್ ಡೂ ಇಟ್ಸ್ ವರ್ಕ್, ಫೀವರ್ ಅನ್ನ ಇಳಿಸುತ್ತೆ, ಜ್ವರವನ್ನ ಇಳಿಸುತ್ತೆ, ಬಾಡಿ ಟೆಂಪರೇಚರ್ ಅನ್ನ ನಾರ್ಮಲ್ ತರಕ್ ಟ್ರೈ ಮಾಡುತ್ತೆ. ಆ್ಯಂಡ್ ಆ ಪ್ಯಾರಾಸಿಟಮಾಲ್ ಅದ್ರ ಕೆಲಸ ಮಾಡಿದ ನಂತರ ನಿಮ್ಮ ದೇಹದಿಂದ ಹೊರಗಡೆ ಹೋಗ್ಬೇಕು. ಯಾರು ಇದನ್ನ ಹೊರಗಡೆ ಹಾಕ್ತಾರೆ? ಯುವರ್ ಲಿವರ್ ವಿಲ್ ಡೂ ದ ವರ್ಕ್ ಅಲ್ವಾ. ಆ ಲಿವರ್ ಸೆಲ್ಸ್, ಆ ಲಿವರ್ ಅಲ್ಲಿರುವಂತ ಜೀವಕೋಶಗಳು ಕೆಲಸ ಮಾಡಬೇಕು. ನಾನು ಸಪೋಸ್ ಆಸ್ ಅ ಸೈಂಟಿಸ್ಟ್ ಒಂದು ಲ್ಯಾಬ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅಂಡ್ ಐ ವಾಂಟ್ ಟು ಶೋ ಯು ದಿಸ್ ರಿಯಾಕ್ಷನ್. ಸೊ ನಾನು ಏನ್ ಮಾಡ್ತೀನಿ, ಮೇ ಬಿ ಐ ವಿಲ್ ಟೇಕ್ ಅ ಟೆಸ್ಟ್ ಟ್ಯೂಬ್, ಲಿವರ್ ಸೆಲ್ಸ್ ಅನ್ನ ತಗೊಳ್ಬಹುದು, ಇಲ್ಲ ಲಿವರ್ ಇದು ಎನ್ಝೈಮ್ಸ್ ಅನ್ನ ತಗೊಳ್ಬಹುದು, ಡಿಸೈರೇಬ್ಲಿ ಎನ್ಝೈಮ್ಸ್. ಸೊ ಐ ವಿಲ್ ಹ್ಯಾವ್ ಟು ಸ್ಟಡಿ ದ ಪಾತ್ವೇ, ಪ್ಯಾರಾಸಿಟಮಾಲ್ ಹೇಗೆ ಡಿಟಾಕ್ಸಿಫೈ ಆಗುತ್ತೆ ಅಂತ. ಆ ಎನ್ಝೈಮ್ ಅನ್ನ ತಗೊಂಡು ಒಂದು ಟೆಸ್ಟ್ ಟ್ಯೂಬಿಗೆ ಹಾಕಿ ಅದಕ್ಕೆ ಪ್ಯಾರಾಸಿಟಮಾಲ್ ಹಾಕಿ, ರೈಟ್, ಐ ವಿಲ್ ಹ್ಯಾವ್ ಟು ಶೋ ಯು ದ ಡಿಟಾಕ್ಸಿಫಿಕೇಶನ್. ಸೊ ಆ ಟೆಸ್ಟ್ ಟ್ಯೂಬ್ ಅಲ್ಲಿ ನಡೆಯೋ ಅಂತ ರಿಯಾಕ್ಷನ್ ಇದೆಯಲ್ಲ ಮಕ್ಕಳೇ, ದ ರಿಯಾಕ್ಷನ್ ದಟ್ ಅಕರ್ಸ್ ಇನ್ಸೈಡ್ ದ ಟೆಸ್ಟ್ ಟ್ಯೂಬ್, ಇದು ಯಾವ ರಿಯಾಕ್ಷನ್? ಇಟ್ಸ್ ಅ ರಿಯಾಕ್ಷನ್ ಶೋನ್ ಬೈ ಅವರ್ ಲಿವರ್ ಸೆಲ್ಸ್. ಇದನ್ನ ನಾನು ಲಿವಿಂಗ್ ಥಿಂಗ್ ಹೇಳ್ತೀನಿ ಅಂತ ನೀವು ನನ್ನ ಹತ್ರ ವಾದಿಸಬಹುದು, ಮ್ಯಾಮ್ ಐ ಆಮ್ ಗೋಯಿಂಗ್ ಟು ಕಾಲ್ ದಿಸ್ ಲಿವಿಂಗ್ ಥಿಂಗ್. ನನ್ನ ಪ್ರಶ್ನೆ ಏನು, ವೈ ಆರ್ ಯು ಕಾಲಿಂಗ್ ಇಟ್ ಆಸ್ ಅ ಲಿವಿಂಗ್ ಥಿಂಗ್? ನೀವೇನಂತೀರಾ, ಮ್ಯಾಮ್ ದಿಸ್ ರಿಯಾಕ್ಷನ್ ಅಕರ್ಸ್ ಇನ್ ಸೈಡ್ ದ ಲಿವರ್. ಬಟ್ ದೆನ್ ನನ್ನ ಆರ್ಗ್ಯುಮೆಂಟ್ ಏನಾಗುತ್ತೆ, ವೇರ್ ಇಸ್ ದ ಸೆಲ್? ನೀವು ಸೆಲ್ ಒಳಗಡೆ ಇರುವಂತಹ ಎನ್ಝೈಮ್ಸ್ ಅನ್ನ ತಗೊಂಡಿದ್ದೀರಾ ಹೊರತು ಯು ಹ್ಯಾವ್ನ್ಟ್ ಟೇಕನ್ ಅ ಸೆಲ್. ಸೊ ಯು ಕೆನ್ ನಾಟ್ ಕಾಲ್ ದಿಸ್ ರಿಯಾಕ್ಷನ್ ಆಸ್ ಅ ಲಿವಿಂಗ್ ಬೀಯಿಂಗ್, ಬಟ್ ಯು ಕ್ಯಾನ್ ವೆರಿ ವೆಲ್ ಕಾಲ್ ಇಟ್ ಆಸ್ ಅ ಲಿವಿಂಗ್ ರಿಯಾಕ್ಷನ್ ಅಲ್ವಾ. ಈ ಟೆಸ್ಟ್ ಟ್ಯೂಬ್ ಅಲ್ಲಿ ನಡೆಯುವಂತಹ ಆ ಡಿಟಾಕ್ಸಿಫಿಕೇಶನ್ ಏನಿದೆ, ನೀವಿದನ್ನ ಲಿವಿಂಗ್ ರಿಯಾಕ್ಷನ್ ಕರಿಬಹುದು, ಬಟ್ ನಾಟ್ ಲಿವಿಂಗ್ ಥಿಂಗ್ ಆರ್ ಲಿವಿಂಗ್ ಬೀಯಿಂಗ್ ರಾದರ್. ನೀವು ಆಸ್ ಸಚ್ ಅದಕ್ಕೆ ಜೀವ ಇದೆ ಅಂತ ಹೇಳುವಂಗಿಲ್ಲ, ಅದಕ್ಕೆ ಜೀವ ಇರೋದು ಎಲ್ಲಿ ತನಕ? ಆಸ್ ಲಾಂಗ್ ಎಸ್ ಐ ಹವ್ ಪ್ರೊವೈಡೆಡ್ ದ ಸೊಲ್ಯೂಷನ್, ಐ ಹವ್ ಪ್ರೊವೈಡೆಡ್ ದ ಬಫರ್ ಸೊಲ್ಯೂಷನ್. ನಾನು ಆ ಸೊಲ್ಯೂಷನ್ ಅನ್ನ ತೆಗ್ದೆ, ಆ ಎನ್ಝೈಮ್ ತಪ್ಪಾಗುತ್ತೆ, ಕೆಲಸ ಮಾಡಲ್ಲ, ರೈಟ್. ನೆಕ್ಸ್ಟ್ ಟೈಮ್ ನೀವು ಡೋಲೋ ತಗೊಂತೀರಲ್ವಾ, ಅದ್ರ ಪ್ಯಾಕೆಟ್ ಮೇಲೆ ಒಂದು ವಾರ್ನಿಂಗ್ ಇರುತ್ತೆ, ಅದನ್ನ ನೋಡ್ಕೊಳ್ಳಿ. ದ ಡೋಲೋ ದಟ್ ವಿ ಟೇಕ್, 650 mg ದಟ್ ವಿ ಟೇಕ್, ಇಟ್ ಇಸ್ ಆಕ್ಚುಲಿ ನಾಟ್ ವೆರಿ ಗುಡ್ ಫಾರ್ ಯುವರ್ ಲಿವರ್. ನಿಮ್ಮ ಲಿವರ್ ಎಕ್ಸ್ಟ್ರಾ ಕೆಲಸ ಮಾಡಬೇಕಾಗುತ್ತೆ ಫಾರ್ ಡಿಟಾಕ್ಸಿಫಿಕೇಶನ್. ದಿಸ್ ಇಸ್ ಲಿಟಲ್ ಅವೇ ಫ್ರಮ್ ನಿಮ್ಮ ಲಿವಿಂಗ್ ವರ್ಲ್ಡ್ ಟಾಪಿಕ್, ಹೌಎವರ್ ಜನರಲ್ ನಾಲೆಜ್. ಅದಕ್ಕೆ ಹೈ ಫೀವರ್ ಬಂದಾಗ ಮಾತ್ರ ನೀವು ಡಾಕ್ಟರ್ ಹತ್ರ ಕೇಳಿ ಅವ್ರು ಎಷ್ಟು ಎಮ್ ಜಿ ಹೇಳ್ತಾರೆ ಅಷ್ಟು ತಗೋಬೇಕು ಹೊರತು ಟೇಕಿಂಗ್ 650 mg ಆಫ್ ಡೋಲೋ ಆಲ್ಮೋಸ್ಟ್ ಎವ್ರಿ ಡೇ, 2-3 ಡೋಸಸ್. ನಿಮ್ಮ ಲಿವರಿಗೆ ಅಫ್ಕೋರ್ಸ್ ಡಿಪೆಂಡ್ಸ್ ಅಪಾನ್ ಯುವರ್ ಏಜ್, ಹೆಲ್ತ್ ಅಂಡ್ ಎವ್ರಿಥಿಂಗ್. ಲಿವರಿಗೆ ಸ್ವಲ್ಪ ಪೆಟ್ಟಾಗಬಹುದು, ಬಿಕಾಸ್ ಯುವರ್ ಲಿವರ್ ಟೆನ್ಸ್ ಟು ಓವರ್ ವರ್ಕ್ ಅಲ್ವಾ. ಅಫ್ಕೋರ್ಸ್ ನೀವು ಅಂತೀರ, ಇಲ್ಲ ಮ್ಯಾಮ್ ಲಿವರ್ ಇದು ಕೆಲಸನೇ ಡಿಟಾಕ್ಸಿಫಿಕೇಶನ್. ಸರಿ, ನಿಮ್ಮ ಕೆಲಸನೂ ಓದೋದೆ ಅಲ್ವಾ, 20 ಗಂಟೆ ದಿನಾ ಓದು ಒಂದು ತಿಂಗಳು ಅಂತ ಅಂದರೆ ನಿಮ್ಮ ತಲೆ ಏನಾಗಬೇಕು, ನೀವೇನಾಗಬೇಕು? ದ ಸೇಮ್ ಇಸ್ ಆಪ್ಲಿಕೇಬಲ್ ಟು ಅವರ್ ಬಾಡಿ ಆಲ್ಸೋ, ಕರೆಕ್ಟ್ ಅಲ್ವಾ? ಎಸ್. ಇದನ್ನ ನೆನ್ಪಿಟ್ಕೊಳ್ಳಿ, ಟೆಸ್ಟ್ ಟ್ಯೂಬ್ ಅಲ್ಲಿ ನಡೆಯುವಂತಹ ಒಂದು ಐಸೋಲೇಟೆಡ್, ಐ ಕ್ಯಾನ್ ಕಾಲ್ ಇಟ್ ಆಸ್ ಐಸೋಲೇಟೆಡ್ ಕೆಮಿಕಲ್ ರಿಯಾಕ್ಷನ್ ಅಲ್ವಾ. ಇದನ್ನ ಐಸೋಲೇಟೆಡ್ ಕೆಮಿಕಲ್ ರಿಯಾಕ್ಷನ್ ಅಂತ ಹೇಳ್ಬಹುದು. ಡೂ ರಿಮೆಂಬರ್ ದಿಸ್ ಆಲ್ಸೋ. ಇದ್ರ ಮೇಲೆ ಯಾವುದೇ ರೀತಿಯ ಪ್ರಶ್ನೆ ಬಂದಿಲ್ಲ ಇಲ್ಲಿ ತನಕ, ಬಟ್ ಫಾರ್ ಮೀ ಪರ್ಸನಲಿ ಆ ಸ್ಟೇಟ್ಮೆಂಟ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಓಕೆ, ಐ ವಾಂಟ್ ಯು ಟು ಲೈಕ್ ಎನ್ ಸಿ ಆರ್ ಟಿ. ಬೈ ದ ಟೈಮ್ ನಿಮ್ಮ ಈ ಬ್ಯಾಚ್ ಕಂಪ್ಲೀಟ್ ಆಯಿತು, ಅಟ್ ಲೀಸ್ಟ್ ಫಾರ್ ಬಯಾಲಜಿ, ಐ ವಾಂಟ್ ಯು ಟು ಲೈಕ್ ಎನ್ ಸಿ ಆರ್ ಟಿ. ಫಾರ್ ಸಮ್ ರೀಸನ್ ಮಕ್ಕಳಿಗೆ
ಆ್ಯಂಡ್ ಆಲ್ಸೋ ಮೆನಿ ಆಫ್ ಅಸ್ ಟೀಚರ್ಸ್ ಡೋಂಟ್ ಲೈಕ್ ಎನ್ ಸಿ ಆರ್ ಟಿ. ಬಟ್ ಆದರೂ ನಾನು ಎನ್ ಸಿ ಆರ್ ಟಿ ಯಾರು ಕಂಪೈಲ್ ಮಾಡಿದ್ದಾರೆ ಅಂತ ಹೇಳಲ್ಲ, ಇಲ್ಲ ಬರೆದಿದ್ದಾರೆ ಅಂತ ಹೇಳಲ್ಲ. ದೇ ಹ್ಯಾವ್ ಟೇಕನ್ ಫ್ಯೂ ಸ್ಟೇಟ್ಮೆಂಟ್ಸ್ ವಿಚ್ ಆರ್ ಬ್ಯೂಟಿಫುಲ್, ರೈಟ್? ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನೀವು ಕಥೆ ಪುಸ್ತಕ ಓದಬೇಕಾದ್ರೆ ಹೇಗೆ ಅರ್ಥ ಮಾಡ್ಕೊತೀರಾ ಆಥರ್ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾನೆ, ಸಮಥಿಂಗ್ ಲೈಕ್ ದ್ಯಾಟ್. ಆಲ್ ರೈಟ್, ಕಮಿಂಗ್ ಬ್ಯಾಕ್ ಟು ದ ನೆಕ್ಸ್ಟ್ ಒನ್, ಸೆಲ್ಯುಲರ್ ಆರ್ಗನೈಸೇಷನ್ ಆಯಿತು, ಮೆಟಬಾಲಿಸಮ್ ಆಯಿತು. ದ ಥರ್ಡ್ ಡೆಫಿನೆಟ್ ಪ್ರಾಪರ್ಟಿ ಈಸ್ ಕಾನ್ಶಿಯಸ್ನೆಸ್. ಕಾನ್ಶಿಯಸ್ನೆಸ್ ಅಂದರೆ ಏನು, ರೈಟ್? ನೀವು ಒಂದು ಸ್ಟಿಮ್ಯುಲೈಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ, ರೆಸ್ಪಾನ್ಸ್ ಟು ಅ ಸ್ಟಿಮ್ಯುಲೈ. ಸ್ಟಿಮ್ಯುಲೈ ಇಸ್ ಪ್ಲೂರಲ್, ಸ್ಟಿಮ್ಯುಲಸ್ ಇಸ್ ಸಿಂಗ್ಯುಲರ್. ಏನೋ ಒಂದು, ಲೆಟ್ಸ್ ಟೇಕ್ ಹ್ಯೂಮನ್ ಬೀಯಿಂಗ್ ಎಸ್ ಅನ್ ಎಕ್ಸಾಂಪಲ್, ತುಂಬ ಈಸಿ ಆಗುತ್ತೆ ಟು ರಿಲೇಟ್ ಆಫ್ ಕೋರ್ಸ್ ಬಿಕಾಸ್ ವಿ ಆರ್ ಹ್ಯೂಮನ್ಸ್. ಸೊ ನಿಮ್ಮ ಮುಂದೆ ಸಪೋಸ್ ಒಂದು, ಲೆಟ್ ಅಸ್ ಸೇ ದಟ್ ಸಂಬಡಿ ಹಿಟ್ ಯು, ಯಾರೋ ಕ್ಲಾಸಲ್ಲಿ ನೀವು ಕೂತ್ಕೊಂಡು ಓದ್ತಾ ಇದ್ರ, ಹಿಂದೆಯಿಂದ ಬಂದು ಹೊಡೆದ್ರು, ಡೋಂಟ್ ಯು ಗೆಟ್ ಆಂಗ್ರಿ? ನೀವು ಹೊಡೆದು ಎದ್ದು ವಾಪಸ್ ಒಂದು ರಪಕ್ ಅಂತ ಕೊಡ್ಬೇಕಂತ ಅನ್ಸುತ್ತೆ, ಕರೆಕ್ಟ್? ದಟ್ ಈಸ್ ಯುವರ್ ರೆಸ್ಪಾನ್ಸ್. ನೀವು ಕೊಡ್ತೀರಾ ಇಲ್ವೋ ಆಮೇಲೆ ಕಂಟ್ರೋಲ್ ಮಾಡ್ತೀರಾ ಬೇರೆ ವಿಷಯ, ರೈಟ್? ಯಾರಾದ್ರೂ ಬೈದ್ರು, ಜೋರಾಗಿ ಬೈದ್ರು, ವಾಟ್ ಈಸ್ ಯುವರ್ ರೆಸ್ಪಾನ್ಸ್ ಟು ದಟ್ ಸ್ಟಿಮ್ಯುಲೈ? ಯು ಮೈಟ್ ಸ್ಟಾರ್ಟ್ ಕ್ರೈಯಿಂಗ್, ಆರ್ ಯು ಮೈಟ್ ಗೆಟ್ ಆಂಗ್ರಿ, ಸಿಟ್ಟು ಬರಬಹುದು, ಅಳು ಬರಬಹುದು ಅಲ್ವಾ? ಏನಾದರೂ ಖುಷಿ ವಿಷಯ ಸಿಕ್ತು, ಯು ಮೈಟ್ ಬಿ ಎಲಿವೇಟೆಡ್ ವಿತ್ ಹ್ಯಾಪಿನೆಸ್, ನಿಮ್ಗೆ ತುಂಬ ಖುಷಿ ಆಗಬಹುದು. ದಟ್ ಈಸ್ ಯುವರ್ ರೆಸ್ಪಾನ್ಸ್ ಟು ಸ್ಟಿಮ್ಯುಲೈ, ಕರೆಕ್ಟ್ ಅಲ್ವಾ? ನಾಚಿಗೆ ಮುಳ್ಳು ಅಂತ ಒಂದು ಗಿಡ ಇದೆ, ಟಚ್ ಮಿ ನಾಟ್ ಪ್ಲಾಂಟ್, ಅದನ್ನು ಮುಟ್ಟಿದ ತಕ್ಷಣ ಅದು ಲೀವ್ಸ್ ಕ್ಲೋಸ್, ರೆಸ್ಪಾನ್ಸ್ ಟು ಸ್ಟಿಮ್ಯುಲೈ ಅಲ್ವಾ? ಒಂದು ಮಂಗನಿಗೆ ಏನಾದರೂ ತಿನ್ನೋದು ತೋರಿಸಿದ್ರೆ ನಿಮ್ಮ ಹತ್ರ ಬಂದು ನಿಮ್ಮ ಕೈಯಿಂದ ತಗೊಂಡು ಹೋಗುತ್ತೆ, ರೆಸ್ಪಾನ್ಸ್ ಟು ಸ್ಟಿಮ್ಯುಲೈ. ಸೊ ಕಾನ್ಶಿಯಸ್ನೆಸ್ ಇಸ್ ಸಮಥಿಂಗ್ ದ್ಯಾಟ್ ಇಸ್ ಸೀನ್ ಇನ್ ಆಲ್ ಲಿವಿಂಗ್ ಆರ್ಗ್ಯಾನಿಸಮ್ಸ್, ಸರಿನಾ? ಜೀವ ಇಲ್ದಿರುವಂಥ ಥಿಂಗ್ಸ್ ಇದೆಯಲ್ವಾ, ನಾನ್ ಲಿವಿಂಗ್ ಥಿಂಗ್ಸ್, ಅದಕ್ಕೆ ನೀವು ಏನು ಬೇಕಾದರೂ ಮಾಡಿ, ಎಷ್ಟು ಬೇಕಾದರೂ ಒಂದು ವುಡನ್ ಪ್ಲ್ಯಾಂಕ್ ಇಟ್ಕೊಂಡು ಅಲ್ಲ ಒಂದು ಗೊಂಬೆ ಇಟ್ಕೊಂಡು ಅದಕ್ಕೆ ಎಷ್ಟು ಬೇಕಾದರೂ ಪ್ರೀತಿ ತೋರಿಸಿ, ಬಟ್ಟೆ ಚೇಂಜ್ ಮಾಡೋದು, ಸ್ನಾನ ಮಾಡಿಸೋದು, ವಿ ಆಲ್ ಹ್ಯಾವ್ ಡನ್ ದ್ಯಾಟ್ ವೆನ್ ವಿ ವೇ ಯಂಗ್. ಅದಕ್ಕೆ ನಿಮ್ಮ ಮೇಲೆ ಆಸೆ ಹುಟ್ಟುತ್ತಾ, ನಿಮ್ಮ ಮೇಲೆ ಪ್ರೀತಿ ಬರುತ್ತಾ, ನಿಮ್ಮನ್ನೇನು ಹಗ್ ಮಾಡ್ಕೊಂಡು ಕಿಸ್ ಮಾಡ್ಕೊಂಡು ಐ ಲವ್ ಯು ಅಂತ ಹೇಳುತ್ತಾ? ಅಫ್ಕೋರ್ಸ್ ನಾಟ್ ಅಲ್ವಾ? ನಾವು ಚಿಕ್ಕವರಿರುವಾಗ ಯಾವಾಗಲೂ ವಿ ಆಲ್ ಹ್ಯಾಡ್ ಒನ್ ಡಾಲ್ ಅಲ್ವಾ? ಹುಡುಗರ ಹತ್ರ ಆಕ್ಷನ್ ಟಾಯ್ಸ್ ಇರಬಹುದು, ಹುಡುಗಿಯರ ಹತ್ರ ಗೊಂಬೆಗಳಿರಬಹುದು, ವಿ ನೆವರ್ ಗಾಟ್ ದಟ್ ಲವ್ ಫ್ರಮ್ ದೋಸ್ ಟಾಯ್ಸ್ ಬಿಕಾಸ್ ದೇ ನಾನ್ ಲಿವಿಂಗ್ ಥಿಂಗ್ಸ್ ಅಲ್ವಾ? ಸೊ ಕಾನ್ಶಿಯಸ್ನೆಸ್ ರೆಸ್ಪಾನ್ಸ್ ಟು ಸ್ಟಿಮ್ಯುಲೈ. ಸೆಲ್ಫ್ ಕಾನ್ಶಿಯಸ್ನೆಸ್ ಅಂದ್ರೆ ಏನು? ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೆಲ್ಫ್ ಕಾನ್ಶಿಯಸ್ನೆಸ್ ನಿಮ್ಮ ಬುಕ್ ಅಲ್ಲಿ ಸೀನ್ ಇನ್ ಓನ್ಲಿ ಹ್ಯೂಮನ್ಸ್ ಅಂತ ಕೊಟ್ಟಿದ್ದಾರೆ. ಮನುಷ್ಯರಲ್ಲಿ ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಅ ಸೆಲ್ಫ್ ಕಾನ್ಶಿಯಸ್ನೆಸ್, ಬೀಂಗ್ ಅವೇರ್ ಆಫ್ ಒನ್ ಸೆಲ್ಫ್. ನಾವು ಏನು ಅಂತ ನಮಗೆ ಗೊತ್ತು. ಇವಾಗ ನೀವು ನನ್ನ ಹತ್ರ ಕೇಳಿದ್ರೆ, ಮ್ಯಾಮ್ ವಾಟ್ ಕೈಂಡ್ ಆಫ್ ಅ ಪರ್ಸನ್ ಆರ್ ಯು, ನನಗೆ ನನ್ನ ಬಗ್ಗೆ ಗೊತ್ತು, ಅಫ್ಕೋರ್ಸ್ ಅಟ್ ಲೀಸ್ಟ್ ಐ ಫೀಲ್ ಐ ನೋ ಮೈ ಸೆಲ್ಫ್. ಸೊ ನಾನು ಡಿಸ್ಕ್ರೈಬ್ ಮಾಡ್ತೀನಿ, ನಾನು ಹೀಗೆ, ನನಗೆ ಇದಿಷ್ಟ, ದಿಸ್ ಇಸ್ ಹೌ ಐ ಆಮ್, ಒಂದು ಸಿಚುವೇಶನ್ ಬಂದಾಗ ನಾನು ಹೀಗೆ ಇದನ್ನ ಡೀಲ್ ಮಾಡ್ತೀನಿ, ಆ್ಯಂಡ್ ಸೋ ಆ್ಯಂಡ್ ಸೋ ಫೋರ್ತ್. ಸೇಮ್ ವಿತ್ ಯು, ನಿಮ್ಮ ಹತ್ರ ನಾನು ಕೇಳಿದ್ರೆ ವಾಟ್ ಕೈಂಡ್ ಆಫ್ ಅ ಪರ್ಸನ್ ಯು ಆರ್ ಆ್ಯಸ್ ಅ ಸ್ಟೂಡೆಂಟ್, ನೀವು ಹೇಗೆ ಆ್ಯಸ್ ಅ ಚೈಲ್ಡ್ ಅಂದರೆ ಆ್ಯಸ್ ಅ ಡಾಟರ್ ಅವರ ಸನ್ ನೀವು ಎಂಥವರು, ನಿಮ್ಮ ಪ್ರೊಫೆಷನಲ್ ಆಂಬಿಷನ್ ಏನು ಅಂತ ಕೇಳಿದ್ರೆ ಯು ವಿಲ್ ಬಿ ಏಬಲ್ ಟು ಡಿಸ್ಕ್ರೈಬ್ ಆಲ್ ದ್ಯಾಟ್ ಆ್ಯಂಡ್ ಮೋಸ್ಟ್ ಆಫ್ ಅಸ್ ವಿತ್ ಗುಡ್ ಕ್ಲಾರಿಟಿ ಅಲ್ವಾ? ನಾನೇನು ಎಕ್ಸಾಂಪಲ್ ಕೊಟ್ಟೆ, ನೀವು ಓದ್ತಾ ಇದ್ದೀರಾ, ಹಿಂದೆಯಿಂದ ಯಾರೋ ಬಂದು ತಲೆಗೆ ಹೊಡೆದ್ರು, ಸಿಟ್ ಹತ್ತುತ್ತೆ ನೋಡಿ, ಯು ವಾಂಟ್ ಟು ಗೆಟ್ ಅಪ್ ಆ್ಯಂಡ್ ಗಿವ್ ಒನ್ ರೈಟ್ ಬ್ಯಾಕ್, ಬಟ್ ಯು ಮೈಟ್ ಕಂಟ್ರೋಲ್ ಯುವರ್ ಸೆಲ್ಫ್. ದ್ಯಾಟ್ ಇಸ್ ಸೆಲ್ಫ್ ಕಾನ್ಶಿಯಸ್ನೆಸ್, ಬಿಕಾಸ್ ಯು ನೋ ದಟ್ ಮೈಟ್ ನಾಟ್ ಬಿ ದ ರೈಟ್ ಥಿಂಗ್ ಅಲ್ವಾ? ದ್ಯಾಟ್ ಇಸ್ ಬೀಯಿಂಗ್ ಅವೇರ್ ಆಫ್ ಒನ್ ಸೆಲ್ಫ್. ಆ ಇಮೋಷನ್ಸ್ ಅನ್ನ ಕಂಟ್ರೋಲ್ ಮಾಡೋದು, ಟ್ಯೂನ್ ಮಾಡೋದು, ದ್ಯಾಟ್ ಇಸ್ ಸಮಥಿಂಗ್ ದಟ್ ವಿ ಹ್ಯಾವ್, ದ್ಯಾಟ್ ಇಸ್ ಸಮಥಿಂಗ್ ದಟ್ ಹ್ಯೂಮನ್ಸ್ ಆರ್ ಬ್ಲೆಸ್ಡ್ ವಿತ್, ಮೈಟ್ ನಾಟ್ ಬಿ ಸೀನ್ ಇನ್ ಅದರ್ ಆರ್ಗ್ಯಾನಿಸಮ್ಸ್. ಅರ್ಥ ಆಯ್ತಾ? ಅದೇ ಸೆಲ್ಫ್ ಕಾನ್ಶಿಯಸ್ನೆಸ್. ಸೊ ನಾವ್ ಅ ಪೇಷಂಟ್ ಇನ್ ಕೊಮಾ ಅಂತ ಇದೆ, ಓಕೆ? ನಿಮ್ಮ ಬುಕ್ ಅಲ್ಲಿ ಅ ಪೇಷಂಟ್ ಇನ್ ಕೊಮಾ, ಇಲ್ಲಿ ಸುಮಾರು ಮಕ್ಕಳಿಗೆ ಕನ್ಫ್ಯೂಷನ್, ನಿಮ್ಮ ಬುಕ್ ಅಲ್ಲಿ ಕೊಟ್ಟಿದ್ದಾರೆ ಇಸ್ ಕಾನ್ಶಿಯಸ್, ಓಕೆ, ಬಟ್ ನಾಟ್ ಸೆಲ್ಫ್ ಕಾನ್ಶಿಯಸ್. ಅಂದ್ರೆ ಕೊಮದಲ್ಲಿರುವಂತಹ ಪೇಷಂಟ್, ಆಲ್ ರೈಟ್, ಕೊಮದಲ್ಲಿರುವಂತಹ ಪೇಷಂಟ್ ಇದು ದೇಹದಲ್ಲಿ ಕೆಲಸಗಳು ನಡೀತಾ ಇವೆ, ಹಾರ್ಟ್ ಇಸ್ ಬೀಟಿಂಗ್, ಬ್ಲಡ್ ಇಸ್ ಗೆಟಿಂಗ್ ಪ್ಯೂರಿಫೈಡ್, ದ ನ್ಯೂರಾನ್ಸ್ ಆರ್ ಫಂಕ್ಷನಿಂಗ್ ಇಫ್ ನಾಟ್ ಕಂಪ್ಲೀಟ್ಲಿ, ರೈಟ್? ಏನೋ ಕೆಲಸ ಆಗ್ತಾ ಇದೆ. ಸೊ ಕಾನ್ಶಿಯಸ್ನೆಸ್ ಇದೆ ಅಂತ ಹೇಳ್ತೀವಿ ನಾವು.
ಕಾನ್ಶಿಯಸ್ನೆಸ್ ಇಸ್ ನಾಟ್ ಜಸ್ಟ್ ಇಮೋಷನ್. ಕಾನ್ಶಿಯಸ್ನೆಸ್ ಇಸ್ ಆಲ್ಸೋ, ಸಪೋಸ್ ಯು ಆರ್ ರನ್ನಿಂಗ್, ನೀವು ಓಡ್ತಾ ಇರಬೇಕಾದ್ರೆ ನಿಮ್ಮ ಬ್ರೆತ್, ನಂಬರ್ ಆಫ್ ಬ್ರೆತ್ ಪರ್ ಮಿನಿಟ್ ಇನ್ಕ್ರೀಸ್ ಆಗುತ್ತೆ, ಇಲ್ಲ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗೋದು. ಸೊ ಹೌ ಯುವರ್ ಬಾಡಿ ಇಸ್ ಟ್ರೈಂಗ್ ಟು ಮೇಂಟೈನ್ ಕಾನ್ಸ್ಟೆಂಟ್ ಟೆಂಪರೇಚರ್ ಆಫ್ 37 degrees Celsius, ಅದು ಒಂದು ರೀತಿಯ ಕಾನ್ಶಿಯಸ್ನೆಸ್. ಅರ್ಥ ಆಯ್ತಾ? ಸೊ ಅದೆಲ್ಲ ಒಂದು ಕೊಮಾ ಪೇಷಂಟ್ ಅಲ್ಲಿ ನಡೀತಾ ಇದೆ, ಬಟ್ ಹೀ ಆರ್ ಶೀ ಇಸ್ ನಾಟ್ ಸೆಲ್ಫ್ ಕಾನ್ಶಿಯಸ್. ಇಮೋಷನ್ಸ್ ಅನ್ನ ತೋರಿಸೋದು, ರೆಗ್ಯುಲೇಟ್ ಮಾಡೋದು, ಇದೆಲ್ಲ ಅವ್ರಿಗಿಲ್ಲ. ಸೊ ವಿ ಸೇ ಅ ಪೇಷಂಟ್ ಇನ್ ಕೊಮಾ ಇಸ್ ಕಾನ್ಶಿಯಸ್ ಬಟ್ ನಾಟ್ ಸೆಲ್ಫ್ ಕಾನ್ಶಿಯಸ್ ಕಾನ್ಶಿಯಸ್. ಹಾಗಾದ್ರೆ ಸೆಲ್ಫ್ ಕಾನ್ಶಿಯಸ್ನೆಸ್ ಇಸ್ ನಾಟ್ ಅ ಡೆಫಿನೆಟ್ ಕ್ಯಾರೆಕ್ಟರ್, ಬಿಕಾಸ್ ಬರೀ ಹ್ಯೂಮನ್ಸ್ ಅಲ್ಲಿ ಕಾಣಿಸೋದು. ಬೇಕಂದ್ರೆ ಬರ್ಕೊಳ್ಳಿ, ಸೆಲ್ಫ್ ಕಾನ್ಶಿಯಸ್ನೆಸ್ ಇಸ್ ನಾಟ್ ಅ ಡೆಫಿನೆಟ್ ಕ್ಯಾರೆಕ್ಟರ್, ಬಟ್ ಕಾನ್ಶಿಯಸ್ನೆಸ್ ಇಸ್. ಬರೀ ಕಾನ್ಶಿಯಸ್ನೆಸ್ ಕೊಟ್ಟರೆ ಎಕ್ಸಾಮ್ ಅಲ್ಲಿ, ದೆನ್ ಇಟ್ ಬಿಕಮ್ಸ್ ಅ ಡೆಫಿನೆಟ್ ಕ್ಯಾರೆಕ್ಟರ್ ಆರ್ ಪ್ರಾಪರ್ಟಿ. ಮಕ್ಕಳೇ ಕಾನ್ಸೆಪ್ಟ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಬಯಾಲಜಿಯಲ್ಲಿ ದಿ ಎಂಟೈರ್ ಗೇಮ್ ಇಸ್ ಆಫ್ ಲ್ಯಾಂಗ್ವೇಜ್, ಆಲ್ಸೋ ಕಾಲ್ಡ್ ಆಸ್ ಲ್ಯಾಂಗ್ವೇಜ್. ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕಾನ್ಸೆಪ್ಟ್ ಅನ್ನ ನಿಮ್ಗೆ ಸೂಟ್ ಆಗುವಂತ ಭಾಷೆಯಲ್ಲಿ ಅರ್ಥ ಮಾಡ್ಕೊಂಡ್ರ, ನೋ ಮ್ಯಾಟರ್ ವಾಟ್ ದ ಕ್ವೆಶನ್ ಇಸ್, ಯು ವಿಲ್ ಬಿ ಏಬಲ್ ಟು ಆನ್ಸರ್ ಇಟ್. ಓಕೆ, ದಟ್ಸ್ ವೈ ವಿ ಹ್ಯಾವ್ ಪಿ ಡಬ್ಲ್ಯೂ ಕನ್ನಡ ಫಾರ್ ಸ್ಟೂಡೆಂಟ್ಸ್ ಹೂ ವಾಂಟ್ ಟು ಸ್ಟಡಿ ಇನ್ ಕನ್ನಡ. ಕನ್ನಡದಲ್ಲಿ ಯಾರಿಗೆ ಓದಬೇಕು ಅವ್ರಿಗೋಸ್ಕರ. ದಟ್ಸ್ ವಾಟ್ ಐ ಆಮ್ ಸೇಯಿಂಗ್. ಇಷ್ಟಾಗುತ್ತೆ ಅದನ್ನ ಅಷ್ಟು ಸಿಂಪ್ಲಿಫೈ ಮಾಡಿ ನಿಮ್ಗೆ ಇಷ್ಟವಾಗುವಂತಹ ಅರ್ಥವಾಗುವಂತಹ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಅರ್ಥ ಮಾಡ್ಕೊಳಕ್ ನೋಡಿ. ಸೊ ರಿಮೆಂಬರ್, ಕಾನ್ಶಿಯಸ್ನೆಸ್ ಡೆಫಿನೆಟ್ ಕ್ಯಾರೆಕ್ಟರ್ ಆಗುತ್ತೆ, ಸೆಲ್ಫ್ ಕಾನ್ಶಿಯಸ್ನೆಸ್ ಆಗಲ್ಲ. ಡೂ ರಿಮೆಂಬರ್ ದಿಸ್ ಆಲ್ಸೋ. ಸೊ ದಿಸ್ ವಾಸ್ ದಿ ಎಂಟೈರ್ ವಾಟ್ ಡು ಯು ಮೀನ್ ಬೈ ಲಿವಿಂಗ್. ವಾಟ್ ಇಸ್ ಲಿವಿಂಗ್ ಅಂದ್ರಲ್ಲ, ದಿಸ್ ಇಸ್ ದ ಪಾಯಿಂಟ್. ಓಕೆ, ಸೊ ಗ್ರೋತ್ ಡೆಫಿನೆಟ್ ಕ್ಯಾರೆಕ್ಟರ್ ಅಲ್ಲ, ರಿಪ್ರೊಡಕ್ಷನ್ ನಾಟ್ ಅ ಡೆಫಿನೆಟ್ ಕ್ಯಾರೆಕ್ಟರ್, ಸೆಲ್ಯುಲರ್ ಆರ್ಗನೈಸೇಷನ್, ಮೆಟಬಾಲಿಸಮ್, ಕಾನ್ಶಿಯಸ್ನೆಸ್, ಸಾರಿ, ಇದೆಲ್ಲ ಡೆಫಿನೆಟ್ ಕ್ಯಾರೆಕ್ಟರ್ ಆಗುತ್ತೆ. ಕ್ಲಿಯರ್? ಯೆಸ್, ಐ ಹೋಪ್ ದಿಸ್ ಇಸ್ ಕ್ಲಿಯರ್. ಓಕೆ, ದಟ್ ಬ್ರಿಂಗ್ಸ್ ಅಸ್ ಟು ದ ನೆಕ್ಸ್ಟ್ ಪಾರ್ಟ್ ಆಫ್ ದ ಚಾಪ್ಟರ್. ನೆಕ್ಸ್ಟ್ ಪಾರ್ಟ್ ಆಫ್ ದ ಚಾಪ್ಟರ್ ವಿಚ್ ಇಸ್ ಅಫ್ ಕೋರ್ಸ್ ಟ್ಯಾಕ್ಸಾನಮಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವಾಗಲೇ ಆಲ್ರೆಡಿ ಹೇಳ್ದೆ ನಾನು, ವಾಟ್ ಡು ಯು ಮೀನ್ ಬೈ ಟ್ಯಾಕ್ಸಾನಮಿ. ವಾಟ್ ಡಿಡ್ ವಿ ಸ್ಟಡಿ? 1.7 to 1.8 million. ಅವ್ರೇನ್ ಮಾಡ್ತಾರೆ ಗೊತ್ತಾ, ಎಕ್ಸಾಮ್ ಅಲ್ಲಿ ಮಿಲಿಯನ್ ಅನ್ನ ಬಿಲಿಯನ್ ಮಾಡಿ ಕನ್ಫ್ಯೂಸ್ ಮಾಡ್ತಾರೆ, ಬಟ್ ವಿ ವಿಲ್ ನಾಟ್ ಗೆಟ್ ಕನ್ಫ್ಯೂಸ್ಡ್. 1.7 to 1.8 million ಆರ್ಗ್ಯಾನಿಸಮ್ಸ್ ಹ್ಯಾವ್ ಬಿನ್ ಡಿಸ್ಕ್ರೈಬ್ಡ್ ಟಿಲ್ ಡೇಟ್ ಅಂತ ಹೇಳ್ತೀವಿ. ಸೊ ಅದಕ್ಕೆಲ್ಲ ಹೆಸರು ಕೊಡಬೇಕು, ಕ್ಯಾರೆಕ್ಟರೈಸೇಷನ್ ಆಗಬೇಕು, ಐಡೆಂಟಿಫಿಕೇಶನ್ ಆಗಬೇಕು, ಕ್ಲಾಸಿಫಿಕೇಶನ್ ಆಗಬೇಕು, ನಾಮನ್ಕ್ಲೇಚರ್ ಆಗಬೇಕು, ಅದೇ ಟ್ಯಾಕ್ಸಾನಮಿ. ಈ ಟ್ಯಾಕ್ಸಾನಮಿಯಲ್ಲಿ ಇವಾಗ ಕರೆಂಟ್ಲಿ ಹೇಳ್ತಾ ಇದ್ದೀನಿ ನಾನು, ರೈಟ್ ನೌ ದ ಮೋಸ್ಟ್ ಅಕ್ಸೆಪ್ಟೆಡ್ ಸಿಸ್ಟಮ್ ಆಫ್ ಟ್ಯಾಕ್ಸಾನಮಿ ಇಸ್ ಸಮಥಿಂಗ್ ದಟ್ ವಿಟೇಕರ್, ರಾಬರ್ಟ್ ಎಚ್ ವಿಟೇಕರ್ ಅಂತ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅವರು ಏನ್ ಮಾಡಿದ್ದಾರೆ, ಅವರ ಟ್ಯಾಕ್ಸಾನಮಿಕ್ ಸ್ಟಡೀಸ್ ಅವ್ರು ಮಾಡ್ತಾ ಇರಬೇಕಾದ್ರೆ ಹಿ ಇನ್ಕ್ಲೂಡೆಡ್ ಅ ವೆರಿ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಅಂಡ್ ಅದೇ ಸಿಸ್ಟಮ್ಯಾಟಿಕ್ಸ್. ಸೊ ಈ ಟ್ಯಾಕ್ಸಾನಮಿಯಲ್ಲಿ ಈ ನಾಲ್ಕನ್ನ ನಾನು ತಿರ್ಗಾ ಬರಿತಾ ಇದ್ದೀನಿ. ವಿ ಆಲ್ರೆಡಿ ರಿಟನ್ ದಿಸ್ ಡೌನ್ ಬಟ್ ಐ ವಿಲ್ ರೈಟ್ ಇಟ್ ಡೌನ್. ಕ್ಯಾರೆಕ್ಟರೈಸೇಷನ್, ಓಕೆ, ಕ್ಲಾಸಿಫಿಕೇಶನ್ ಆರ್ಡರ್ ಅಲ್ಲಿ ಬರೀತಿಲ್ಲ, ಐಡೆಂಟಿಫಿಕೇಶನ್ ಅಂಡ್ ನಾಮನ್ಕ್ಲೇಚರ್. ಇದ್ರ ಜೊತೆ ವಿ ಹ್ಯಾವ್ ಆಲ್ಸೋ ಇನ್ಕ್ಲೂಡೆಡ್ ಸಮಥಿಂಗ್ ವೆರಿ ಫಂಡಮೆಂಟಲ್, ಅಂಡ್ ಇದು ಮಾಡಬೇಕಿತ್ತು, ಅಂಡ್ ಅದೇ ಸಿಸ್ಟಮ್ಯಾಟಿಕ್ಸ್ ಅಂತ. ಓಕೆ, ಸಿಸ್ಟಮ್ಯಾಟಿಕ್ಸ್ ಅಂದ್ರೆ ಏನು? ಬೇಸಿಕ್ಲಿ ಇದು ಎವಲ್ಯೂಷನರಿ ರಿಲೇಷನ್ಶಿಪ್. ಹಾಗಂದ್ರೆ ಏನು? ಎವಲ್ಯೂಷನರಿ ರಿಲೇಷನ್ಶಿಪ್ ಅನ್ನ ಕೂಡ ನೀವು ಸ್ಟಡಿ ಮಾಡಬೇಕಾಗತ್ತೆ. ಸೊ ನಾಳೆ ನೀವು ಒನ್ ಫೈನ್ ಡೇ ಯು ಡಿಸೈಡ್, ನಾನು ಟ್ಯಾಕ್ಸನಾಮಿಯನ್ನ ಓದ್ತೀನಿ, ಐ ವಾಂಟ್ ಟು ಬಿಕಮ್ ಅ ಟ್ಯಾಕ್ಸನಾಮಿಸ್ಟ್, ದೆನ್ ನಿಮ್ಗೆ ಯಾವ್ದಾದ್ರು ಹೊಸದಾಗಿರುವಂತಹ ಆರ್ಗ್ಯಾನಿಸಮ್ ಸಿಕ್ಕಿದ್ರೆ ಅಂಡ್ ನಿಮ್ಗೆ ಅಪರ್ಚುನಿಟಿ ಸಿಕ್ಕಿದ್ರೆ ಇದನ್ನ ಕ್ಲಾಸಿಫೈ ಮಾಡಿ, ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಅಸೈನ್ ಮಾಡಿ, ಕ್ಯಾರೆಕ್ಟರೈಸ್ ಮಾಡಿ, ಐಡೆಂಟಿಫೈ ಮಾಡಿ, ನಾಮನ್ಕ್ಲೇಚರ್ ಕೊಡಿ ಅಂತ ಕೊಟ್ರೆ ಸಿಸ್ಟಮ್ಯಾಟಿಕ್ಸ್ ವಿಲ್ ಬಿಕಮ್ ಇಂಪಾರ್ಟೆಂಟ್. ನಿಮ್ಮ ಹತ್ರ ಕೇಳ್ತಾರೆ, ನೀವು ಐಡೆಂಟಿಫೈ ಮಾಡಿರುವಂತಹ ಇನ್ಸೆಕ್ಟ್ ಆಲ್ರೆಡಿ ಇವಾಗ ಅದ್ರ ರಿಲೇಟಿವ್ ಎಕ್ಸಿಸ್ಟೆನ್ಸ್ ಎಕ್ಸಿಸ್ಟ್ ಮಾಡ್ತಾ ಇದೆಯಾ? ಯು ವಿಲ್ ಹ್ಯಾವ್ ಟು ಡೂ ದ ಸ್ಟಡಿ ಫಾರ್ ದಟ್.
ನೀವು ಅಂತೀರಾ ಹೂ, ದೆನ್ ದೇ ವಿಲ್ ಆಸ್ಕ್ ಯು ವಿಚ್ ಇನ್ಸೆಕ್ಟ್, ಯಾಕೆ ಹೇಳ್ತಾ ಇದ್ರೆ ಅದು ರಿಲೇಟೆಡ್ ಅಂತ. ದಟ್ ಮೀನ್ಸ್ ಯು ವಿಲ್ ಹ್ಯಾವ್ ಟು ಡೂ ಲಿಟಲ್ ಬಿಟ್ ಆಫ್ ಎವಲ್ಯೂಷನರಿ ರಿಲೇಷನ್ಶಿಪ್ ಸ್ಟಡೀಸ್. ನೀವು ಯಾವ ಆರ್ಗ್ಯಾನಿಸಮ್ಗೆ ಅದು ರಿಲೇಟೆಡ್ ಆಗಿದೆ, ಯಾಕೆ ರಿಲೇಟೆಡ್ ಆಗಿದೆ, ಏನು ಸಿಮಿಲಾರಿಟಿ, ಏನು ಡಿಫ್ರೆನ್ಸ್, ಇದೆಲ್ಲ ಹೇಳಬೇಕಾಗುತ್ತೆ. ನಮ್ಮದು ಫನ್ನಿ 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 ಆ್ಯಂಡ್ ಅ ವೆರಿ ಇಂಟ್ರೆಸ್ಟಿಂಗ್ ಏನಂತಾರೆ ಎಕ್ಸಾಂಪಲ್ ಕೊಡ್ತೀನಿ ನಾನು. ಇಟ್ ಇಸ್ ಬಿಲೀವ್ಡ್ ದ್ಯಾಟ್ ಚಿಕನ್ ಇದೆಯಲ್ವಾ, ಕೋಳಿ ಕೋಳಿಯ, ದ್ಯಾಟ್ ಈಸ್ ಆಕ್ಚುಲಿ ಡಿರೈವ್ಡ್ ಫ್ರಮ್ ಡೈನೋಸಾರ್ಸ್ ಅಂತ ಒಂದು ಥಿಯರಿ ಹೇಳಲ್ಲ, ಅಲ್ಲ ಎಕ್ಸ್ಪೆರಿಮೆಂಟಲ್ ಪ್ರೂಫ್ ಇದೆ ಅದಕ್ಕೆ. ಅದರ ಡಿ ಎನ್ ಎ ಕಂಟೆಂಟ್ ಆ್ಯಂಡ್ ಇದ್ರ ಡಿ ಎನ್ ಎ ಕಂಟೆಂಟ್ ದ ಡೈನೋಸಾರ್ಸ್ ಪರ್ಟಿಕ್ಯುಲರ್ ಟೈಪ್ ಆಫ್ ಡೈನೋಸಾರ್ ತುಂಬ ಸಿಮಿಲಾರಿಟಿ ಇದೆ ಅಂತೆ. ಕ್ವೈಟ್ ಇಂಟ್ರೆಸ್ಟಿಂಗ್, ಇವನ್ ಐ ವಾಸ್ ಶಾಕ್ಡ್. ಇನ್ನೊಂದು ಎನಾಲಜಿ ಅಥವಾ ಎಕ್ಸಾಂಪಲ್ ರಾದರ್ ಎನಾಲಜಿ ಎಲ್ಲ ಕೊಡ್ತೀನಿ ನಾನು. ದಟ್ ವಿ ಆರ್ ರಿಲೇಟೆಡ್ ಟು ಮಂಗಾಸ್, ಮಂಗನಿಂದ ಮಾನವ ಅಲ್ವಾ, ಇದೊಂದು ಮಾತಿದೆ. ಆ ಮಂಗವನ್ನು ನಾವು ಚೇಂಜ್ ಮಾಡಬೇಕು. ವಿ ಆರ್ ನಾಟ್ ಆ್ಯಕ್ಚುಲಿ ರಿಲೇಟೆಡ್ ಟು ಮಂಕೀಸ್, ವಿ ಆರ್ ರಿಲೇಟೆಡ್ ಟು ಏಪ್ಸ್. ಸೊ ಬೇಸಿಕ್ಲಿ ನಮ್ದೊಂದು ಕಾಮನ್ ಆನ್ಸೆಸ್ಟರ್ ಇತ್ತು. ಆ ಆನ್ಸೆಸ್ಟರ್ ಇವಾಲ್ಡ್ ಇನ್ ಟೂ ವೇಸ್. ಆ ಆನ್ಸೆಸ್ಟರ್ಲಿ ಕೆಲವರು ಇವಾಲ್ಡ್ ಇನ್ ಟು ಮಂಕೀಸ್, ಕೆಲವರು ಇವಾಲ್ಡ್ ಇನ್ ಟು ಏಪ್ಸ್. ಏಪ್ಸ್ ಕಂಟಿನ್ಯೂ ಟು ಇವಾಲ್ವ್ ಇನ್ ಟು ಹ್ಯೂಮನ್ಸ್. ಮಂಕೀಸ್ ಇವಲ್ಯೂಷನ್ ನಡೀತಾ ಇದೆ, ಬೇರೆ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಅದು. And we are evolving in a different direction. So we are actually more closely related to ape. ನೀವು ಅಂತಾರೆ ಮ್ಯಾಮ್ ಏಪ್ ಮತ್ತೆ ಮಂಕಿ ಮತ್ತೆ ಮಂಗ ಮತ್ತೆ ಏಪ್ ಅಂದ್ರೆ ಏನ್ ವ್ಯತ್ಯಾಸ? ಏಪ್ಸ್ ಯಾವ ಗೊತ್ತಾ? ಗೊರಿಲ್ಲಾ, ಚಿಂಪಾನ್ಸಿ ಇದೆಲ್ಲ ಏಪ್. ಮಂಕೀಸ್ ಅಲ್ಲಿ ಲಂಗೂರ್ ಅಂತ ಬರುತ್ತೆ, ದಟ್ ಈಸ್ ಮಂಕಿ. ಸೊ ವ್ಯತ್ಯಾಸ ಇದೆ, ಸುಮಾರು ವ್ಯತ್ಯಾಸ ಇದೆ. ದಟ್ಸ್ ವೈ ವೆನ್ ಯು ಲುಕ್ ಎಟ್ ಗೊರಿಲ್ಲಾ, ಐ ಡೋಂಟ್ ನೋ ಇಫ್ ಯು ಹ್ಯಾವ್ ಎವರ್ ಸೀನ್, ಝೂ ಅಲ್ಲಿ ನೀವು ಗೊರಿಲ್ಲಾವನ್ನ ವಿಟ್ನೆಸ್ ಮಾಡಿದ್ರೆ you will feel that it is the human being. Adra behavior, expression, nadiyo reeti, behave maado reeti, it's very much related to humans. So socially tumba evolve agide ape, and our DNA is very close to apes. Similarity ide namdu matte mangana DNA alli, but there's difference also. Okay, remember that. So systematics is something which is included now. ಇದಕ್ಕೆ ಇನ್ನೊಂದು ವರ್ಡ್ ಕೂಡ ಇದೆ ಮಕ್ಕಳೇ, ಅಂಡ್ ದಟ್ ಇಸ್ ಫೈಲೋಜೆನಿ. ನಿಮ್ಮ ಬೋರ್ಡ್ ಎಕ್ಸಾಮ್ಸ್ಗೆ ಒನ್ ಮಾರ್ಕ್ ಕ್ವೆಶನ್ ಆಗಿ ಕೇಳಿದ್ರು ಕೇಳಬಹುದು. ಅಲ್ಲ ಮ್ಯಾಮ್, ಒನ್ ಮಾರ್ಕ್ ಕ್ವೆಶನ್ ತೆಗ್ಬಿಟ್ಟಿದಾರಲ್ಲ. ಹೌದು, ಫಿಲ್ ಇನ್ ದ ಬ್ಲಾಂಕ್ಸ್ ಇದೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಇದೆ. 3 marks ಅಲ್ಲಿ 1+2 ಅಂತ ಕೆಲವೊಮ್ಮೆ ಕೊಡ್ತಾರ ಅವರು. ಸೊ ಮೇಕ್ ಅ ನೋಟ್ ಆಫ್ ದಿಸ್ ಆಲ್ಸೋ. ಓಕೆ, ಸೊ ಫೈಲೋಜೆನಿ, ವಾಟ್ ಇಸ್ ಫೈಲೋಜೆನಿ? ಫೈಲೋಜೆನಿ ಇಸ್ ನಥಿಂಗ್ ಬಟ್ ಸ್ಟಡಿ ಆಫ್ ಎವಲ್ಯೂಷನರಿ ರಿಲೇಷನ್ಶಿಪ್. ಇಲ್ಲ ವಾಟ್ ಇಸ್ ಸಿಸ್ಟಮ್ಯಾಟಿಕ್ಸ್ ಕೇಳಿದ್ರು ಕೇಳಬಹುದು. ಓಕೆನಾ? ಸರಿ, ಸೊ ಈ ಟ್ಯಾಕ್ಸನಮಿ ಮಾಡಬೇಕಾದ್ರೆ ಕೆಲವು ರೂಲ್ಸ್ ಬೇಕು, ಕೆಲವು ಪ್ರಿನ್ಸಿಪಲ್ಸ್ ಅಂಡ್ ಕ್ರೈಟೀರಿಯಾಸ್ ಬೇಕು ಅಲ್ವಾ? ಕೆಲವು ರೂಲ್ಸ್ ಇದೆ. ಹೂ ಗಿವ್ ದ ರೂಲ್? ಈ ಎಲ್ಲ ರೂಲ್ ICZN ಅಂಡ್ ICBN ಅನ್ನೋ ಎರಡು ಬಾಡೀಸ್ ಅಂತ ಹೇಳಬಹುದು, ಅಥವಾ ಸೆಟ್ ಆಫ್ ರೂಲ್ಸ್ ಅಂತ ಹೇಳಬಹುದು, ಅಲ್ಲಿ ನಿಮ್ಗೆ ಸಿಗುವಂಥದ್ದು. ಸೊ ದ ಕ್ರೈಟೀರಿಯಾ ಅಂಡ್ ದ ಪ್ರಿನ್ಸಿಪಲ್ಸ್ ಫಾರ್ ನೇಮಿಂಗ್ ಬೇಸಿಕ್ಲಿ ನಾಮನ್ಕ್ಲೇಚರ್, ಮೇನ್ಲಿ ನಾಮನ್ಕ್ಲೇಚರ್, ಓಕೆ, ಅದನ್ನ ಬರಿತಾ ಇದ್ದೀನಿ. ಯಾರು ಕೊಡ್ತಾರೆ? ಕ್ರೈಟೀರಿಯಾ ಪ್ಲೂರಲ್, ಕ್ರೈಟೀರಿಯಾನ್ ಸಿಂಗ್ಯುಲರ್ ಆಗುತ್ತೆ. ಕ್ರೈಟೀರಿಯಾ ಅಂಡ್ ಪ್ರಿನ್ಸಿಪಲ್ಸ್, ಓಕೆ, ಆಫ್ ನೇಮಿಂಗ್. ನೀವು ನಾಮನ್ಕ್ಲೇಚರ್ಗೆ ಬರಬೇಕಾದ್ರೆ ಕ್ಯಾರೆಕ್ಟರೈಸೇಷನ್, ಕ್ಲಾಸಿಫಿಕೇಶನ್, ಐಡೆಂಟಿಫಿಕೇಶನ್ ಎಲ್ಲ ಆದ ನಂತರನೇ ಬರಬೇಕು. ಫಸ್ಟ್ ನೀವು ಹೆಸರು ಕೊಡೋಕ್ಕಾಗಲ್ಲ, ಯು ಕ್ಯಾನ್ ಗಿವ್ ನೇಮ್ ಫಸ್ಟ್ ಅಲ್ವಾ, ದಟ್ ವೇ. ಸೊ ಕ್ರೈಟೀರಿಯಾ ಅಂಡ್ ಪ್ರಿನ್ಸಿಪಲ್ಸ್ ಆಫ್ ನೇಮಿಂಗ್ ಎರಡು ಕ್ಯಾಟಗರಿ ಹಾಕ್ತಾ ಇದ್ದೀನಿ ಇಲ್ಲಿ. ಅಂದರೆ ಹೀಗೆ ಹಾಕೋಣ, ಆನಿಮಲ್ಸ್ ಆದರೆ ಯಾವುದು, ಪ್ಲಾಂಟ್ಸ್ ಆದರೆ ಯಾವುದು. ಫಾರ್ ಆನಿಮಲ್ಸ್ ಇಟ್ ಈಸ್ ICZN, ಫುಲ್ ಫಾರ್ಮ್ ಗೊತ್ತಿರಲಿ ಹೇಳ್ತೀನಿ ನಾನು. ಫಾರ್ ಪ್ಲಾಂಟ್ಸ್ ಇಟ್ ಈಸ್ ICBN. ಯು ಕ್ಯಾನ್ ಇನ್ ಫ್ಯಾಕ್ಟ್ ಗೂಗಲ್, ನೀವು ಗೂಗಲ್ ಮಾಡಿದ್ರೆ ನಿಮಗೆ ಸೆಟ್ ಆಫ್ ರೂಲ್ಸ್ ಬರುತ್ತೆ ICZN, ICBN ಅಂಡರ್ ಪ್ರಿಯಾಂಬಲ್ ಆಫ್ ICZN, ICBN ಅಂತ ಬರುತ್ತೆ. ದೇರ್ ಯು ಹ್ಯಾವ್ ಲಾಟ್ ಆಫ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ನೀವು ಹೆಸರು ಕೊಡೋದು ಅಷ್ಟು ಸುಲಭ ಅಲ್ಲ. ಓಕೆ, ಕೆಲವೆಲ್ಲ ರೂಲ್ಸ್ ಇದೆ ಅದಕ್ಕೆ. ಅದರ ಬೇಸಿಕ್ 5 rules ಅನ್ನು ನಾವು ಕಲಿತೀವಿ. ಮಿಕ್ಕಿರುವಂತಹ ತುಂಬಾ ಉದ್ದ ಕಥೆ ಇದೆ, ವಿ ಡೋಂಟ್ ವಾಂಟ್ ದಟ್ ಅಲ್ವಾ. ಫುಲ್ ಫಾರ್ಮ್ ಏನೋ ನೋಡ್ಕೊಳ್ಳೋಣ. ಇಂಪಾರ್ಟೆಂಟ್ International Code of Zoological Nomenclature. Okay? The same for ICBN, International Code
ಫಾರ್ ಆರ್ ಆಫ್ ಬೊಟಾನಿಕಲ್ ನಾಮನ್ ಕ್ಲೇಚರ್ ಅಂತ ಬರುತ್ತೆ. ಸೊ ಬೊಟಾನಿಕಲ್ ನಾಮನ್ ಕ್ಲೇಚರ್, ಝೂಲಾಜಿಕಲ್ ನಾಮನ್ ಕ್ಲೇಚರ್. ವೈರಸ್ಗೆ ಬೇರೆ ಇದೆ, ಬ್ಯಾಕ್ಟೀರಿಯಾಕ್ ಬೇರೆ ಇದೆ, ಕಲ್ಟಿವೇಟೆಡ್ ಪ್ಲಾಂಟ್ಸ್ ಅಂದ್ರೆ ಹೈಬ್ರಿಡ್ ಪ್ಲಾಂಟ್ಸ್ಗೆ ಬೇರೆ ಇದೆ. ಬಟ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದೀಸ್ ಟು ಬೇಸಿಕ್, ICZ ಅಂಡ್ ICBN. ಪ್ಲೀಸ್ ಡೂ ಲುಕ್ ಇನ್ ಟು ದ ಫುಲ್ ಫಾರ್ಮ್. ಫುಲ್ ಫಾರ್ಮ್ ಇಂಪಾರ್ಟೆಂಟ್. ಮುಂದೆ ಹೋಗೋಣ. ಓಕೆ, ಸಾರಿ, ಸಿಲೆಬಸ್ ಬರ್ತಾ ಇದೆ ಪದೇ ಪದೇ. ಲೆಟ್ ಅಸ್ ಟಾಕ್ ಅಬೌಟ್ ದಿಸ್ ಬೈನೋಮಿಯಲ್ ನಾಮನ್ ಕ್ಲೇಚರ್ ಬಗ್ಗೆ ಮಾತಾಡೋಣ. ಈ ಬೈನೋಮಿಯಲ್ ನಾಮನ್ ಕ್ಲೇಚರ್ ಅಂದ್ರೆ ಏನು? ಟ್ರೈ ಟು ಡಿಕೋಡ್ ದ ನೇಮ್ಸ್ ಫಾರ್ ಆಲ್ ಆಫ್ ಯು ಹೂ ಡೋಂಟ್ ಲೈಕ್ ಬಯಾಲಜಿ. ಓಕೆ, ದಿಸ್ ಇಸ್ ಒನ್ ರೀಸನ್. ನಾನು ಸುಮಾರು ಮಕ್ಕಳ ಹತ್ರ ಬಯಾಲಜಿ ಯಾಕೆ ಇಷ್ಟ ಇಲ್ಲ ಅಂತ ಕೇಳಿದ್ರೆ, ಮ್ಯಾಮ್ ಉದ್ದ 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 ಟರ್ಮ್ಸ್ ಇದೆ ಅಂತೀರಾ. ಇಟ್ಸ್ ಈಸಿ. ಟರ್ಮ್ಸ್ ಅನ್ನ ನೀವು ಒಮ್ಮೆ ಅರ್ಥ ಮಾಡ್ಕೊಂಡ್ರೆ ಆಮೇಲೆ ಅದು ಮೀನಿಂಗ್ ಏನ್ ಚೇಂಜ್ ಆಗಲ್ಲ. ಸಪೋಸ್ ಹಿಯರ್ ಬೈ, ಬೈ ಮೀನ್ಸ್ ಟು. ಬೈ ನಾಮಿಯಲ್ ನಾಮನ್ ಕ್ಲೇಚರ್ ಅಂದ್ರೆ ನೇಮಿಂಗ್. ಇನ್ನು ಮುಂದೆ ಎಲ್ಲೇ ಈ ಎರಡು ವರ್ಡ್ ಬಂದ್ರೆ ಇಟ್ ವಿಲ್ ಮೀನ್ ದ ಸೇಮ್. ಸೊ ಒಮ್ಮೆ ಅರ್ಥ ಮಾಡ್ಕೊಂಡ್ರೆ ಸಾಕು. ಓಕೆ, ಸೊ ದೀಸ್ ಆರ್ ಆಲ್ ಆಕ್ಚುಲಿ ಈಸಿ ಟರ್ಮ್ಸ್. ಅರ್ಥ ಮಾಡ್ಕೊಳ್ಬೇಕು, ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಇಟ್ ಮೀನ್ಸ್. ಬೈನೋಮಿಯಲ್ ನಾಮನ್ ಕ್ಲೇಚರ್ ಅಂದ್ರೆ ಇಟ್ಸ್ ಅ ನೇಮಿಂಗ್ ಸಿಸ್ಟಮ್. ಒಂದು ನೇಮಿಂಗ್ ಸಿಸ್ಟಮ್ ವೇರ್ ದೇರ್ ಆರ್ ಟೂ ಕಾಂಪೊನೆಂಟ್ಸ್. ಆ ಹೆಸರಿನ ಸಿಸ್ಟಮ್ಗೆ ಎರಡು ಕಾಂಪೊನೆಂಟ್ಸ್ ಇರುತ್ತೆ. ವಾಟ್ ಆರ್ ದೇ? ಜೀನಸ್ ಅಂಡ್ ಸ್ಪೀಷೀಸ್. ಒಂದು ಜೀನಸ್ ಅಂಡ್ ಇನ್ನೊಂದು ಸ್ಪೀಷೀಸ್. ಅದನ್ನ ಬಿಡಿಸಿ ಸ್ಪೆಸಿಫಿಕ್ ಎಪಿಥೆಟ್ ಅಂತ ಬರಿತೀನಿ ನಾನು. ಓಕೆ, ಇದೇ ಬೈನೋಮಿಯಲ್ ನಾಮನ್ ಕ್ಲೇಚರ್. ಯಾರು ಕೊಟ್ಟಿರೋದು? ಹೂ ಪ್ರಪೋಸ್ಡ್ ಇಟ್? ದಿಸ್ ವಾಸ್ ಪ್ರಪೋಸ್ಡ್ ಬೈ ಲಿನೇಯಸ್, ಕ್ಯಾರೋಲಸ್ ಲಿನೇಯಸ್. ಅವರು ಈ ಮೆಥಡಾಲಜಿಯನ್ನು ಕೊಟ್ಟಿರೋದು. ಅಫ್ಕೋರ್ಸ್ ವಿ ಹ್ಯಾವ್ ಪ್ರಾಬಬ್ಲಿ ಮಾಡಿಫೈಡ್ ಲಿಟಲ್ ಬಿಟ್, ಕೆಲವೆಲ್ಲ ರೂಲ್ಸ್ ಆಡ್ ಆಗಿರಬಹುದು, ಬಟ್ ಓವರ್ ಆಲ್ ದ ಬೇಸಿಕ್ ಆಫ್ ನೇಮಿಂಗ್ ಹ್ಯಾಸ್ ಸ್ಟಿಲ್ ರಿಮೈನ್ ದ ಸೇಮ್. ಆ ಪ್ರಿನ್ಸಿಪಲ್ ಆಫ್ ನೇಮಿಂಗ್ ಏನು ಲಿನೇಯಸ್ ಕೊಟ್ಟಿದ್ರು ಅದು ಅದೇ ಆಗಿದೆ. ಓಕೆ, ಲಿನೇಯಸ್, ಸಾರಿ, ಅದೇನು ಚೇಂಜ್ ಆಗಿಲ್ಲ. ಅಂಡ್ ಲಿನೇಯಸ್ ಅವರು ಅವರ ಬುಕ್ಕಲ್ಲಿ ಹಿ ಹ್ಯಾಸ್ ಯೂಸ್ಡ್ ದಿಸ್ ಸಿಸ್ಟಮ್. ಎರಡು ಬುಕ್, ಒಂದು ಸಿಸ್ಟಮಾ ನ್ಯಾಚುರೇ ಅಂತ ಒಂದು ಅವರ ಪುಸ್ತಕ ಇದೆ. ಈವನ್ ನೌ ಇಟ್ ಇಸ್ ಅವೈಲೇಬಲ್. ನೀವು ಈ ಅಮೆಝಾನಲ್ಲಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ್ರೆ ಈ ಬುಕ್ ಇದು ಕಾಪಿ ಸಿಗುತ್ತೆ. ಕ್ವೈಟ್, ಎಷ್ಟು ಹಳೆ ಬುಕ್ ಇದು. ಹಳೆ ಹಳೆ ಅಂದರೆ ವಿ ಸ್ಟಿಲ್ ಹ್ಯಾವ್, ಐ ಮೀನ್ ನಾಟ್ ದ ಒರಿಜಿನಲ್ ಕಾಪಿ ಆಫ್ ಕೋರ್ಸ್, ಬಟ್ ಅದರದ್ದು ಅಂದ್ರೆ ಈವನ್ ನೌ ಇಟ್ ಇಸ್ ಪ್ರಿಂಟೆಡ್, ಲೈಕ್ ಪೀಪಲ್ ರೀಡ್ ಇಟ್ ಅಂತ ಆಯ್ತು. ಜನರು ಇದನ್ನು ಓದ್ತಾರೆ, ಸ್ಪೆಷಲಿ ಇಫ್ ಯು ಆರ್ ಇನ್ ಟು ಟ್ಯಾಕ್ಸೋನಾಮಿ ಫೀಲ್ಡ್. ಸಿಸ್ಟಮಾ ನ್ಯಾಚುರೇ ಅಂಡ್ ಇನ್ನೊಂದು ಸ್ಪೀಷೀಸ್ ಪ್ಲಾಂಟಾರಮ್. ಅವರ ಈ ಎರಡು ಪುಸ್ತಕದಲ್ಲಿ ಸುಮಾರು ಪುಸ್ತಕ ಬರೆದಿದ್ದಾರೆ. ಸ್ಪೀಷೀಸ್ ಪ್ಲಾಂಟಾರಮ್ ಅಂದ್ರೆ ಗಿಡಗಳ ಬಗ್ಗೆ ಅವರು ಕೊಟ್ಟಿರುವಂತಹ ಸ್ವಲ್ಪ ವಿವರಣೆ ಹೆಸರುಗಳು. ಸೊ ಸ್ಪೀಷೀಸ್ ಪ್ಲಾಂಟಾರಮ್, ಸಿಸ್ಟಮಾ ನ್ಯಾಚುರೇಲಿ ಪ್ರಾಣಿಗಳ ಬಗ್ಗೆ, ಆನಿಮಲ್ಸ್ ಬಗ್ಗೆ ಅವರು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಅಂಡ್ ಹಿ ಹ್ಯಾಸ್ ಯೂಸ್ ದಿಸ್ ನೇಮಿಂಗ್ ಸಿಸ್ಟಮ್ ಹಿಯರ್ ಇನ್ ದೀಸ್ ಟೂ ಬುಕ್ಸ್. ಸುಮಾರು ಫೇಮಸ್ ಬುಕ್, ಇವನ್ ನೌ ಇಟ್ ಇಸ್ ಅವೈಲೇಬಲ್, ದ ಕಾಪೀಸ್ ಆಫ್ ಇಟ್. ಎಸ್, ಲೆಟ್ಸ್ ಗೋ ಫಾರ್ವರ್ಡ್. ಸೊ ಈ ಬೈನೋಮಿಯಲ್ ನಾಮನ್ ಕ್ಲೇಚರ್ಗೆ ಕೆಲವು ರೂಲ್ಸ್ ಇದೆ, ಅಂಡ್ ಫ್ಯೂ ಆಫ್ ದ ರೂಲ್ಸ್ ಆರ್ ಆಸ್ ಗಿವನ್ ಬೈ ಲಿನೇಯಸ್, ಅಂಡ್ ವಿ ಹ್ಯಾವ್ ಮಾಡಿಫೈಡ್ ಅ ಫ್ಯೂ ಆಫ್ ದೆಮ್. ಕೆಲವು ರೂಲ್ಸ್ ಅನ್ನು ಅಫ್ಕೋರ್ಸ್ ನಾವು ಮಾಡಿಫೈ ಮಾಡಿದೀವಿ. ಸೊ ಲೆಟ್ ಅಸ್ ಲುಕ್ ಎಟ್ ದಟ್, ಅಂಡ್ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಸುಮಾರು ಸರಿ ಪ್ರಶ್ನೆ ರೂಲ್ಸ್ ಇಂದ ಬರುತ್ತೆ. ಇನ್ಫ್ಯಾಕ್ಟ್ ಈ ಪೂರ್ತಿ ಟೆಕ್ಸ್ಟ್ ಬುಕ್ ಅಲ್ಲಿ ಏನ್ ಇಂಪಾರ್ಟೆಂಟ್ ಅಂತ ಕೇಳಿದ್ರೆ, ದೇರ್ ಆರ್ ತ್ರೀ ಥಿಂಗ್ಸ್ ವಿಚ್ ಆರ್ ವೆರಿ ಇಂಪಾರ್ಟೆಂಟ್. ಒನ್ ಆಫ್ ದಿಸ್ ಇಸ್ ಬೈನೋಮಿಯಲ್ ನಾಮನ್ಕ್ಲೇಚರ್, ಇದು ರೂಲ್ಸ್. ಸೊ ಲೆಟ್ ಅಸ್ ಲುಕ್ ಎಟ್ ದ ರೂಲ್ಸ್. ಫಸ್ಟ್ ರೂಲ್ ನಾವು ಆಲ್ರೆಡಿ ಡೆಫಿನೇಷನ್ ಅಲ್ಲಿ ಬರ್ಕೊಂಡಿದೀವಿ, ದಟ್ ಎವ್ರಿ ಸೈಂಟಿಫಿಕ್ ನೇಮ್, ಓಕೆ, ಶುಡ್ ಹ್ಯಾವ್ ಟೂ ಕಾಂಪೊನೆಂಟ್ಸ್. ಯಾವುದೆಲ್ಲ? ಒಂದು ಜೀನಸ್ ಅಂಡ್ ಇನ್ನೊಂದು ಸ್ಪೆಸಿಫಿಕ್ ಎಪಿಥೆಟ್. ಇಲ್ಲ ಮ್ಯಾಮ್, ಯಾಕೆ ಬಿಡಿಸಿ ಬಿಡಿಸಿ ಸ್ಪೆಸಿಫಿಕ್ ಎಪಿಥೆಟ್ ಬರೀತಾ ಇದ್ರೆ ಸ್ಪೀಷೀಸ್ ಬರಿಬೋದಲ್ವಾ? ಎಸ್, ಬರಿಬೋದು, ತಪ್ಪೇನಿಲ್ಲ. ನಾನು ಬರಿತಾ ಇದ್ದೀನಿ ಬಿಕಾಸ್ ಆ ಹೆಸರು ನಿಮಗೆ ನೆನಪಾಗ್ಲಿ ಅಂತ. ಸ್ಪೆಸಿಫಿಕ್ ಎಪಿಥೆಟ್, ಆಲ್ ರೈಟ್. ಎಕ್ಸಾಂಪಲ್ ಕೊಡಿ ಅಂತ ನೀವು ಕೇಳಿದ್ರೆ, ಮಾವಿನ ಹಣ್ಣು, ಮಾವಿನ ಕಾಯಿ,
ಮ್ಯಾಂಜಿಫೆರಾ ಇಂಡಿಕಾ. ಮ್ಯಾಂಜಿಫೆರಾ ಇಸ್ ಜೀನಸ್ ನೇಮ್, ಇಂಡಿಕಾ ಇಸ್ ಸ್ಪೀಶೀಸ್ ನೇಮ್ ಅಲ್ವಾ. ಎರಡನೇ ರೂಲ್ ನೋಡೋಣ. ಐಲ್ ಗಿವ್ ಯು ಫೈವ್ ರೂಲ್ಸ್. ಮ್ಯಾಮ್ ಬುಕ್ಕಲ್ಲಿ ನಾಲ್ಕೇ ಇದೆ. ಹೌದು, ರೂಲ್ ಮುಗ್ದ ನಂತರ, ನಾಲ್ಕು ರೂಲ್ ಮುಗ್ದ ನಂತರ ಕೆಳಗಡೆ ಇನ್ನೊಂದು ರೂಲ್ ಇದೆ, ಅದನ್ನ ಕೂಡ ನಾನು ಆ್ಯಡ್ ಮಾಡಿ ಕೊಡ್ತೇನೆ, ಬಿಕಾಸ್ ಅಲ್ಲಿಂದ ಕೂಡ ಕ್ವೆಶನ್ಸ್ ಬರಬಹುದು. ಇದ್ ನೋಡಿ, ಜೀನಸ್ ನೇಮ್ ಸ್ಟಾರ್ಟ್ಸ್ ವಿತ್ ಕ್ಯಾಪಿಟಲ್ ಲೆಟರ್ ಅಂಡ್ ಸ್ಪೀಶೀಸ್ ವಿತ್ ಸ್ಮಾಲ್ ಲೆಟರ್ ವಿತ್ ಸ್ಮಾಲ್ ಲೆಟರ್ ಅಲ್ವಾ. ಎಸ್. ನೆಕ್ಸ್ಟ್ ರೂಲ್ ಯಾವುದು ಅಂತ ನೋಡೋಣ. ಲೆಟ್ ಅಸ್ ಲುಕ್ ಎಟ್ ದ ಥರ್ಡ್ ರೂಲ್. ನೀವು ಬರಿತಾ ಇರಬೇಕಾದ್ರೆ, ವೆನ್ ರೈಟಿಂಗ್ ಓಕೆ, ಅಂಡರ್ಲೈನ್ ಜೀನಸ್ ಅಂಡ್ ಸ್ಪೀಶೀಸ್ ನೇಮ್ ಸೆಪರೇಟ್ಲಿ ಸೆಪರೇಟ್ಲಿ. ಹೌ ಐ ಹ್ಯಾವ್ ಅಂಡರ್ಲೈನ್ಡ್ ಹಿಯರ್, ಒಟ್ಟಿಗೆ ಒಂದು ಲೈನ್ ಅಲ್ಲ, ಬೇರೆ ಬೇರೆ ಅಂಡರ್ಲೈನ್ ಆಗಬೇಕು. ಓಕೆ, ಇನ್ನೊಂದೇನು, ವಾಟ್ ಇಸ್ ದಿ ಅದರ್ ಒನ್? ವೆನ್ ಪ್ರಿಂಟಿಂಗ್ ಪ್ರಿಂಟ್ ಮಾಡಬೇಕಾದ್ರೆ, ಇಟ್ ಶುಡ್ ಬಿ ಜೀನಸ್ ಅಂಡ್ ಸ್ಪೀಶೀಸ್ ನೇಮ್ ಇಟ್ಯಾಲಿಕ್ಸ್ ಅಲ್ಲಿ ಇರಬೇಕು. ಇಟ್ಯಾಲಿಕ್ಸ್ ಅಂದ್ರೆ ಏನು ಮಕ್ಕಳೇ? ವಿ ಆಲ್ ನೋ ದಿಸ್ ಅಲ್ವಾ, ಎಲ್ಲರೂ ಟೈಪಿಂಗ್ ಮಾಡ್ತೀವಿ, ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮು, ಅದೇ ಇದು. ಇಟ್ಯಾಲಿಕ್ಸ್ ಅಂದ್ರೆ ಮಲ್ಕೊಂಡಿರುವಂಥದ್ದು. ಆಲ್ಫಾಬೆಟ್ ಶುಡ್ ಬಿ ಸ್ಲ್ಯಾಂಟೆಡ್, ಅದೇ ಇಟ್ಯಾಲಿಕ್ಸ್. ಓಕೆ, ಇಟ್ಯಾಲಿಸೈಸ್ಡ್ ಅಂತ ಬರ್ದಿದ್ದೀನಿ. ಓಕೆ, ನೆಕ್ಸ್ಟ್ ಇನ್ನೊಂದು ಏನಪ್ಪ, ಲ್ಯಾಂಗ್ವೇಜ್ ಆಫ್ ದ ಸೈಂಟಿಫಿಕ್ ನೇಮ್. ಕನ್ನಡದಲ್ಲಿ ಕೊಡ್ತೀನಿ, ನಾನು ಕನ್ನಡದಲ್ಲೇ ಕೊಡೋದಪ್ಪ, ಯಾರು ಒಪ್ಕೊಳ್ಳೋದು ಇಂಟರ್ನ್ಯಾಷನಲಿ? ಓಕೆ, ಇಲ್ಲ ಇಂಗ್ಲೀಷಲ್ಲಿ ಕೊಡ್ತೀನಿ, ಇಲ್ಲ ಬೇರೆ ಯಾವುದಾದ್ರೂ ಭಾಷೆಯಲ್ಲಿ ಕೊಡ್ತೀನಿ, ಯಾರು ಒಪ್ಕೊಳ್ಳಲ್ಲ. ದ ಲ್ಯಾಂಗ್ವೇಜ್ ಶುಡ್ ಬಿ ಲ್ಯಾಟಿನ್. ಯಾರು ಇವಾಗ ಯೂಸ್ ಮಾಡಲ್ಲ, ಆಕ್ಚುಲಿ ಲ್ಯಾಟಿನ್ ಲುಪ್ತವಾಗಿರುವಂತಹ ಭಾಷೆ, ನಾಟ್ ಸ್ಪೋಕನ್ ಎನಿವೇ ಕರೆಂಟ್ಲಿ. ಲ್ಯಾಟಿನ್ ಅನ್ನ ಯೂಸ್ ಮಾಡ್ತೀವಿ ಯಾಕೆ ಗೊತ್ತಾ? ಒಂದು ಭಾಷೆಯನ್ನ ಪದೇ ಪದೇ ಬಳಸ್ಬೇಕಾದ್ರೆ ಅದು ಚೇಂಜ್ ಆಗ್ತಾ ಇರುತ್ತೆ. ಕನ್ನಡ ನಾವು ಯಾವ ಏನ್ ಮಾತಾಡ್ತೀವಿ, ವಾಟ್ ಇಸ್ ರೇರ್ ಇನ್ ದ ಟೆಕ್ಸ್ಟ್ ಬುಕ್, ಹಳೆ ಕನ್ನಡ ಎಷ್ಟು ಕಂಪ್ಯಾರಿಸನ್ ಮಾಡಿ, ಕನ್ನಡ ಎಷ್ಟು ಚೇಂಜ್ ಆಗಿದೆ. ದ ಸೇಮ್ ವಿತ್ ಎನಿ ಲ್ಯಾಂಗ್ವೇಜ್, ಇಂಗ್ಲಿಷ್ ಕೂಡ ಚೇಂಜ್ ಆಗುತ್ತೆ, ಬೇರೆ ಭಾಷೆಗಳನ್ನು ತಗೊಂಡ್ರೆ ಅದು ಕೂಡ ಚೇಂಜ್ ಆಗುತ್ತೆ. ಲುಪ್ತವಾಗಿರುವಂತಹ ಭಾಷೆ ವಿಚ್ ಇಸ್ ನಾಟ್ ಇನ್ ಯೂಸ್ ಚೇಂಜ್ ಆಗಲ್ಲ. ಸೊ ನೀವು ಯಾವತ್ತೂ ಲ್ಯಾಟಿನ್ ಅಲ್ಲಿ ಆ ಹೆಸರು ಕೊಟ್ರೆ ಆ ಮೀನಿಂಗ್ಸ್ ಹಂಗೆ ಉಳಿಯುತ್ತೆ. ಇನ್ನು 100 ವರ್ಷ ಆದ್ಮೇಲೆ ಅದು ಚೇಂಜ್ ಆಗುತ್ತೆ? ನೋ, ಆ ಆಪ್ಷನ್, ಆ ಪಾಸಿಬಿಲಿಟಿ ಇಲ್ಲ ಅಂತ ಹೇಳಬಹುದು. ಸೊ ದ ನೇಮ್ಸ್ ಆರ್ ಗಿವೆನ್ ಇನ್ ಲ್ಯಾಟಿನ್. ಇನ್ನೊಂದು ರೂಲ್ ಅಂಡ್ ದ ಲಾಸ್ಟ್ ರೂಲ್, ಇದು ನಾಲ್ಕು ರೂಲ್ ಆಕ್ಚುಲಿ. ನಿಮ್ಮ 2 ಮಾರ್ಕಿನ ಪ್ರಶ್ನೆ ಅಂತ ಬಂದ್ರೆ ನಿಮ್ಮ ಬೋರ್ಡ್ ಎಕ್ಸಾಮ್ ಅಲ್ಲಿ, ದಿಸ್ ಇಸ್ ವಾಟ್ ಯು ಕ್ಯಾನ್ ರೈಟ್. ಇನ್ನೊಂದು ಪಾಯಿಂಟ್ ಆಡ್ ಮಾಡ್ತೀನಿ ಫ್ರಮ್ KCET ಅಂಡ್ ನೀಟ್ ಪಾಯಿಂಟ್ ಆಫ್ ವ್ಯೂ. ಅದು ಯಾವುದು ಗೊತ್ತಾ? ಆಥರ್ ನೇಮ್. ಆಥರಿನ ಹೆಸರನ್ನ ಎಲ್ಲಿ ಬರೀತೀರಾ? ಈ ಆಥರ್ ಯಾರಪ್ಪ? ಮ್ಯಾಂಜಿಫೆರಾ ಇಂಡಿಕಾ ಕಂಡುಹಿಡಿದವರು ಅಥವಾ ಫಸ್ಟ್ ಡಿಸ್ಕ್ರೈಬ್ ಮಾಡಿರೋರು ಲಿನೇಯಸ್, ಅವರು ಆಥರ್ ಆಗ್ತಾರೆ. ನಾನು ಯಾವುದೋ ಒಂದು ಕಾರ್ಡ್ ವಿಸಿಟ್ ಮಾಡಿ ಅಲ್ಲಿ ಯಾವುದೋ ಒಂದು ಇನ್ಸೆಕ್ಟ್ ಅನ್ನ ನೋಡಿ, ಓಹೋ ದಿಸ್ ಇಸ್ ದ ಫಸ್ಟ್ ಆಫ್ ಇಟ್ಸ್ ಕೈಂಡ್, ಯಾರು ಇದನ್ನ ಡಿಸ್ಕ್ರೈಬ್ ಮಾಡಿಲ್ಲ ಅಂದ್ರೆ, ಚೈತ್ರಾ ವಿಲ್ ಬಿಕಮ್ ದಿ ಆಥರ್ ಆಫ್ ದಟ್ ಇನ್ಸೆಕ್ಟ್. ಅಂದ್ರೆ ಆ ಇನ್ಸೆಕ್ಟ್ ನ ವಿವರಣೆ ಕೊಟ್ಟವಳು ನಾನು, ಕ್ಯಾರೆಕ್ಟರೈಸ್ ಮಾಡಿರೋಳು ನಾನು, ಐಡೆಂಟಿಫೈ ಮಾಡಿದ್ದು ನಾನು, ನಾಮನ್ಕ್ಲೇಚರ್ ನಾಮಕರಣದ ಸೌಭಾಗ್ಯ ಯಾರಿಗೆ, ಓಕೆ ನಾಮಕರಣದ ಲಕ್ ಯಾರಿಗೆ ಹೋಗುತ್ತೆ? ನನ್ಗೆ ಹೋಗುತ್ತೆ. ಐ ವಿಲ್ ಬಿ ದ ಒನ್ ಹೂ ವಿಲ್ ನೇಮ್ ಇಟ್, ಐ ಬಿಕಮ್ ದಿ ಆಥರ್. ದ ಸೇಮ್ ವೇ ಹೌ ಲಿನೇಯಸ್ ಇಸ್ ಆಥರ್ ಫಾರ್ ಮ್ಯಾಂಜಿಫೆರಾ ಇಂಡಿಕಾ. ಸೊ ಆಥರ್ ನೇಮ್ ಓಕೆ, ಎಲ್ಲಿ ಬರೀತೀರಾ? ಇನ್ಕ್ಲೂಡ್ ಮಾಡ್ಬೇಕಾ? ಅಫ್ಕೋರ್ಸ್ ಮಾಡ್ಬೇಕು. ಅಷ್ಟು ಕಷ್ಟಪಟ್ಟು ನಾನು ಇನ್ಸೆಕ್ಟ್ ಹುಡುಕಿದ್ದೀನಿ, ನಾನು ಐಡೆಂಟಿಫೈ ಮಾಡಿದ್ದೀನಿ, ಕ್ಯಾರೆಕ್ಟರೈಸ್ ಮಾಡಿದ್ದೀನಿ. ಒಂದು ಬುಕ್ಕಲ್ಲಿ ಆ ಇನ್ಸೆಕ್ಟ್ನ ಬಗ್ಗೆ ಪ್ರಿಂಟ್ ಆಗಬೇಕಾದ್ರೆ ನನ್ನ ಹೆಸರು ಬೇಕಲ್ವಾ? ಇಲ್ಲಾಂದ್ರೆ ನನ್ಗೆ ಬೇಜಾರಾಗುತ್ತೆ. ದ ಸೇಮ್ ವಿತ್ ದ ಅದರ್ ಆಥರ್ಸ್ ಆಲ್ಸೊ ಐ ಸಪೋಸ್. ಇಟ್ಸ್ ಅ ವೇ ಆಫ್ ಗಿವಿಂಗ್, ಯು ನೋ, ಕೆಲಸ ಮಾಡಿದ್ದಾರೆ ಅಂತ ಬೇಸಿಕ್ಲಿ ಒಂದು ರೆಸ್ಪೆಕ್ಟ್ ಕೊಡೋದು ಅವ್ರಿಗೆ. ಸೊ ಆಥರ್ ನೇಮ್ ಫಸ್ಟ್ ಆಫ್ ಆಲ್ ಎಲ್ಲಿ ಇನ್ಕ್ಲೂಡ್ ಆಗುತ್ತೆ ನೋಡೋಣ. ಶುಡ್ ಬಿ ಇನ್ಕ್ಲೂಡೆಡ್,
ಶುಡ್ ಬಿ ಇನ್ಕ್ಲೂಡೆಡ್ ಆಫ್ಟರ್ ಸ್ಪೀಷೀಸ್ ಇನ್ ಆಬ್ರಿವೇಟೆಡ್ ಫಾರ್ಮ್. ಆಬ್ರಿವೇಟೆಡ್ ಫಾರ್ಮ್ ಹಾಗಂದ್ರೆ ಏನು? ಆಬ್ರಿವೇಷನ್ ಅಂತ ಹೇಳೋದು ಶಾರ್ಟ್ ಫಾರ್ಮ್. ಸಿ ಎಚ್ ಎ ಐ ಟಿ ಆರ್ ಎ ಅಂತ ಇದೆ, ಸೊ ಸಿ ಎಚ್ ಎ ಸಿ ಎಚ್ ಎ ಐ ಅಂತ ಹಾಕಬಹುದು. ಲಿನೇಯಸ್ಗೆ ಲಿನ್ ಎಲ್ ಐ ಎನ್ ಎನ್ ಅಂತ ಹಾಕ್ತಾರೆ. ಯು ಕ್ಯಾನ್ ಇನ್ಫ್ಯಾಕ್ಟ್ ಚೂಸ್ ನಿಮ್ಗೆ ಯಾವ ಆಲ್ಫಬೆಟ್ ಹೇಗೆ ಯೂಸ್ ಮಾಡ್ಕೊಂತೀರಾ ಅಂತ ಚೂಸ್ ಮಾಡಬಹುದು. ರೈಟ್, ಸೊ ನಾನು ಇದಕ್ಕೆ ಎಕ್ಸಾಂಪಲ್ ಕೂಡ ಕೊಡ್ತೀನಿ, ಇಲ್ಲೇ ಬರ್ದ್ಬಿಡೋಣ. ಇಲ್ಲಿ ನೋಡಿ ಹೇಗೆ ಅಂತ, ಎಲ್ ಐ ಎನ್ ಎನ್ ಅಂಡರ್ಲೈನ್ ಮಾಡುವಂಗಿಲ್ಲ, ಅದನ್ನ ಇಟ್ಯಾಲಿಕ್ಸ್ ಅಲ್ಲಿ ಪ್ರಿಂಟ್ ಮಾಡುವಂಗಿಲ್ಲ. ಬೇಕಂದ್ರೆ ನೋಟ್ ಮಾಡ್ಕೊಳ್ಳಿ, ಯು ಡೋಂಟ್ ಹ್ಯಾವ್ ಟು ಅಂಡರ್ಲೈನ್ ದಿ ಆಥರ್ ನೇಮ್. ಏನ್ ಪ್ರಿಂಟ್ ಮಾಡ್ತೀರಾ ಅದನ್ನ ಇಟ್ಯಾಲಿಕ್ಸ್ ಅಲ್ಲಿ ಹಾಕ್ಬೇಕಂತಿಲ್ಲ. ಅಂಡ್ ಇಟ್ ಶುಡ್ ಸ್ಟಾರ್ಟ್ ಆಕ್ಚುಲಿ ವಿತ್ ಕ್ಯಾಪಿಟಲ್ ಲೆಟರ್. ನೌನ್ ಅಲ್ವಾ ಇಂಗ್ಲಿಷ್, ಇಟ್ಸ್ ಅ ನೇಮ್ ಆಫ್ ಅ ಪರ್ಸನ್, ನೌನ್ ಆಯ್ತು, ಹೆನ್ ಸ್ಟಾರ್ಟ್ಸ್ ವಿತ್ ಅ ಕ್ಯಾಪಿಟಲ್ ಲೆಟರ್. ಅರ್ಥ ಆಯ್ತಲ್ವಾ? ಅಬ್ರಿವೇಟೆಡ್ ಅಂದ್ರೆ ಶಾರ್ಟ್ ಫಾರ್ಮ್. ಸೊ ದೀಸ್ ಆರ್ ದ ರೂಲ್ಸ್, ಗುಡ್ ಟು ಗೋ, ಈಸಿ. ಐ ಡೋಂಟ್ ಥಿಂಕ್ ಇಟ್ಸ್ ಡಿಫಿಕಲ್ಟ್. ವೆಲ್, ದ ನೆಕ್ಸ್ಟ್ ಪಾರ್ಟ್ ಆಫ್ ಇಟ್, ರೂಲ್ಸ್ ಆಫ್ ಬೈನೋಮಿಯಲ್ ನಾಮನ್ಕ್ಲೇಚರ್ ಆಯ್ತು. ಸರಿ, ನೆಕ್ಸ್ಟ್ ಟ್ಯಾಕ್ಸನಾಮಿಕಲ್ ಕ್ಯಾಟಗರೀಸ್. ಕ್ಯಾಪಿಟಲ್ಸ್ ಅಲ್ಲಿ ಬರೆಯೋಣ. ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಯಾವುದೆಲ್ಲ? ಲೆಟ್ಸ್ ಸಿ ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಯಾವುದೆಲ್ಲ. ಏಳು, ಸೆವೆನ್ ಆಬ್ಲಿಗೇಟ್ ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಇರುತ್ತೆ. ಓಕೆ, ಸೊ ಸೆವೆನ್ ಆಬ್ಲಿಗೇಟ್. ಆಬ್ಲಿಗೇಟ್ ಅಂದ್ರೆ ಏನು? ಕೊಡಲೇಬೇಕಾಗಿರುವಂಥದ್ದು. ಲೈಕ್ ಐ ಸೆಡ್, ಇಫ್ ಐ ಕ್ಲಾಸಿಫೈ, ಇಫ್ ಐ ಫೈಂಡ್ ಔಟ್ ಎನ್ ಆರ್ಗ್ಯಾನಿಸಮ್, ಅದನ್ನ ಕ್ಯಾರೆಕ್ಟರೈಸ್ ಮಾಡ್ತಾ ಇದ್ದೀನಿ, ಐಡೆಂಟಿಫೈ ಮಾಡ್ತಾ ಇದ್ದೀನಿ ಅಂದ್ರೆ ಈ ಏಳು ಕ್ಯಾಟಗರೀಸ್ ನಾನು ಕೊಡಲೇಬೇಕು. ಇಲ್ಲ, ನನ್ನ ಸ್ಪೀಷೀಸ್ ನೇಮ್ ಗೊತ್ತಿಲ್ಲ, ನಾನು ಕೊಡಲ್ಲ, ರಿಜೆಕ್ಟ್ ಆಗುತ್ತೆ. ಏ ಇಲ್ಲ, ಫೈಲಮ್ ಯಾಕೆ ಕೊಡ್ಬೇಕು ನಾನು, ನಂಗೆ ಗೊತ್ತಿಲ್ಲ. ಆಹಾ, ಡಸಂಟ್ ವರ್ಕ್ ಲೈಕ್ ದಟ್. ಈ ಏಳು ಕ್ಯಾಟಗರಿ ನೀವು ಕೊಡಲೇಬೇಕು. ನಾವು ಸ್ಪೀಷೀಸ್ ಅಂಡರ್ ಸಬ್ ಸ್ಪೀಷೀಸ್ ಬರುತ್ತೆ, ಫ್ಯಾಮಿಲಿ ಅಂತ ವರ್ಡ್ ಕೇಳಿರ್ತೀರ, ಸಬ್ ಫ್ಯಾಮಿಲಿ ಬರುತ್ತೆ, ಅದೆಲ್ಲ ಕೊಟ್ಟಿಲ್ಲ ಅಂದ್ರೆ ಓಕೆ, ಬಟ್ ದೀಸ್ ಸೆವೆನ್ ಹ್ಯಾವ್ ಟು ಬಿ ಗಿವೆನ್. ಓಕೆನಾ, ಇದನ್ನ ನೆನ್ಪಿಟ್ಕೊಳ್ಳಿ. ಟ್ಯಾಕ್ಸನಾಮಿಕ್ ಕ್ಯಾಟಗರಿಯನ್ನ ಕೆಲವು ಬುಕ್ ಅಲ್ಲಿ ಲಿನೇಯನ್ ಹೈರಾರ್ಕಿ ಅಂತ ಕೂಡ ಕೊಟ್ಟಿರ್ತಾರೆ. ಇಟ್ಸ್ ದ ಸೇಮ್. ಓಕೆ, ಇಟ್ಸ್ ದ ಸೇಮ್, ನಥಿಂಗ್ ಡಿಫ್ರೆಂಟ್. ಸೊ ಲೆಟ್ ಅಸ್ ಲುಕ್ ಎಟ್ ವಾಟ್ ದೇ ಆರ್. ಲೆಟ್ ಅಸ್ ಲುಕ್ ಎಟ್ ವಾಟ್ ದೇ ಆರ್, ಸ್ಟಾರ್ಟಿಂಗ್ ವಿತ್ ದ ಹೈಯೆಸ್ಟ್ ಕಿಂಗ್ಡಮ್. ಓಕೆ, ಫೈಲಮ್. ಫೈಲಮ್ ಅಂದ್ರೆ ಆನಿಮಲ್ಸ್ಗೆ ಹೋಯ್ತದ್ದು, ಗಿಡಗಳಾದ್ರೆ ಡಿವಿಷನ್ ಆಗುತ್ತೆ. ಓಕೆನಾ, ಕ್ಲಾಸ್, ಆರ್ಡರ್, ಫ್ಯಾಮಿಲಿ, ಜೀನಸ್, ಸ್ಪೀಷೀಸ್. ಓಕೆ, ಇದೇ ಆರ್ಡರ್ ಅಲ್ಲಿ ಬರಿಬೇಕು. ಕಿಂಗ್ಡಮ್ ಇಂದ ಸ್ಪೀಷೀಸ್ ಡಿಸೆಂಡಿಂಗ್ ಆರ್ಡರ್ ಆಗುತ್ತೆ, ಸ್ಪೀಷೀಸ್ ಇಂದ ಕಿಂಗ್ಡಮ್ ಅಸೆಂಡಿಂಗ್ ಆರ್ಡರ್ ಆಗುತ್ತೆ. ಯಾವ್ದಾದ್ರು ಒಂದು ನೆನ್ಪಿಟ್ಕೊಂಡ್ರೆ ಸಾಕು. ಫಾರ್ ಮೀ ಕಿಂಗ್ಡಮ್ ಟು ಸ್ಪೀಷೀಸ್ ಬೇಗ ನೆನ್ಪುಳಿಯುತ್ತೆ. ಮೇ ಬಿ ನನ್ನ ಟೀಚರ್ ಏನ್ ಮಾಡಿದ್ದಾರೆ ಗೊತ್ತಾ, ತಲೆಯಲ್ಲಿ ಒಂದು ನಿಮೋನಿಕ್ ತುಂಬಿಸ್ಬಿಟ್ಟಿದ್ದಾರೆ. ಅಂಡ್ ಐ ಥಿಂಕ್ ದಟ್ ವಾಸ್ ದ ಫಸ್ಟ್ ನಿಮೋನಿಕ್ ದಟ್ ಐ ಸ್ಟಡಿಡ್, ಅಂಡ್ ಅದು ಉಳ್ಕೊಂಡಿದೆ ನನ್ನ ತಲೆಯಲ್ಲಿ. ನಿಮ್ಗೂ ಕೊಡೋಣ. ಅಂಡ್ ಇಟ್ಸ್ ಅ ವೆರಿ ಸಿಂಪಲ್ ಅಂಡ್ ಈಸಿ ಒನ್, ಎಲ್ಲ ಕಡೆನೂ ನೀವು ಗೂಗಲ್ ಮಾಡಿದ ತಕ್ಷಣ ಬರುತ್ತೆ. ಲೆಟ್ ಅಸ್ ಸೀ ದ ನಿಮೋನಿಕ್. ಕೀಪ್ ಪಾಟ್. ಓಕೆ, ಕ್ಲೀನ್, ಆರ್, ಫ್ಯಾಮಿಲಿ, ಗೆಟ್, ಸಿಕ್. ಪಾಟ್ಸ್ ಅನ್ನ ಕ್ಲೀನ್ ಆಗಿಡು, ಇಲ್ಲಾಂದ್ರೆ ಫ್ಯಾಮಿಲಿ ಹುಷಾರ್ ತಪ್ಪುತ್ತೆ ಅಂತ. ಸೊ ಕೀಪ್ ಪಾಟ್ಸ್ ಕ್ಲೀನ್, ಆರ್ ಫ್ಯಾಮಿಲಿ ಗೆಟ್ ಸಿಕ್, ಆರ್ ಫ್ಯಾಮಿಲಿ ಫ್ಯಾಮಿಲೀಸ್, ಡಸಂಟ್ ಮ್ಯಾಟರ್. ಸೊ ಇದು ನನಗೆ ಕೊಟ್ಟಿರೋದು. ಅಂಡ್ ಲೈಕ್ ಐ ಸೆಡ್, ದಿಸ್ ದ ಫಸ್ಟ್ ನಿಮೋನಿಕ್ ದಟ್ ಐ ಸ್ಟಡಿ. ಐ ಆಮ್ ನಾಟ್ ಅ ಹ್ಯೂಜ್ ಫ್ಯಾನ್. ನನಗೆ ನಿಮೋನಿಕ್ ನೆನ್ಪಿಟ್ಕೊಳ್ಳೋದು ದೊಡ್ಡ ತಲೆ ಬಿಸಿ. ನಿಮೋನಿಕ್ ನೆನ್ಪಿಟ್ಕೊಳ್ಳು, ಆಮೇಲೆ ಇದು ನೆನ್ಪಿಟ್ಕೊಳ್ಳು. ಸೊ ವಾಟ್ ಐ ಡೂ,
ಡೈರೆಕ್ಟ್ ಕಾನ್ಸೆಪ್ಟ್ ನೆನ್ಪಿಟ್ಕೊಂಡ್ರೆ ಹೇಗಂತೆ, ದಿಸ್ ಇಸ್ ಮೈ ಐಡಿಯಾ ಆಫ್ ಸ್ಟಡಿಂಗ್, ಮೈಟ್ ವೇರಿ ಫಾರ್ ಯು, ನಿಮ್ಗೆ ಇದು ವರ್ಕ್ ಆಗುತ್ತೆ ಅಂದ್ರೆ ನೆನ್ಪಿಟ್ಕೊಳ್ಳಿ. ಐ ವಿಲ್ ಗಿವ್ ಯು ನಿಮ್ಮಾನಿಕ್ಸ್ ಮುಂದೆ ಬರೋಂಥ ಚಾಪ್ಟರ್ಸ್ ಅಲ್ಲಿ ಏನಾದರೂ ಇದ್ರೆ ಐ ವಿಲ್ ಕ್ರಿಯೇಟ್ ಸಮ್ ನಿಮ್ಮಾನಿಕ್ ಆ್ಯಂಡ್ ಗಿವ್ ಯು ಹಿಯರ್ ಅಂಡ್ ದೇರ್. ಓಕೆನಾ? ರೈಟ್, ಇಲ್ಲಿ ನೀವು ಏನು ನೆನ್ಪಿಟ್ಕೊಳ್ಬೇಕು, ವಾಟ್ ಶುಡ್ ಯು ರಿಮೆಂಬರ್ ಹಿಯರ್, ಇದನ್ನ ನೋಡೋಣ. ಆಸ್ ಯು ಮೂವ್ ಫ್ರಾಮ್ ಕಿಂಗ್ಡಮ್ ಟು ಸ್ಪೀಷೀಸ್, ಓಕೆ, ಕಿಂಗ್ಡಮ್ ಟು ಸ್ಪೀಷೀಸ್ ನೀವು ಮೂವ್ ಆಗ್ತಾ ಆಗ್ತಾ ದ ಸಿಮಿಲಾರಿಟೀಸ್ ಇನ್ಕ್ರೀಸ್. ಎರಡು ಜೀವಿಗಳ ಮಧ್ಯೆ ಇರುವಂತಹ ಓಕೆ ಸಿಮಿಲಾರಿಟೀಸ್ ಏನಿದೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಎರಡು ಜೀವಿಗಳ ಮಧ್ಯೆ ಇರುವಂತಹ ವಿಭಿನ್ನತೆ ಫ್ರಮ್ ಕಿಂಗ್ಡಮ್ ಟು ಸ್ಪೀಷಿ ಕಮ್ಮಿ ಆಗ್ತಾ ಹೋಗುತ್ತೆ. ಡಿಫ್ರೆನ್ಸಸ್ ಡಿಕ್ರೀಸ್, ಸಿಮಿಲಾರಿಟೀಸ್ ಇನ್ಕ್ರೀಸ್, ಇದು ನೆನ್ಪಿಟ್ಕೊಳ್ಳಿ. ಇದನ್ನ ಉಲ್ಟಾ ಕೇಳ್ಬಹುದು ಅವರು, ಸ್ಪೀಷೀಸ್ ಟು ಕಿಂಗ್ಡಮ್ ಏನಾಗುತ್ತೆ, ಡಿಫ್ರೆನ್ಸಸ್ ಇನ್ಕ್ರೀಸ್ ಸಿಮಿಲಾರಿಟೀಸ್ ಡಿಕ್ರೀಸ್ ಅಂತ ಬರೀಬಹುದು ಅಲ್ವಾ? ಸೊ ಹೌ ಡು ವಿ ರೈಟ್, ವಿ ವಿಲ್ ರೈಟ್ ಇಟ್ ಲೈಕ್ ದಿಸ್, ಓಕೆ, ಡಿಫ್ರೆನ್ಸಸ್ ಡಿಕ್ರೀಸ್, ರೈಟ್, ಅಂಡ್ ಸಿಮಿಲಾರಿಟೀಸ್ ಇನ್ಕ್ರೀಸ್. ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ಆಲ್ ರೈಟ್, ಎಸ್. ಇನ್ನೇನಾದ್ರೂ ನೆನ್ಪಿಟ್ಕೊಳ್ಬೇಕಾ? ಇಲ್ಲ ಮ್ಯಾಮ್ ಅರ್ಥ ಆಗಿಲ್ಲ, ಎಕ್ಸಾಂಪಲ್ ಕೊಡಿ. ಸರಿ, ನಾನು ನಿಮಗೆ ನಾಯಿ ಮತ್ತೆ ಬೆಕ್ಕು ಕಾಮನ್ಲಿ ಸೀನ್ ಅರೌಂಡ್ ದ ಹೌಸಸ್ ಅದನ್ನ ತಗೊಳ್ಳೋಣ. ನಾಯಿ ಅಂಡ್ ಬೆಕ್ಕು ಬಿಲಾಂಗ್ ಟು ಕಿಂಗ್ಡಮ್ ಏನು, ಆನಿಮೇಲಿಯಾ ಅಲ್ವಾ? ಆದ್ರೆ ನಾಯಿ ಮತ್ತೆ ಬೆಕ್ಕು ಮಧ್ಯೆ ತುಂಬಾ ವ್ಯತ್ಯಾಸ ಇದೆ, ಕರೆಕ್ಟ್ ಅಲ್ವಾ? ನಾವು ಐ ಕಮ್ ಲೋವರ್, ಫೈಲಮ್ ಅಂತ ತಗೊಂಡ್ರೆ ಲೆಟ್ಸ್ ಏ ಕಾರ್ಡೇಟಾ, ರೈಟ್. ಕ್ಲಾಸ್ ಅಂತ ನಾನು ತಗೊಂಡ್ರೆ ಮೆಮೇಲಿಯಕ್ ಬಂತು. ಆರ್ಡರ್ ಅಂತ ನಾನು ತಗೊಂಡ್ರೆ ನಾಯಿ ಮತ್ತೆ ಬೆಕ್ಕು ಎರಡು ಕಾರ್ನಿವೋರಕ್ ಬರುತ್ತೆ. ಫ್ಯಾಮಿಲಿಯಲ್ ವ್ಯತ್ಯಾಸ, ಡಾಗ್ ಇಸ್ ಕ್ಯಾನಿಡೆ, ಕ್ಯಾಟ್ ಇಸ್ ಫೆಲಿಡೆ ಅಲ್ವಾ? ಅದೇ ನಾನು ಆ ಬೆಕ್ಕು ಮನೇಲಿ ಕಾಣಿಸುವಂತ ಬೆಕ್ಕನ್ನ ಅಂಡ್ ಕಾಡಲ್ಲಿರುವಂತ ಬೆಕ್ಕು ಲಯನ್ ಸಿಂಹವನ್ನ ತಗೊಂಡ್ರೆ ದೇ ಬಿಲಾಂಗ್ ಟು ದ ಸೇಮ್ ಫ್ಯಾಮಿಲಿ, ಅವ್ರ ಮಧ್ಯ ಸಿಮಿಲಾರಿಟೀಸ್ ಜಾಸ್ತಿ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾನು ಫ್ಯಾಮಿಲಿ ಲೆವೆಲ್ ಅಲ್ಲಿ ಎರಡು ಪ್ರಾಣಿಗಳನ್ನ ತಗೊಂಡೆ, ಸಾರಿ ಕಿಂಗ್ಡಮ್ ಲೆವೆಲ್ ಅಲ್ಲಿ ಎರಡು ಗಿಡಗಳನ್ನ ತಗೊಂಡೆ, ಅವ್ರ ಮಧ್ಯೆ ವ್ಯತ್ಯಾಸ ಜಾಸ್ತಿ ಆಸ್ ಕಂಪೇರ್ ಟು ಟೂ ಆರ್ಗ್ಯಾನಿಸಮ್ಸ್ ಬಿಲಾಂಗಿಂಗ್ ಟು ದ ಸೇಮ್ ಸ್ಪೀಷಿ, ಇಲ್ಲ ಸೇಮ್ ಜೀನಸ್, ಇಲ್ಲ ಸೇಮ್ ಫ್ಯಾಮಿಲಿ. ದಿಸ್ ಇಸ್ ವಾಟ್ ದೇ ಆರ್ ಟ್ರೈಂಗ್ ಟು ಟೆಲ್ ಯು. ಇದ್ರ ಮೇಲೆ ಸುಮಾರು ಪ್ರಶ್ನೆಗಳು ಬಂದಿದೆ. ಸ್ಟಾರ್ ಹಾಕೊಳ್ಳಿ ಬೇಕಂದ್ರೆ, 1, 2, 3, 4, 5 ಸ್ಟಾರ್ ಬೇಕಂದ್ರೆ ಹಾಕೊಳ್ಳಿ. 2022 ಅಲ್ಲಿ ಕೂಡ ಇದ್ರ ಮೇಲೆ ನೀಟಲ್ಲಿ ಪ್ರಶ್ನೆ ಕೇಳಿದ್ರು. ಕ್ವೈಟ್ ಇಂಪಾರ್ಟೆಂಟ್ ದಿಸ್ ಇಸ್, ಡೋಂಟ್ ಫರ್ಗೆಟ್. ಓಕೆ, ಎಸ್. ಇವಾಗ ನಾವೇನ್ ಮಾಡಬೇಕು, ಪ್ರತಿ ಒಂದು ಕ್ಯಾಟಗರಿಯನ್ನ ಡಿಫೈನ್ ಮಾಡ್ತಾ ಹೋಗ್ಬೇಕು. ಡೆಫಿನೇಷನ್ ಯಾವ್ದ್ರದ್ದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ, ಅಷ್ಟು ಸಾಕು. ಮಿಕ್ಕಿರೋದೆಲ್ಲ ನೀವು ಡೆಫಿನೇಷನ್ಸ್ ನೋಡ್ಕೊಂಡು ಹೋಗಿ ಅಂತ ನಾನು ಹೇಳಲ್ಲ. ಓಕೆ, ಇದನ್ನ ಕೂಡ ಒಂದು ಬರ್ಕೊಂಡ್ರೆ ಒಳ್ಳೇದು. ಜೀನಸ್ಗೆ ಇನ್ನೊಂದು, ಜೀನಸ್ ಇಸ್ ಸಿಂಗ್ಯುಲರ್, ಜೆನೆರಾ ಇಸ್ ಪ್ಲ್ಯೂರಲ್, ಇದು ನೆನಪಿರ್ಲಿ. ವೈಲ್ ವಿ ಡೂ ದ ಡೆಫಿನೇಷನ್ ನಿಮ್ಗೆ ವಿ ವಿಲ್ ಟೇಕ್ ಇಟ್ ಡೌನ್. ನಾನು ಸ್ಪೀಷೀಸ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬಿಕಾಸ್ ಇದರ ಡೆಫಿನೇಷನ್ ಮೇಲೆ ಸುಮಾರು ಪ್ರಶ್ನೆಗಳು ಬಂದಿವೆ. ಇದರ ಡೆಫಿನೇಷನ್ ಆಫ್ ಆಲ್ ದ 7 ಆಬ್ಲಿಗೇಟ್ ಕ್ಯಾಟಗರಿ, ಸ್ಪೀಷೀಸ್ ಡೆಫಿನೇಷನ್ ಇಂಪಾರ್ಟೆಂಟ್, ರೈಟ್? ಐ ಹೋಪ್ ಯು ಆರ್ ದೇರ್ ವಿತ್ ಮೀ. ರೈಟ್, ಇಲ್ಲ ಅಂದ್ರೆ ಪಾಸ್ ಮಾಡ್ಕೊಳ್ಳಿ, ನೀರು ಕುಡೀರಿ, ಮುಖಕ್ಕೆ ನೀರು ಹಾಕೊಳ್ಳಿ, ಅಂಡ್ ದೆನ್ ಕಮ್ ಬ್ಯಾಕ್. ರೈಟ್, ಎಸ್, ಲೆಟ್ ಸ್ಟಾರ್ಟ್. ಸ್ಪೀಷೀಸ್ ಅಂದ್ರೆ ಏನು? ಗ್ರೂಪ್ ಆಫ್ ಆರ್ಗ್ಯಾನಿಸಮ್ಸ್. ಆಹಾ, ಆರ್ಗ್ಯಾನಿಸಮ್ ಹಾಕ್ತಾ ಇದ್ದೀನಿ. ಆರ್ಗ್ಯಾನಿಸಮ್ ಅಂದ್ರೆ ಅನಿಮಲು ಆಗ್ಬಹುದು, ಪ್ಲಾಂಟು ಆಗ್ಬಹುದು, ಇಲ್ಲ ಬೇರೆ ಮೈಕ್ರೋ ಆರ್ಗ್ಯಾನಿಸಮ್ ಕೂಡ ಆಗ್ಬಹುದು. ಸೊ ಗ್ರೂಪ್ ಆಫ್ ಆರ್ಗ್ಯಾನಿಸಮ್ಸ್ ದಟ್ ಕ್ಯಾನ್, ಪೇ ಅಟೆನ್ಷನ್ ಟು ದ ವರ್ಡ್ಸ್ ಕಿಡ್ಸ್, ಇಂಟರ್ ಬ್ರೀಡಿಂಗ್ ಎಬಿಲಿಟಿ ಇರಬೇಕು. Horse and donkey, when they interbreed, a mule gets produced, which is sterile. Tiger matte lion can also interbreed. You end up getting liger. Oh, liger movie talva. Then, or else you end up getting
ಟೈಗೋನ್. ಓಕೆ, ಐ ಆಮ್ ನಾಟ್ ಸೇಯಿಂಗ್ ದಟ್ ದೇ ಆರ್ ಸ್ಟೆರೈಲ್, ಮ್ಯೂಲ್ ಇಸ್ ಸ್ಟೆರೈಲ್ ಆಫ್ ಕೋರ್ಸ್, ಇಟ್ ಇಸ್ ಅಗೇನ್ಸ್ಟ್ ನೇಚರ್ ಅಂತ ಹೇಳಬಹುದು. ಸ್ಪೀಷೀಸ್ ಮಧ್ಯ ಮಾತ್ರ ಬ್ರೀಡಿಂಗ್ ನಡೆಯುವಂಥದ್ದು. ಓಕೆ, ಅ ಗ್ರೂಪ್ ಆಫ್ ಆರ್ಗ್ಯಾನಿಸಮ್ ದಟ್ ಕ್ಯಾನ್ ಇಂಟರ್ ಬ್ರೀಡ್. ಇನ್ನೊಂದು ವರ್ಡ್ ಬರೀಬಹುದು, ಹ್ಯಾವ್ ಸೇಮ್ ನಂಬರ್ ಆಫ್ ಕ್ರೋಮೋಸೋಮ್ಸ್. ಕ್ರೋಮೋಸೋಮ್ಸ್ ಕೂಡ ಸೇಮ್ ಆಗಿರ್ಬೇಕು ಮಕ್ಕಳೇ. ಇದು ನಮ್ಮ ಕಾಮನ್ ಸೆನ್ಸ್, ಅಂದರೆ ಜನರಲ್ ನಾಲೆಜ್ಗೆ ಬೇಕಾಗಿರೋದು. ಸೇಮ್ ನಂಬರ್ ಆಫ್ ಕ್ರೋಮೋಸೋಮ್ಸ್ ಕೂಡ ಇರಬೇಕು. ಕ್ಯಾನ್ ಇಂಟರ್ ಬ್ರೀಡ್, ಇಲ್ಲಿ ತನಕ ಇಟ್ಸ್ ಒಫಿಷಿಯಲ್ ಡೆಫಿನೇಷನ್. ಆ್ಯಂಡ್ ಈ ಒಂದು ಸ್ಪೀಷಿಯನ್ನು ನಾವು ಪಾಪ್ಯುಲೇಷನ್ ಅಂತ ಕರಿತೀವಿ, ಬಟ್ ವಿ ವಿಲ್ ಟಾಕ್ ಅಬೌಟ್ ದಟ್ ಇನ್ ಇಕಾಲಜಿ, ಸೆಕೆಂಡ್ ಪ್ಯೂಸಲ್ಲಿ ಮಾತಾಡೋಣ. ಇವಾಗ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಸೊ ಸ್ಪೀಷೀಸ್ ನೆನ್ಪಿಟ್ಕೊಳ್ಳಿ. ಓಕೆನಾ, ಎಕ್ಸಾಂಪಲ್ ತಗೊಳ್ಳೋಣ. ಇಂಡಿಕಾ, ಈ ಮ್ಯಾಂಜಿಫೆರಾ ಇಂಡಿಕಾದಲ್ಲಿ ಇಂಡಿಕಾ ವಾಸ್ ಸ್ಪೀಷೀಸ್. ಹೋಮೋ ಸೆಪಿಯನ್ಸ್ ಅಲ್ಲಿ ಸೆಪಿಯನ್ಸ್ ಸ್ಪೀಷೀಸ್ ಅಲ್ವಾ. ಒಂದು ಟ್ಯಾಬ್ಯುಲರ್ ಕಾಲಮ್ ಕೊಡ್ತೀನಿ ನಾನು, ಅಲ್ಲಿ ನೋಡ್ತೀನಿ, ನೋಡೋಣ, ನೋಡ್ತೀನಿ ಅಲ್ಲ, ಅಲ್ಲಿ ನೀವು ನೋಡಿ. ರೈಟ್, ಮುಂದೆ ಹೋಗೋಣ. ಸ್ಪೀಷೀಸ್ ಆದ ನಂತರ ಜೀನಸ್ ಬರೋದು. ಸೊ ಜೀನಸ್ ಇದೊಂದು ಡೆಫಿನೇಷನ್ ನಾನು ನಿಮ್ಗೆ ಕೊಡ್ತೀನಿ. ದ ಸೇಮ್ ವೇ ದ ಡೆಫಿನೇಷನ್ ವಿಲ್ ಫಾಲೋ ಅಪ್ ಅಂಟಿಲ್ ಕಿಂಗ್ಡಮ್. ಕಿಂಗ್ಡಮ್ ತನಕನೂ ಹಂಗೇ ಹೋಗ್ಬೇಕು. ಓಕೆ, ಸೊ ಜೀನಸ್ ಡೆಫಿನೇಷನ್ ಏನು? ಗ್ರೂಪ್ ಆಫ್ ರಿಲೇಟೆಡ್ ಸ್ಪೀಷೀಸ್. ರಿಲೇಟೆಡ್ ಸ್ಪೀಷೀಸ್ ಇದು ಗ್ರೂಪ್ ಅನ್ನ ಜೀನಸ್ ಅಂತ ಕರೀತಾರೆ. ಎಕ್ಸಾಂಪಲ್ ಇಲ್ಲೇ ಇಂಪಾರ್ಟೆನ್ಸ್ ಇರೋದು. ಓಕೆ, ಲೆಟ್ಸ್ ಸಿ ದಿ ಎಕ್ಸಾಂಪಲ್ಸ್. ಇಲ್ಲಿ ನೋಡಿ, ಪ್ಯಾಂಥೆರಾ ಇಸ್ ಒನ್ ಜೀನಸ್. ಇದ್ರ ಅಂಡರ್ ಲಿಯೋ ಬರುತ್ತೆ, ಒನ್ ಸ್ಪೀಷಿ. ಟೈಗ್ರಸ್ ಬರುತ್ತೆ, ಇನ್ನೊಂದು ಸ್ಪೀಷಿ. ಪಾರ್ಡಸ್ ಅಂತ ಬರುತ್ತೆ, ಇನ್ನೊಂದು ಸ್ಪೀಷಿ. ಪಾರ್ಡಸ್ ಇಸ್ ಪ್ಯಾಂಥರ್, ಟೈಗ್ರಸ್ ಇಸ್ ಟೈಗರ್, ಲಿಯೋ ಇಸ್ ಲಯನ್. ಗಿಡಗಳಲ್ಲೂ ಹಂಗೆ, ಸೊಲಾನಮ್ ಮೆಲಾಂಜಿನ. ಓಕೆ, ಗಿಡವನ್ನು ಯಾಕೆ ಬಿಡೋದು? ನಾನು ಬಾಟ್ನಿ ಟೀಚರ್, ಯಾ ಬಯಾಲಜಿ ಟೀಚರ್, ಬಟ್ ಆಫ್ಕೋರ್ಸ್ ಇಲ್ಲಿ ಬಾಟ್ನಿ ಕಲಿಸ್ತಾ ಇದ್ದೀನಿ. ಸೊಲಾನಮ್ ಇಸ್ ದ ಜೀನಸ್ ನೇಮ್, ಸ್ಪೀಷೀಸ್ ಎರಡು ಹಾಕ್ತೀನಿ. ಮೆಲಾಂಜಿನ ಬದನೆಕಾಯಿ, ಆ್ಯಂಡ್ ಟ್ಯೂಬರೋಸಮ್ ಆಲೂಗಡ್ಡೆ, ಟ್ಯೂಬೆರೋಸಮ್ ಅಲ್ವಾ. ಎಸ್, ಜೀನಸ್ ಆಯ್ತು. ಆಲೂಗಡ್ಡೆ ಮತ್ತೆ ಬದನೆಕಾಯಿ ಪಲ್ಯ ಚೆನ್ನಾಗಿರುತ್ತೆ. ರೈಟ್, ನೆಕ್ಸ್ಟ್. ಹಾಗೆ ನಾನು ಫ್ಯಾಮಿಲಿ ಅಂತ ಬರೆದ್ರೆ ಗ್ರೂಪ್ ಆಫ್ ರಿಲೇಟೆಡ್ ಜನರಾ ಆಗುತ್ತೆ. ಓಕೆ, ಫ್ಯಾಮಿಲಿ ಬರೀತೀನಿ. ಆ ಜನರ ವರ್ಡ್ ಅನ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಬೇಕು ಅದಕ್ಕೋಸ್ಕರ. ಗ್ರೂಪ್ ಆಫ್ ರಿಲೇಟೆಡ್ ಜನರಾ. ಜನರಾ ಇಸ್ ವಾಟ್? ಪ್ಲೂರಲ್ ಆಫ್ ಜೀನಸ್. ನೈಸ್, ನೆಕ್ಸ್ಟ್ ಎಕ್ಸಾಂಪಲ್ ಕೊಡಿ. ಸರಿ, ಕೊಡೋಣ. ಅದರಲ್ಲಿ ಏನಿದೆ, ಏನ್ ತಗೊಳ್ಳಿ ಎಕ್ಸಾಂಪಲ್? ಓಕೆ, ಆನಿಮಲ್ಸ್ ಪ್ಲಾಂಟ್ಸ್ ಎರಡನ್ನೂ ಬಿಡುವಂಗಿಲ್ವಲ್ಲ, ಪ್ಲಾಂಟ್ಸ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಸೊಲನೇಸಿ, ಫ್ಯಾಮಿಲಿ ನೇಮ್. ಪೇ ಅಟೆನ್ಷನ್ ಟು ಸಮಥಿಂಗ್, ಐ ವಿಲ್ ಟೆಲ್ ಯು ಲೇಟರ್ ವಾಟ್. ಯಾವ ಫ್ಯಾಮಿಲಿ ಕಲಿತೀರಾ ನೀವು? ನೀಟಿನ ಪ್ರಕಾರ ಸುಮಾರು ಫ್ಯಾಮಿಲೀಸ್ ಇವೆ. ಲೆಟರ್ಸ್ ಹೋಪ್ ದಟ್ ದೇ ರಿಲೀಸ್ ಅ ನ್ಯೂ ಸಿಲೆಬಸ್ ವಿಚ್ ಮೇಕ್ ಸೆನ್ಸ್. ಸ್ವಲ್ಪ ಸೆನ್ಸಿಬಲ್ ಸಿಲೆಬಸ್ ರಿಲೀಸ್ ಮಾಡಲಿ ಅಂತ ಬೇಡ್ಕೊತಾ ಇದ್ದೀನಿ ನಾನು. ಓಕೆ, ಇದೊಂದಿರಲಿ. ರೋಸೇಸಿ ಅಂತ ವರ್ಡ್ಸ್ ನೀವು ಮುಂದೆ ಹೋಗಿ ಕಲಿತೀರಾ. ಸೆಕೆಂಡ್ ಪಿ ಯು ಸಿಲಿ ರೋಸೇಸಿ ಅಂತ ಬರುತ್ತೆ. ಡೀಟೇಲ್ ಅಲ್ಲಲ್ಲ ಏನಿಲ್ಲ, ಗುಲಾಬಿ ಹೂವಿನ ಫ್ಯಾಮಿಲಿ ರೋಸೇಸಿ. ಆನಿಮಲ್ಸ್ ಅಲ್ಲಿ ನೋಡೋಣ, ಈ ಪ್ಯಾಂಥೆರಾ, ಆಲ್ ಆಫ್ ದಟ್ ಬಿಲಾಂಗ್ಸ್ ಟು ಫ್ಯಾಮಿಲಿ ಫೆಲಿಡೇ, ಕ್ಯಾಟ್ ಫ್ಯಾಮಿಲಿ. ಕ್ಯಾನಿಡೇ, ಡಾಗ್ ಫ್ಯಾಮಿಲಿ. ಓಕೆ, ಇನ್ನೂ ನಾನು ಡೆಫಿನೇಷನ್ಸ್ ಬರೆಯಲ್ಲ ಬಿಕಾಸ್ ಬೇಕಾಗಿಲ್ಲ. ಆಲ್ ರೈಟ್, ನಿಮ್ಮ ಎಕ್ಸಾಮ್ ಅಲ್ಲಿ ಕೇಳಲ್ಲ ಅವರು. ಸಪೋಸ್ ಆರ್ಡರ್, ಆರ್ಡರ್ ಇಸ್ ಅ ಗ್ರೂಪ್ ಆಫ್ ರಿಲೇಟೆಡ್ ಫ್ಯಾಮಿಲೀಸ್. ಕ್ಲಾಸ್, ಗ್ರೂಪ್ ಆಫ್ ರಿಲೇಟೆಡ್ ಆರ್ಡರ್.
ಫೈಲಮ್ ಅಥವಾ ಡಿವಿಷನ್ ಗ್ರೂಪ್ ಆಫ್ ರಿಲೇಟೆಡ್ ಕ್ಲಾಸಸ್, ಕಿಂಗ್ಡಮ್ ಗ್ರೂಪ್ ಆಫ್ ರಿಲೇಟೆಡ್ ಫೈಲಾ ಪ್ಲೂರಲ್ ಡಿವಿಷನ್ ಹಾಗೆ ಬರುತ್ತೆ. ದ ಡೆಫಿನೇಷನ್ ವಿಲ್ ರಿಮೈನ್ ದ ಸೇಮ್, ಹವೆವರ್ ನಮಗೆ ಎಕ್ಸಾಂಪಲ್ ಸ್ವಲ್ಪ ಬೇಕಾಗುತ್ತೆ. ಓಕೆ, ಆರ್ಡರ್ ಅಲ್ಲಿ ಎಕ್ಸಾಂಪಲ್ಸ್ ಯಾವುದೆಲ್ಲ ಅಂತ ನೋಡೋಣ. ಆರ್ಡರ್ ಅಲ್ಲಿ ಎಕ್ಸಾಂಪಲ್ಸ್ ನೋಡ್ಕೊಳ್ಳೋಣ ಮಕ್ಕಳೇ, ದಿಸ್ ಇಸ್ ಇಂಪಾರ್ಟೆಂಟ್. ಡೆಫಿನೇಷನ್ ಅವರು ಕೇಳಲಿಲ್ಲ, 10 ವರ್ಷ ಪೇಪರ್ ತೆಗೆದು ನೀವು ನೋಡಬಹುದು, ಎಲ್ಲೂ ಕೇಳಿಲ್ಲ. ಸ್ಪೀಷೀಸ್ ನಿಮ್ಗೆ ಸ್ವಲ್ಪ ಐಡಿಯಾ ಇರಬೇಕು, ಬಿಕಾಸ್ ಇಕಾಲಜಿಯಲ್ಲಿ ಎಲ್ಲ ಸೆಕೆಂಡ್ ಪಿಯುಸಿಯಲ್ಲಿ ಅಲ್ಲೆಲ್ಲ ಸ್ಪೀಷೀಸ್ ಅಂತ ವರ್ಡ್ ಬರುತ್ತೆ. ಆರ್ಡರ್ ಪ್ಲಾಂಟ್ಸ್ ಅಲ್ಲಿ, ಆನಿಮಲ್ಸ್ ಅಲ್ಲಿ, ಕಾರ್ನಿವೋರಾ ಈಸ್ ಅನ್ ಆರ್ಡರ್. ಓಕೆ, ಇದರ ಅಂಡರ್ ಎರಡು ಫ್ಯಾಮಿಲಿ ಬರುತ್ತೆ, ಒಂದು ಫೆಲಿಡೇ, ಫೆಲಿಡೇ ಕ್ಯಾಟ್ ಫ್ಯಾಮಿಲಿ, ಇನ್ನೊಂದು ಕ್ಯಾನಿಡೇ ಡಾಗ್ ಫ್ಯಾಮಿಲಿ. ಆಮೇಲೆ ಗಿಡಗಳಲ್ಲಾದ್ರೆ ಪಾಲಿ ಮೋನಿಯೇಲ್ಸ್ ಅಂತ ಬರುತ್ತೆ. ಕಾನ್ವಲ್ಯೂಲೇಸಿ ಅಲ್ವಾ, ಕಾನ್ವಲ್ಯುಲೇಸಿ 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 ಫ್ಯಾಮಿಲಿ ನೇಮ್ ಇದು. ಓಕೆ, ಇದಕ್ಕೆ ರಿಲೇಟೆಡ್ ಸೊಲನೇಸಿ ಅಂತ ಬಂತು. ಟೂ ಫ್ಯಾಮಿಲೀಸ್ ವಿಚ್ ಆರ್ ರಿಲೇಟೆಡ್ ಕಮ್ ಅಂಡರ್ ದ ಸೇಮ್ ಆರ್ಡರ್. ಅಂದ್ರೆ ದೋಸ್ ಟು ಆರ್ ಡಿಫ್ರೆಂಟ್ ಫ್ಯಾಮಿಲಿ, ಆದ್ರೂ ಅದ್ರ ಮಧ್ಯೆ ಏನೋ ಒಂದು ಸಿಮಿಲಾರಿಟಿ ಇದೆ, ವಿಚ್ ಮೇಕ್ಸ್ ಅಸ್ ಪುಟ್ ಅಂಡರ್ ಪಾಲಿಮೋನಿಯಲ್ ಅಂಡರ್ ದಿ ಆರ್ಡರ್, ವಿಚ್ ಮೇಕ್ಸ್ ಅಸ್ ಪುಟ್ ಇಟ್ ಅಂಡರ್ ದಿ ಆರ್ಡರ್ ಪಾಲಿಮೋನಿಯಲ್. ಹಾಗೆ ಆರ್ಡರ್ ಆಯ್ತಾ, ಆರ್ಡರ್ ಆರ್ಡರ್. ಓಕೆ, ಕ್ಲಾಸ್ ನೋಡೋಣ. ಕ್ಲಾಸಿಗೆ ನಾನೇನು ಎಕ್ಸಾಂಪಲ್ ಕೊಡ್ಲಿ, ನೀವೇ ಕೊಡ್ಬೇಕು. ಅನಿಮಲ್ ಕಿಂಗ್ಡಮ್ ಆಗಿರ್ಬೋದು 100% ನಿಮ್ ಕಾಲೇಜ್ ಅಲ್ಲಿ ಅಲ್ವಾ. ಮೆಮೇಲಿಯಾ, ಆಂಫಿಬಿಯಾ, ಎಕ್ಸೆಟ್ರಾ, ಇನ್ನ ಸುಮಾರಿವೆ. ಪ್ಲಾಂಟ್ಸ್ ಅಲ್ಲಿ ಏನು? ಓಕೆ, ಮೋನೋಕಾಟಿಲಿಡನೆ ಲಿಡನೆ ಡೈಕಾಟಿಲಿಡನೆ. ಓಕೆನಾ, ನೆಕ್ಸ್ಟ್ ಫೈಲಮ್ ಅಥವಾ ಡಿವಿಷನ್. ನಾವು ಡಿವಿಷನ್ ಇಸ್ ಫಾರ್ ಪ್ಲಾಂಟ್ಸ್, ಪ್ಲೀಸ್ ಡೂ ರಿಮೆಂಬರ್. ಟ್ರಿಕ್ ಕ್ವೆಶನ್ ಇಲ್ಲಿ ಕ್ರಿಯೇಟ್ ಮಾಡ್ತಾರೆ, ವಿಚ್ ಆರ್ ದ ಫಾಲೋವಿಂಗ್ ಡಸ್ ನಾಟ್ ಕಮ್ ಅಂಡರ್ ಆಬ್ಲಿಗೇಟ್ ಕ್ಯಾಟಗರಿ ಫಾರ್ ಆನಿಮಲ್ಸ್ ಅಂತ ಅಲ್ಲಿ ಡಿವಿಷನ್ ಹಾಕಿರ್ತಾರೆ. ನೀವು ಡಿವಿಷನ್ ಆಬ್ಲಿಗೇಟ್ ಕ್ಯಾಟಗರಿ ಬರುತ್ತಲ್ವಾ, ಏನ್ ಕೇಳ್ತಾ ಇದಾರೆ ಅಂತ ಕನ್ಫ್ಯೂಸ್ ಆಗ್ತೀರಾ, ಬಿಕಾಸ್ ಎಕ್ಸಾಮ್ ಟೆನ್ಷನ್ ಆಲ್ರೆಡಿ ಇರುತ್ತೆ. ಆನಿಮಲ್ಸ್ ಅಂದ್ರೆ ಫೈಲಮ್ ಇರಬೇಕು, ಪ್ಲಾಂಟ್ಸ್ ಅಂದ್ರೆ ಡಿವಿಷನ್ಸ್ ಇರಬೇಕು. ಇಲ್ಲಿ ನೀವು ಓದುವಾಗ್ಲೇ ಆ ಕ್ಲಾರಿಟಿ ಅನ್ನ ಪಡ್ಕೊಂಡ್ರೆ ಒಳ್ಳೇದು. ಓಕೆ, ಸೊ ಎಕ್ಸಾಂಪಲ್ ನೋಡೋಣ. ಡಿವಿಷನ್ಸ್ ಅಲ್ಲಿ ಗಿಡಗಳಲ್ಲಿ ಆಲ್ಗೆ, ಆಮೇಲೆ ಏನಿದೆ ಪ್ಲಾಂಟ್ ಕಿಂಗ್ಡಮ್, ಎಲ್ಲಾನು ಎವ್ರಿಥಿಂಗ್ ಅಂಡರ್ ಪ್ಲಾಂಟ್ ಕಿಂಗ್ಡಮ್, ಬ್ರಯೋಫೈಟಾ ಅಲ್ವಾ. ಆಮೇಲೆ ಏನ್ ಬರುತ್ತಪ್ಪ, ಟೆರಿಡೋಫೈಟಾ, ಟೆರಿಡೋಫೈಟಾ, ಜಿಮ್ನೋಸ್ಪರ್ಮ್ಸ್ ಅಂಡ್ ಕಮ್ಸ್ ಎಂಜಿಯೋಸ್ಪರ್ಮ್ಸ್ ಅಲ್ವಾ. ಫೈಲಮ್, ಫೈಲಮ್ ನಾನು ಹೇಳ್ಬೇಕಾ, ಆನಿಮಲ್ ಕಿಂಗ್ಡಮ್ ಅಲ್ಲಿ ಇದ್ದಂಥದ್ದು ಎಲ್ಲ ಸ್ಟಾರ್ಟಿಂಗ್ ಫ್ರಮ್ ಪಾರಿಫೆರಾ ಟು ಕಾರ್ಡೇಟ ಎಲ್ಲಾನು. ಒಂದೆರಡು ಬರಿತೀನಿ ಅಷ್ಟೇ, ಎಲ್ಲ ಬರ್ಕೊಂಡು ಕೂತ್ಕೊಂಡ್ರೆ ಇಲ್ಲೇ ಬಾಕಿ ಆಗ್ತೀವಿ. ಪಾರಿಫೆರಾ ಎಕ್ಸೆಟ್ರಾ ಬರಿಲ್ಲ. ಓಕೆ, ಇಲ್ಲ ಎಕ್ಸೆಟ್ರಾ ಬರೆದ್ರೆ ಇನ್ಕಂಪ್ಲೀಟ್ ಕಾಣುತ್ತೆ. ಅಪ್ ಟು ಕಾರ್ಡೇಟಾ ಹಾಕೋಣ ಅಲ್ವಾ. ಗಿಡಗಳಲ್ಲಿ ಕಮ್ಮಿ ಇತ್ತು, ಸೊ ಅದಕ್ಕೆ ನಾನು ಬರ್ದೆ. ಸೋ ಮೆನಿ ಆರ್ ದೇರ್, ಪಾರಿಫೆರಾ, ಸಿಲೆಂಡ್ರೇಟಾ, ಪ್ಲಾಟಿಯಲ್ ಮಿಂತದ, ಅಸ್ಕಿಲ್ ಮಿಂತದ, ಬ್ಲಾ ಬ್ಲಾ, ಎಷ್ಟೆಲ್ಲ ಇದೆ. ಸೊ ಅಪ್ ಟು ಕಾರ್ಡೇಟಾ ಅಂತ ಬರೆಯೋಣ. ಕಿಂಗ್ಡಮ್ ನಾನು ಬರೀತಿಲ್ಲ, ಈ ಕಿಂಗ್ಡಮ್ ಬರೆದ್ಬಿಟ್ಟು ನಿಮ್ಮ ಇಂಟೆಲಿಜೆನ್ಸ್ ಅನ್ನ ಇನ್ಸಲ್ಟ್ ಮಾಡೋದು ಬೇಡ. ಕಿಂಗ್ಡಮ್ ಎಲ್ರಿಗೂ ಗೊತ್ತು, 5 ಕಿಂಗ್ಡಮ್ ಕ್ಲಾಸಿಫಿಕೇಶನ್ ಎಲ್ಲರೂ ನೋಡಿದಿರ, ಮೊನೆರಾ, ಪ್ರೊಟೆಸ್ಟಾ, ಮೈಕೋಟಾ ಅಥವಾ ಫಂಗೈ, ಆನಿಮೇಲಿಯಾ, ಪ್ಲಾಂಟೆ, ಎಲ್ಲರಿಗೂ ಗೊತ್ತು 5 ಕಿಂಗ್ಡಮ್ಸ್. ಸೊ ಅದನ್ನ ನಾನು ಬರೆಯಲ್ಲ ಪ್ಲೀಸ್. ರೈಟ್, ಇದು ಇಂಪಾರ್ಟೆಂಟ್, ಬೇಕಾಗಿರುವಂಥದ್ದು, ನೋಟ್ ಮಾಡ್ಕೊಂಡಿದ್ದೀರ ಅನ್ಕೊಂಡಿದ್ದೀನಿ. ಯಸ್, ಅಂಡ್ ಲಾಸ್ಟ್ ಬಟ್ ನಾಟ್ ದಿ ಲೀಸ್ಟ್ ಇನ್ ದಿಸ್ ಪರ್ಟಿಕ್ಯುಲರ್ ಚಾಪ್ಟರ್ ಅಂಡ್
ಅದೇ ಈ ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಏನಿವೆ ಅದಕ್ಕೆ ಒಂದು ಬಾಕ್ಸ್ ಇಂಪಾರ್ಟೆಂಟ್. ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಅಂತ ಕೊಟ್ಟಿದ್ದಾರೆ. ನಾವು ಇಲ್ಲಿ ಟ್ಯಾಕ್ಸನಾಮಿಕ್ ಕ್ಯಾಟಗರೀಸ್ ಅಲ್ಲಿ ವೀಟ್ ಕೊಟ್ಟಿದ್ದಾರೆ, ಹ್ಯೂಮನ್ಸ್ ಕೊಟ್ಟಿದ್ದಾರೆ, ನಂಗೆ ಮರ್ತೋಯ್ತು, ಹೌಸ್ ಫ್ಲೈ ಕೊಟ್ಟಿದ್ದಾರೆ ಆ್ಯಂಡ್ ಮ್ಯಾಂಗೋ ಕೊಟ್ಟಿದ್ದಾರೆ. ವಿ ವಿಲ್ ಇನ್ಕ್ಲೂಡ್ ಟೂ ಮೋರ್, ಪೊಟ್ಯಾಟೊ ಮತ್ತೆ ಲಯನ್ ಟೈಗರ್, ಅದನ್ನೆಲ್ಲ ಒಂದೇ ಇದ್ರಲ್ಲಿ ಹಾಕಬಹುದು. ಯಾಕಂದ್ರೆ ಇಫ್ ಯು ಗೋ ಥ್ರೂ ದಿ ಎಕ್ಸಾಂಪಲ್ ಫ್ರಮ್ ಕಿಂಗ್ಡಮ್ ಟು ಸ್ಪೀಷೀಸ್, ಈ ಲಯನ್ ಟೈಗರ್ ಪ್ಯಾಂಥರ್ ಪೊಟ್ಯಾಟೊ ಮತ್ತೆ ಬ್ರಿಂಜಾಲ್ ಬದನೆಕಾಯಿ ಇದ್ರದ್ದು ಎಲ್ಲ ಕ್ಯಾಟಗರೀಸು ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನ ಬೇರೆ ಬೇರೆ ಆಸ್ ಎಕ್ಸಾಂಪಲ್ ಓದೋದ್ಕಿಂತ ಒಂದೇ ಟ್ಯಾಬ್ಯುಲರ್ ಕಾಲಮ್ ಅಲ್ಲಿ ಹಾಕಿದ್ರೆ ಹೇಗೆ? ನೀವೇನ್ ಮಾಡಿ ಗೊತ್ತಾ, ಓಪನ್ ಯು NCERT, NCERT ಓಪನ್ ಮಾಡಿ ಆ ಟೇಬಲ್ ಇದೆಯಲ್ವಾ ಅದರ ಹಿಂದೆ ಮುಂದೆ, ಹಿಂದೆ ಮುಂದೆ ಅಲ್ಲ ಸಾರಿ, ಮೇಲೆ ಕೆಳಗಡೆ ಲೈನ್ಸ್ ಅಂದ್ರೆ ಬಾಕ್ಸ್ ಅನ್ನ ಆಡ್ ಮಾಡ್ಕೊಂಡು ಅದ್ರಲ್ಲಿ ಬರ್ದ್ಬಿಡಿ. ಇಟ್ ವಿಲ್ ಬಿ ಗುಡ್, ಈಸಿ ಆಗುತ್ತೆ. ಓಕೆ, ರಿಡ್ಯೂಸ್ ಮಾಡೋಣ ಥಿಕ್ನೆಸ್. ಆಲ್ ರೈಟ್, ಟ್ಯಾಬ್ಯುಲರ್ ಕಾಲಮ್ ಹಾಕೊಂಡೇ ಬಾಕಿ ಆಗುತ್ತಾ ಅಂತ, ಪರವಾಗಿಲ್ಲ, ಬರ್ಕೊಂಡು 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 ಹಾಕೋಣ. ಓಕೆ, ಕಿಂಗ್ಡಮ್ ಫೈಲಮ್ ಅಥವಾ ಡಿವಿಷನ್, ಒನ್ ಆಫ್ ದ ಟು, ಕ್ಲಾಸ್ ಆರ್ಡರ್ ಫ್ಯಾಮಿಲಿ ಜೀನಸ್. ಸ್ಪೀಷೀಸ್ ಎಲ್ಲಿ ಬರಲಿ ಮಕ್ಕಳೇ? ಬೇಡ ಬೇರೆ ರೈಟ್ ಸ್ಪೀಷೀಸ್ ಇಲ್ಲೇ ಜಾಗ ಮಾಡ್ಕೋಬೇಕು. ಒಂದು ಕೆಲಸ ಮಾಡೋಣ, ವಿಲ್ ಡೂ ಒನ್ ಥಿಂಗ್, ಇಲ್ಲಿ ಫೈಲಮ್ ಬರೆದ್ವಲ್ವಾ, ಮೇಲೆ ಡಿವಿಷನ್ ಬರೀತೀನಿ. ಓಕೆ, ಹೀಗೆ ಸಾರಿ, ಕ್ಲಾಸ್ ಆರ್ಡರ್ ಫ್ಯಾಮಿಲಿ ಜೀನಸ್ ಸ್ಪೀಷೀಸ್ ಬರೆಯೋಣ. ಲೆಟ್ ಸ್ಟಾರ್ಟ್ ವಿತ್ ದ ಫಸ್ಟ್ ಒನ್, ಯು ಆಲ್ಸೋ ರೈಟ್. ಹ್ಯೂಮನ್ಸ್ ತಗೊಳ್ಳೋಣ, ಲೆಟ್ಸ್ ಟೇಕ್ ಹ್ಯೂಮನ್ಸ್. ಹ್ಯೂಮನ್ಸ್ ಅಂತ ನಾನು ತಗೊಂಡ್ರೆ ಆನಿಮೇಲಿಯಾ ಅಲ್ವಾ, ಅಫ್ಕೋರ್ಸ್ ಆನಿಮಲ್ಸ್ ಎಲ್ಲ ಮುಗಿಸ್ಕೊಂಡ್ಬಿಡೋಣ. ಫಸ್ಟ್ ಫೈಲಮ್ ಯಾವ್ದಪ್ಪ ನಮ್ದು, ವಾಟ್ ಇಸ್ ಅವರ್ ಫೈಲಮ್? ಫೈಲಮ್ ಡಿವಿಷನ್ ಅವರ್ ಇಸ್ ಫೈಲಮ್ ರೈಟ್, ಸಾರಿ ಎಸ್ ಅಲ್ವಾ. ಮೆಮೇಲಿಯಾ, ವಿ ಆರ್ ಮ್ಯಾಮಲ್ಸ್, ಆರ್ಡರ್ ಪ್ರೈಮೆಟಾ, ಫ್ಯಾಮಿಲಿ ಹೊಮಿನಿಡೆ, ಜೀನಸ್ ಹೋಮೋ ಸ್ಪೀಷೀಸ್. ಒಂದ್ ನಿಮಿಷ, ಸೆಪಿಯನ್ಸ್ ಹೋಮೋ ಸೆಪಿಯನ್ಸ್ ಆಯ್ತಲ್ವಾ, ಆಸ್ ಸಿಂಪಲ್ ಆಸ್ ದಟ್. ಇನ್ನೊಂದು ಆನಿಮಲ್ ಯಾವುದು? ಹೌಸ್ ಫ್ಲೈ ನೋಣ, ಆಲ್ಸೋ ಬಿಲಾಂಗ್ಸ್ ಟು ಆನಿಮೇಲಿಯಾ, ಡಿಟೋ ಸೈನ್ ಹಾಕ್ತಾ ಇದ್ದೀರಿ. ಫೈಲಮ್ ಯಾವುದು? ಆರ್ಥ್ರೋಪೋಡಾ, ಇನ್ಸೆಕ್ಟ್ ಅಲ್ವಾ ಅದು, ಎಸ್ ಕ್ಲಾಸ್ ಇನ್ಸೆಕ್ಟಾ. ಇಷ್ಟು ನೆನಪಿದ್ದೇ ಇರುತ್ತೆ ನಿಮಗೆ, ಆರ್ಡರ್ ಅಲ್ಲಿ ಶುರು ಆಗುತ್ತೆ ನೋಡಿ ಕನ್ಫ್ಯೂಷನು. ಡಿಪ್ಟೀರಾ, ಡಿಪ್ ಟೀರಾ. ಫ್ಯಾಮಿಲಿ ಯಾವುದು? ಮ್ಯೂಸಿಡೇ. ಜೀನಸ್ ಯಾವುದು? ಮ್ಯೂಸಾ. ಮ್ಯೂಸಾ ಹೇಳಿ ಮಸ್ಕಾ ಹೇಳಿ ನಿಮ್ಗೆ ಬಿಟ್ಟಿರೋದು, ಏನ್ ನೆನ್ಪಿಟ್ಕೊಳಕ್ ಈಸಿ ಆಗುತ್ತೆ? ಮಸ್ಕಾ ಡೊಮೆಸ್ಟಿಕಾ, ಡೊಮೆಸ್ಟಿಕ್ ಅಂತ ಹೇಳಿದ್ರೆ ಮನೇಲಿ ಕಾಣಿಸೋಂಥದ್ದು ನಾರ್ಮಲ್ ಆಗಿ, ನೋಣ ಅಲ್ಲಿ ಇಲ್ಲಿ ಎಲ್ಲಾನು ಎಲ್ಲಾ ಕಡೆನೂ ಕಾಣಿಸುತ್ತೆ, ಡೊಮೆಸ್ಟಿಕಾ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಲ್ವಾ, ಸಸಾರ ಆಗಿದೆ ನಮ್ಗೆ ಮಸ್ಕಾ. ಓಕೆ, ಡಿಪ್ಟೀರಾ ಇಸ್ ದಿ ಆರ್ಡರ್. ಅಲ್ಲಿ ತನಕ ಐ ಥಿಂಕ್ ಎವ್ರಿಥಿಂಗ್ ಯು ಕ್ಯಾನ್ ರಿಮೆಂಬರ್, ಪ್ರಾಬ್ಲಮ್ ಇಸ್ ವಿತ್ ದಟ್.
ಇನ್ನೊಂದು ಆನಿಮಲ್ ನನ್ನ ಕೈಯಿಂದ ಹಾಕ್ತಾ ಇದ್ದೀನಿ, ನನ್ನ ಕೈಯಿಂದ ಅಂತ ಹೇಳಿದ್ರೆ ಐ ಆಮ್ ಜಸ್ಟ್ ಕಂಪೈಲಿಂಗ್ ದ ಡೇಟಾ ಗಿವನ್ ಇನ್ NCERT. ಓಕೆ, ಇದು ಲಯನ್ಗಿರಬಹುದು, ಟೈಗರ್ಗಿರಬಹುದು, ಇಲೆವೆನ್ ಪ್ಯಾಂಥರಿಗಿರಬಹುದು. ನಾನು ಸ್ಪೀಷೀಸ್ ಅಂತ ಇಲ್ಲಿ ತಗೊಂಡಾಗ, ಓಕೆ, ನೀವು ಪಾರ್ಡಸ್ ಅಂತ ಹಾಕಿದ್ರೆ ಪ್ಯಾಂಥರ್ ಆಗುತ್ತೆ, ಲಿಯೋ ಅಂತ ಹಾಕಿದ್ರೆ ಲಯನ್ ಆಗುತ್ತೆ, ಟೈಗ್ರಸ್ ಅಂತ ಹಾಕಿದ್ರೆ ಟೈಗರ್ ಆಗುತ್ತೆ. ಏನ್ ಚೇಂಜ್ ಆಗೋದು? ಬರೀ ಸ್ಪೀಷೀಸ್ ನೇಮ್, ರೆಸ್ಟ್ ಆಫ್ ದ ಥಿಂಗ್ಸ್ ರಿಮೈನ್ ದ ಸೇಮ್. ಜೀನಸ್ ಏನಾಗುತ್ತೆ ಮಕ್ಕಳೇ? ಪ್ಯಾಂಥೆರಾ. ಫ್ಯಾಮಿಲಿ ಏನಾಗುತ್ತೆ? ಫೆಲಿಡೇ. ಆರ್ಡರ್ ಏನಾಗುತ್ತೆ? ಕಾರ್ನಿವೋರಾ. ಕಾರ್ನಿವೋರಾ ಹುಲ್ ತಿನ್ನುತ್ತಾ? ಹಾ, ಸಿಂಹ, ಚಿರತೆ, ಹುಲಿ, ಆಲ್ ಆಫ್ ದಿಸ್ ಡಸಂಟ್ ಈಟ್ ನೋ ಹುಲ್ಲು. ಇಟ್ ಈಟ್ಸ್ ಅ ಪ್ಯೂರ್ ಶುದ್ಧ ಮಾಂಸಾಹಾರಿ ಡಯಟ್, ಹೆನ್ಸ್ ಕಾರ್ನಿವೋರಾ ಆರ್ಡರ್. ಹೀಗ್ ನೆನ್ಪಿಟ್ಕೊಳ್ಬಹುದು. ಕ್ಲಾಸ್ ಏನಪ್ಪ? ಮೆಮೇಲಿಯನೆ. ದೇ ಆರ್ ಆಲ್ಸೋ ಮ್ಯಾಮಲ್ಸ್ ಲೈಕ್ ಅಸ್. ನಾವು ಕೂಡ ಮ್ಯಾಮಲ್ಸ್, ಅದು ಕೂಡ ಮ್ಯಾಮಲ್. ಫೈಲಮ್ ಏನಾಗುತ್ತೆ? ಆಲ್ಸೋ ಕಾರ್ಡೇಟಾ. ಆನಿಮಲ್ಸ್ ಅಂತ ನಾನು ತಿರ್ಗಾ ಪದೇ ಪದೇ ಹೇಳ್ಬೇಕಂತಿಲ್ಲ, ದೇ ಆರ್ ಆನಿಮಲ್ಸ್ ಆಫ್ ಕೋರ್ಸ್. ಆಯ್ತಲ್ವಾ, ಮೂರಾಯ್ತು. ನಾವು ವಿ ವಿಲ್ ಸ್ಟಾರ್ಟ್ ವಿತ್ ಗಿಡ. ಓಕೆ, ಸೊ ಬೇಕಂದ್ರೆ ಕಲರ್ ಚೇಂಜ್ ಮಾಡ್ಕೊಳ್ಳೋಣ ಗಿಡಕ್ಕೆ. ಐ ಆಮ್ ಟಾಕಿಂಗ್ ಅಬೌಟ್ ದ ರೈಟಿಂಗ್. ಓಕೆ, ಗಿಡಕ್ಕೆ ಸ್ಟಾರ್ಟ್ ಮಾಡೋಣ. ಲೆಟ್ ಅಸ್ ಸ್ಟಾರ್ಟ್ ವಿತ್ ಮ್ಯಾಂಗೋ. ಇದು ಪ್ಲಾಂಟೆಯಿಂದ ಸ್ಟಾರ್ಟ್ ಆಯಿತು. ಬೇಕಂದ್ರೆ ಸ್ಪೀಷೀಸ್ ಇಂದ ನೆನ್ಪಿಟ್ಕೊಳ್ಳಿ, ಅಂಪಾಂಡಿಲ್ ಕಿಂಗ್ಡಮ್ ಅಥವಾ ಕಿಂಗ್ಡಮ್ ಇಂದ ಸ್ಪೀಷೀಸ್ ಅಂತ ನೆನ್ಪಿಟ್ಕೊಳ್ಳಿ. ಇಟ್ ಇಸ್ ಓನ್ಲಿ ಇಟ್ಸ್ ಅಪ್ ಟು ಯು. ಸೊ ನಾನು ಹೀಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂಡಿಕಾ, ಮ್ಯಾಂಜಿಫೆರಾ. ಎಂ ಫಾರ್ ಮ್ಯಾಂಗೋ, ಎಂ ಫಾರ್ ಮ್ಯಾಂಜಿಫೆರಾ ಅಲ್ವಾ? ಫ್ಯಾಮಿಲಿ ಇದು ಸ್ವಲ್ಪ ಉದ್ದ ಹೆಸರು. ಎನಾ ಕಾರ್ ಡಿ ಎ ಪಿ, ಸಿಂಗಲ್ ವರ್ಡ್ ಇಟ್ ಇಸ್, ಜಾಗ ಇಲ್ಲ ಅಂತ ಮೇಲೆ ಕೆಳಗಡೆ ಬರ್ತಿರೋದು. ಎನಾ ಕಾರ್ ಡಿ ಎ ಸಿ ಆರ್ಡರ್. ಸ್ಯಾಪ್ಲಿಂಡೇಲಿಸ್, ಯಾವತ್ತಾದ್ರೂ ಮಾವಿನ ಮರದಿಂದ ಎಲೆನ ಕಿತ್ಕೊಂಡು ಬಂದಿದ್ರೆ ವೈಟ್ ಕಲರ್ ಸ್ಯಾಪ್ ಬೀಳುತ್ತೆ. ಎಳೆ ಸ್ಕಿನ್ ಆದ್ರೆ, ಎಳೆ ಚರ್ಮ ಆದ್ರೆ ಅದು ಅಲ್ಲೇ ಬರ್ನ್ ಕೂಡ ಆಗುತ್ತೆ. ಸ್ಯಾಪ್ ಪ್ರೊಡ್ಯೂಸಿಂಗ್ ಸ್ಯಾಪಿಂಡೇಲಿಸ್ ಮ್ಯಾಂಜಿಫೆರಾ ಇಂಡಿಕಾ. ಓಕೆ, ಕ್ಲಾಸ್ ಏನ್ ಮಕ್ಕಳೇ? ಡೈಕಾಟಿ ಲಿಡನೆ ಅಲ್ವಾ? ಡಿವಿಷನ್ ಹೇಳ್ತೀನಿ ನಾನಿಲ್ಲಿ. ಎಂಜಿಯೋಸ್ಪರ್ಮೆ, ಹೂವನ್ನ ಬಿಡುವಂಥದ್ದು ಎಂಜಿಯೋಸ್ಪರ್ಮೆ. ನೆಕ್ಸ್ಟ್ ಪ್ಲಾಂಟೆಗೆ ಹೋಗೋಣ. ಲೆಟ್ಸ್ ಗೋ ಟು ದ ನೆಕ್ಸ್ಟ್ ಪ್ಲಾಂಟೆ. ಯಾವುದದು? ವೀಟ್. ಡೈಕಾಟ್ ಒಂದು ನೋಡಾಯ್ತು, ಒಂದು ಮೊನೊಕಾಟ್. ವೀಡ್, ವೀಟ್, ನಾಟ್ ವೀಡ್ಸ್, ವೀಟ್. ವೀಟ್ ಅನ್ನ ತಿರ್ಗಾ ಸ್ಪೀಷೀಸಿಂದ ಸ್ಟಾರ್ಟ್ ಮಾಡೋಣ. ಎಸ್ಟಿವಮ್ ಸ್ಪೀಷೀಸ್ ಹೆಸರು. ಟ್ರಿಟಿಕಮ್, ಟ್ರಿಟಿಕಮ್, ಎಸ್ಟಿವಮ್. ಓಕೆ, ಫ್ಯಾಮಿಲಿ ಏನು? ಪೋಯೇಸಿ, ಪೋಯೇಸಿ. ಆರ್ಡರ್ ಏನು? ಪೋಯೆಲ್ಸ್. ಆರ್ಡರ್ ಮತ್ತೆ ಫ್ಯಾಮಿಲಿ ನೋಡಿ, ಪೋಯೆಸಿ ಪೋಯೆಲ್ಸ್, ಪೋಯೆಸಿ ಪೋಯೆಲ್ಸ್. ಕ್ಲಾಸ್ ಯಾವುದು ಮಕ್ಕಳೇ? ಮೋನೋಕಾಟಿಲಿಡನೆ, ಮೋನೋಕಾಟಿಲಿಡನೆ. ಅರ್ಧ ಕೆಳಗಡೆ ಬರ್ದಿದ್ದೀನಿ, ಜಾಗ ಇಲ್ಲ ಅಂತ. ಫೈಲಮ್ ಏನು? ಎಂಜಿಯೋಸ್ಪರ್ಮೇನೆ, ಹೂ ಬಿಡುವಂತ ಗಿಡ ಅದು ಕೂಡ. ವೀಟ್ ಟ್ರಿಟಿಕಮ್ ಎಸ್ಟಿವಮ್ ಅಲ್ವಾ? ನಾವು ಇನ್ನೊಂದು ಎಕ್ಸ್ಟ್ರಾ ನನ್ನ ಕಡೆಯಿಂದ ಆ್ಯಡ್ ಮಾಡ್ತಾ ಇದ್ದೀನಿ. ನನ್ನ ಕಡೆಯಿಂದ ಅಂದರೆ ಬುಕ್ಕಲ್ಲಿದೆ. ಇಟ್ ಕ್ಯಾನ್ ಇದು ಬಿ ಪೊಟ್ಯಾಟೊ ಆರ್ ಇಟ್ ಕ್ಯಾನ್ ಬಿ ಬ್ರಿಂಜಾಲ್. ಇಲ್ಲಿ ನೋಡಿ, ಮೆಲಾಂಜಿನಾ ಅಂತ ಬರೆದ್ರೆ ಬದನೆಕಾಯಿ, ಬ್ರಿಂಜಾಲ್ ಬರ್ಕೊಳ್ಳಿ ಇಲ್ಲೇ, ಬೇಕಂದ್ರೆ ನಾಳೆ ಕನ್ಫ್ಯೂಸ್ ಆಗುತ್ತೆ ಅಂದರೆ. ಟ್ಯೂಬರೋಸಮ್ ಅಂತ ಹೇಳಿದ್ರೆ ಆಲೂಗಡ್ಡೆ, ಪೊಟ್ಯಾಟೊ. ಓಕೆ, ಓನ್ಲಿ ಸ್ಪೀಷೀಸ್ ವಿಲ್ ಚೇಂಜ್ ಲೈಕ್ ಇನ್ ದಿಸ್ ಕೇಸ್. ಜೀನಸ್ ವಿಲ್ ರಿಮೈನ್ ದ ಸೇಮ್. ಅದೇನ್ ಜೀನಸ್? ಸೊಲಾನಮ್. ಓದಿದಿರಲ್ವಾ? ಫ್ಯಾಮಿಲಿ ಏನು? ಸೊಲನೇಸಿ. ನೋಡಿ, ರಿಲೇಟೆಡ್, ಸೊಲನೇಸಿ. ಆರ್ಡರ್ ಯಾವುದು? ಆರ್ಡರ್ ಯಾವುದು? ಅದೊಂದು ದೊಡ್ಡದಿತ್ತಲ್ವಾ, ಕಾನ್ವಲ್ಯೂಲೇಸಿ, ಕಾನ್ವಲ್ಯೂಲೇಸಿ. ಕ್ಲಾಸ್ ಯಾವುದು? ಇದು ಡೈಕಾಟಲ್ ಬರುತ್ತೆ, ಹೆನ್ಸ್ ಡೈಕಾಟಿ ಲಿಡನೆ.
ಫೈಲಮ್ ಡಿವಿಷನ್ ಸಾರಿ ಇಸ್ ಹೂ ಬಿಡೋ ಅಂತ ಗಿಡ ಹೆನ್ಸ್ ಏಜಿಯೋಸ್ ಏಂಜಿಯೋಸ್ಪರ್ಮೆ. ಆಲೂಗಡ್ಡೆ ಹೂವನ್ನು ಯಾರಾದರೂ ನೋಡಿದ್ದೀರಾ ಇಲ್ಲಿ ತನಕ? ನಾನಂತೂ ನೋಡಿಲ್ಲ, ಸತ್ಯವಾಗಿಯೂ ನಾನು ನೋಡಿಲ್ಲ. ಇಫ್ ಯು ಹ್ಯಾವ್ ಸೀನ್ ವೆಲ್ ಆ್ಯಂಡ್ ಗುಡ್, ಬಿಕಾಸ್ ನಾವು ಆಲೂಗಡ್ಡೆ ತಿನ್ನೋಲ್ಲಿ ಬ್ಯುಸಿ ಇರ್ತೀವಿ. ವಿ ನೆವರ್ ಇವನ್ ಥಿಂಕ್ ಆಫ್ ಹಾರ್ವೆಸ್ಟಿಂಗ್ ದ ಫ್ಲವರ್ಸ್. ಫ್ರೂಟ್ ಬಿಡುತ್ತಾ ಇಲ್ವೋ ಅಂತಲೂ ನನಗೆ ಗೊತ್ತಿಲ್ಲ. ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್, ನೆಕ್ಸ್ಟ್ ಟೈಮ್ ನೋಡಬೇಕು. ರೈಟ್, ಎಸ್, ನೆನಪಿದೆ, ನೆನಪಾಯಿತು ಅಂತ ಅಂದ್ಕೊಂಡಿದ್ದೀನಿ. ದಿಸ್ ಇಸ್ ಹೌ ಯೋರ್ ಟ್ಯಾಬ್ಯುಲರ್ ಕಾಲಮ್ ಶುಡ್ ಲುಕ್. ಸೊ ನೀವು ಏನು ಆ್ಯಡ್ ಮಾಡಬೇಕಾಗಿರೋದು ನಿಮ್ಮ ಎನ್ ಸಿ ಆರ್ ಟಿಯಲ್ಲಿ ಮಕ್ಕಳೇ, ಪ್ಲೀಸ್ ಡೂ ದ್ಯಾಟ್ ರೈಟ್ ಅವೇ. ಎರಡೇ ನೀವು ಆ್ಯಡ್ ಮಾಡಬೇಕಾಗಿರೋದು, ಒನ್ ಈಸ್ ಈ ಕಾಲಮ್ ಮೆಲಾಂಜಿನ ಆ್ಯಂಡ್ ಟ್ಯೂಬರೋಸಮ್, ಇದು ಇನ್ನೊಂದು ಇದು ಪಾರ್ಡಸ್ ಲಿಯೋ ಟೈಗರ್ ಟೈಗ್ರಿಸ್. ಇದನ್ನ ಒಂದು ನೋಡ್ಕೊಳ್ಳಿ ಪ್ಲೀಸ್, ಇಂಪಾರ್ಟೆಂಟ್. ಇಲ್ಲಿಂದ ಕೂಡ ಸುಮಾರು ಪ್ರಶ್ನೆಗಳು ಬರುತ್ತೆ, ಸುಮಾರು ಪ್ರಶ್ನೆಗಳು ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಡೂ ರಿಮೆಂಬರ್ ದಿಸ್ ಆ್ಯಂಡ್ ಲೆಟ್ ಅಸ್ ಟೇಕ್ ಅಪ್ ಯು ಕ್ವೆಶ್ಚನ್ಸ್. ಇದು ನೀಟಲ್ಲಿ ಬಂದಿರೋಂಥ ಕ್ವೆಶನ್ ಅಲ್ಲ, ಕೆ ಸಿ ಟಿ ಅಲ್ಲಿ ಬಂದಿರೋಂಥ ಕ್ವೆಶನ್ ಅಲ್ಲ. ಇಫ್ ಯು ವಾಂಟ್ ಮೀ ಟು ಡೂ ದೋಸ್ ಕ್ವೆಶನ್ಸ್ ಸ್ಪೆಸಿಫಿಕ್ಲಿ, ವಿ ವಿಲ್ ಡೂ ದ್ಯಾಟ್ ಆಲ್ಸೋ. ಆದರೆ ಯಾಕೆ ನಾನು ಅದನ್ನು ಮಾಡ್ತಿಲ್ಲ ಅಂದರೆ, ಬಿಕಾಸ್ ಪಿ ವೈ ಕ್ಯೂ ಇಸ್ ಸಮಥಿಂಗ್ ದಟ್ ಯು ವಿಲ್ ಡೂ. ನೀವು ಅದನ್ನು ಮಾಡೇ ಮಾಡ್ತೀರಾ, ನಾವು ಕೂಡ ನಮ್ಮ ಚಾನಲಲ್ಲಿ ಮಾಡಿಸ್ತೀವಿ, ಲೈಕ್ ವಿ ಡಿಡ್ ಇಟ್ ಲಾಸ್ಟ್ ಇಯರ್, ಈ ವರ್ಷ ಕೂಡ ಮಾಡಿಸ್ತೀವಿ. ಆ್ಯಂಡ್ ದ್ಯಾಟ್ ಇಸ್ ಗೋಯಿಂಗ್ ಟು ಬಿ ಅ ಲೈವ್ ಸೆಷನ್. ಸೊ ಅದಕ್ಕೋಸ್ಕರ ಸ್ವಲ್ಪ ಪ್ರಾಕ್ಟೀಸ್ ಪ್ರಶ್ನೆ ಥರ ತಗೊಂಬಂದಿದ್ದೀನಿ. ಲೆಟ್ ಸಿ, ಎರಡು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಯಾವುದು ತಪ್ಪು ಅಂತ ನೀವು ಹುಡುಕ್ಬೇಕಾಗಿರೋದು. ಸ್ಟೇಟ್ಮೆಂಟ್ ಬೇಸ್ ಕ್ವೆಶನ್ ಅಂತ ಹೇಳ್ತಾರೆ ಇದನ್ನ. ಇನ್ ದ ಸಿಂಗಲ್ ಸೆಲ್ಡ್ ಆರ್ಗ್ಯಾನಿಸಮ್ಸ್ ವಿ ಆರ್ ನಾಟ್ ವೆರಿ ಕ್ಲಿಯರ್ ಅಬೌಟ್ ದ ಯೂಸೇಜ್ ಆಫ್ ದ ಟೂ ಟರ್ಮ್ಸ್ ಗ್ರೋತ್ ಅಂಡ್ ರೀಪ್ರೊಡಕ್ಷನ್. ವೆನ್ ಇಟ್ ಕಮ್ಸ್ ಟು ಯುನಿಸೆಲ್ಲರ್ ಆರ್ಗ್ಯಾನಿಸಮ್ಸ್ ಲೈಕ್ ಬ್ಯಾಕ್ಟೀರಿಯಾ, ಯುನಿಸೆಲ್ಲರ್ ಆಲ್ಗೆ ಆರ್ ಅಮೀಬಾ, ರೀಪ್ರೊಡಕ್ಷನ್ ಇಸ್ ಸಿನಾನಿಮಸ್ ವಿತ್ ಗ್ರೋತ್, ದಟ್ ಈಸ್ ಇನ್ಕ್ರೀಸ್ ಇನ್ ನಂಬರ್ ಆಫ್ ಸೆಲ್ಸ್. ವಾಟ್ ಇಸ್ ದಿ ಆನ್ಸರ್? ಬೇಕಂದ್ರೆ ಪಾಸ್ ಮಾಡಿ, ಆನ್ಸರ್ ಇಟ್ ಇನ್ ಯೋರ್ ಮೈಂಡ್ ಅಂಡ್ ದೆನ್ ಯು ಕ್ಯಾನ್ ಕಮ್ ಬ್ಯಾಕ್ ಟು ದ ವಿಡಿಯೋ. ಸೊ ಎರಡೂ ಸ್ಟೇಟ್ಮೆಂಟ್ ಕರೆಕ್ಟೇ ಅಲ್ವಾ? ಸಿಂಗಲ್ ಸೆಲ್ ಆರ್ಗ್ಯಾನಿಸಮ್ಸ್ ಅಲ್ಲಿ ಗ್ರೋತ್ ಎಲ್ಲಿ ಸ್ಟಾಪ್ ಆಗುತ್ತೆ, ರೀಪ್ರೊಡಕ್ಷನ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳುವಂಗಿಲ್ಲ. ಆ್ಯಂಡ್ ಗ್ರೋತ್ ಅಂಡ್ ರೀಪ್ರೊಡಕ್ಷನ್ ಮೀನ್ ದ ಸೇಮ್, ಬಿಕಾಸ್ ಯು ಆರ್ ಟಾಕಿಂಗ್ ಅಬೌಟ್ ಇನ್ಕ್ರೀಸ್ ಇನ್ ನಂಬರ್ ಆಫ್ ಸೆಲ್ಸ್. ನಂಬರ್ ಆಫ್ ಸೆಲ್ಸ್ ಇನ್ಕ್ರೀಸ್ ಆದರೆ ಅದನ್ನ ಗ್ರೋತ್ ಅಂತ ಕರಿತೀವಿ ನಾವು, ಡೆಫಿನೇಷನ್ ಅಲ್ಲಿ ಇತ್ತು. ಸೊ ಇದನ್ನ ಏನಂತ ಆನ್ಸರ್ ಹಾಕೋಣ, ವಿ ವಿಲ್ ಟೇಕ್ ದಿ ಆನ್ಸರ್ ಆಸ್ ಬೋತ್ ಒನ್ ಆ್ಯಂಡ್ ಟೂ ಆರ್ ಟ್ರೂ ಆ್ಯಂಡ್ ಟೂ ಎಕ್ಸ್ಪ್ಲೇನ್ಸ್ ಒನ್. ಆ ಎರಡನೇ ಸ್ಟೇಟ್ಮೆಂಟ್ ಇದೆಯಲ್ವಾ, ಅದು ಫಸ್ಟ್ ಸ್ಟೇಟ್ಮೆಂಟ್ ಅನ್ನ ಎಕ್ಸ್ಪ್ಲೇನ್ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಎಸ್. ಯಾಕೆ ನಾವು ಈ ಎರಡು ವರ್ಡ್ ಗ್ರೋತ್ ಮತ್ತೆ ರೀಪ್ರೊಡಕ್ಷನ್ ಮಧ್ಯೆ ವ್ಯತ್ಯಾಸನ ಹೇಳಕ್ ಆಗ್ತಿಲ್ಲ? ಬಿಕಾಸ್ ದರ್ ಇಸ್ ಇನ್ಕ್ರೀಸ್ ಇನ್ ನಂಬರ್ ಆಫ್ ಸೆಲ್ಸ್. ಸೊ ಎರಡು ಸ್ಟೇಟ್ಮೆಂಟ್ ಕನೆಕ್ಟೆಡ್ ಆಯ್ತು ಅಂಡ್ ಟೂ ಇಸ್ ಎಕ್ಸ್ಪ್ಲೇನಿಂಗ್ ಒನ್. ಮೈಂಡ್ ಯು ಸುಮಾರು ಪ್ರಶ್ನೆಗಳಿಲ್ಲ, ದ ರೀಸನ್ ಬೀಂಗ್ ದಿಸ್ ಇಸ್ ಅ ವೆರಿ ಲೋ ವೇಟೇಜ್ ಚಾಪ್ಟರ್ ಅಂಡ್ ಇಟ್ ಇನ್ ಈಸಿ ಚಾಪ್ಟರ್. ಹೇಳಿದೆ ನಾನು, ಡೈರೆಕ್ಟ್ ಕ್ವೆಶನ್ಸ್ ಕೇಳ್ತಾರೆ, ಎಲ್ಲಿ ಟ್ರಿಕ್ಕಿ ಕ್ವೆಶನ್ಸ್ ಕೇಳಬಹುದು? ಐ ಹ್ಯಾವ್ ಆಲ್ರೆಡಿ ಟೋಲ್ಡ್ ಯು ವೈಲ್ ಡೂಯಿಂಗ್ ದ ಕ್ಲಾಸಸ್. ಹೈಯರ್ ದ ಟ್ಯಾಕ್ಸಾ ಮೋರ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ದಟ್ ಮೆಂಬರ್ಸ್ ವಿದಿನ್ ದ ಟ್ಯಾಕ್ಸಾನ್ ಶೇರ್. ಟ್ಯಾಕ್ಸಾನ್ ಅಂತ ಹೇಳಿದ್ರೆ, ಸಿ ದಿಸ್ ಇಸ್ ಅನದರ್ ಟರ್ಮ್, ಟ್ಯಾಕ್ಸಾನ್ ರೆಫರ್ಸ್ ಟು ಸಿಂಪ್ಲಿ ಕ್ಯಾಟಗರೀಸ್, ಆಬ್ಲಿಗೇಟ್ ಕ್ಯಾಟಗರೀಸ್. ಅಂದ್ರೆ ಫೈಲಮ್ ಇಸ್ ಒನ್ ಟ್ಯಾಕ್ಸಾನ್, ಟ್ಯಾಕ್ಸಾನ್ ಇಸ್ ಸಿಂಗ್ಯುಲರ್, ಟ್ಯಾಕ್ಸಾ ಇಸ್ ಪ್ಲೂರಲ್. ಕಿಂಗ್ಡಮ್ ಟು ಸ್ಪೀಶೀಸ್ ಏಳು ಟ್ಯಾಕ್ಸಾ, ಕಿಂಗ್ಡಮ್ ಟ್ಯಾಕ್ಸಾನ್, ಆರ್ಡರ್ ಟ್ಯಾಕ್ಸಾನ್, ಜೀನಸ್ ಇಸ್ ಟ್ಯಾಕ್ಸಾನ್, ಸ್ಪೀಶೀಸ್ ಟ್ಯಾಕ್ಸಾನ್. ಟ್ಯಾಕ್ಸಾನ್ ಇಸ್ ಅನದರ್ ವರ್ಡ್ ಫಾರ್ ಕ್ಯಾಟಗರಿ, ಇಟ್ಸ್ ಕ್ಯಾಟಗರಿ. ಟ್ಯಾಕ್ಸಾನ್ ಇಸ್ ಮೀನಿಂಗ್ ಕ್ಯಾಟಗರಿ ಅಂತ, ಟ್ಯಾಕ್ಸಾ ಕ್ಯಾಟಗರೀಸ್. ಸೊ ಇಲ್ಲಿ ಐಡಿಯಲಿ ನಾನು ಕೂಡ ಕ್ಯಾಟಗರಿ ಕೊಡಬೇಕಾಗಿತ್ತು, ಸಾರಿ. ಹೈಯರ್ ದ ಟ್ಯಾಕ್ಸಾ ಅಂದ್ರೆ ಸ್ಪೀಶೀಸ್ ಇಂದ ಕಿಂಗ್ಡಮ್ ಹೋಗ್ತಾ ಹೋಗ್ತಾ ಮೋರ್ ಕ್ಯಾರೆಕ್ಟರಿಸ್ಟಿಕ್ಸ್ ದಾಟ್ ದ ಮೆಂಬರ್ ಶೇರ್ ವಿತ್ ಇನ್ ದ ಟ್ಯಾಕ್ಸಾನ್. ತಪ್ಪು, ಸಿ ಒಂದೇ ಸೆಂಟೆನ್ಸ್ ಅನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬಹುದು. ಏನಂತ ಇದ್ದಾರೆ, ಕ್ಯಾರೆಕ್ಟರಿಸ್ಟಿಕ್ಸ್ ತುಂಬಾ ಶೇರ್ ಆಗುತ್ತೆ ಅಂದ್ರೆ ತುಂಬಾ ಸಿಮಿಲಾರಿಟೀಸ್ ಇರುತ್ತೆ ಅಂತ. ಹೈಯರ್ ದ ಟ್ಯಾಕ್ಸಾನ್ ವಿಚ್ ಇಸ್ ರಾಂಗ್, ಲೋವರ್ ದ ಟ್ಯಾಕ್ಸಾನ್. ಕಿಂಗ್ಡಮ್ ಟು ಸ್ಪೀಶೀಸ್ ಬರ್ತಾ ಬರ್ತಾ ದ ಕ್ಯಾರೆಕ್ಟರಿಸ್ಟಿಕ್ಸ್ ದಟ್ ಆರ್ ಶೇರ್ಡ್ ಇನ್ಕ್ರೀಸ್. ಲೋವರ್ ದ ಕ್ಯಾಟಗರಿ ಗ್ರೇಟರ್ ಇಸ್ ದ ಡಿಫಿಕಲ್ಟಿ ಆಫ್ ಡಿಟರ್ಮೈನಿಂಗ್ ದ ರಿಲೇಷನ್ಶಿಪ್ ಟು ಅದರ್ ಟ್ಯಾಕ್ಸಾ ಇಟ್ ದ ಸೇಮ್ ಲೆವೆಲ್. ಲೋವರ್ ದ ಕ್ಯಾಟಗರಿ ಕಿಂಗ್ಡಮ್ ಇಂದ ಸ್ಪೀಶೀಸ್ ಬರ್ತಾ ಬರ್ತಾ ನಿಮ್ಗೆ ಎರಡು ಆರ್ಗ್ಯಾನಿಸಮ್ಸ್ ಮಧ್ಯ ರಿಲೇಷನ್ಶಿಪ್, ಇನ್ ದ ಸೆನ್ಸ್ ದೇ ಆರ್ ರಿಲೇಟೆಡ್ ಬೈ ಸ್ಪೀಶೀಸ್ ಜೀನಸ್ ಫ್ಯಾಮಿಲಿ, ಅದನ್ನ ಹೇಳೋದು ಈಸಿ ಆಗುತ್ತೆ, ಡಿಫಿಕಲ್ಟ್ ಆಗಲ್ಲ, ಕರೆಕ್ಟ್ ಅಲ್ವಾ? ಸೊ ಎರಡು ಸ್ಟೇಟ್ಮೆಂಟ್ ತಪ್ಪಾಯ್ತು, ಬೋತ್ ಒನ್ ಆ್ಯಂಡ್ ಟೂ ಆರ್ ಫಾಲ್ಸ್, ಕರೆಕ್ಟ್ ಅಲ್ವಾ? ಎಸ್. ಐ ಹೋಪ್ ಯು ವರ್ ಏಬಲ್ ಟು ಆನ್ಸರ್. ಐ ರಿಪೀಟ್ ವಾಟ್ ಯು ಹ್ಯಾವ್ ಟು ಡೂ, ಯು ಹ್ಯಾವ್ ಟು ಸ್ಟಾಪ್ ದ ವಿಡಿಯೋ. ನೀವು ಒಂದು ಕ್ವೆಶನ್ ಆದ ನಂತರ ಟಪಕ್ ಅಂತ ವಿಡಿಯೋನ ಸ್ಟಾಪ್ ಮಾಡಿ ಅಂಡ್ ಪಟಕ್ ಅಂತ ಆನ್ಸರ್ ಮಾಡಿ ಅಂಡ್ ಟಪಕ್ ಅಂತ ಬಂದು ವಿಡಿಯೋ ಪ್ಲೇ ಮಾಡಿ, ಸೊ ದಟ್ ಯು ಕ್ಯಾನ್
ಲುಕ್ ಬ್ಯಾಕ್ ಟು ವಾಟ್ ದಿ ಆನ್ಸರ್ ವಾಸ್ ಅಂಡ್ ಇಫ್ ಯು ವರ್ ರೈಟ್ ಆರ್ ರಾಂಗ್. ಓಕೆ, ಐ ಆಮ್ ನಾಟ್ ಶೋರ್ ಇದು ನಿಮಗೆ ವಿಸಿಬಲ್ ಇದೆಯೋ ಇಲ್ವೋ. ಲೆಟ್ ಮೀ ಜಸ್ಟ್ ರೈಟ್ ಇಟ್ ಡೌನ್. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕನೇದು. ಡಿವಿಷನ್ ಕ್ಲಾಸ್ ಆರ್ಡರ್ ಫ್ಯಾಮಿಲಿ, ಡಿವಿಷನ್ ಕ್ಲಾಸ್ ಆರ್ಡರ್ ಫ್ಯಾಮಿಲಿ, ಡಿವಿಷನ್ ಡಿ ಕ್ಲಾಸ್ ಸಿ ಆರ್ಡರ್ ಒ ಎಫ್ ಫ್ಯಾಮಿಲಿ. ಓಕೆ, ಹೈಲೈಟ್ ಮಾಡಿದ್ದೀನಿ. ಡಿವಿಷನ್ ಮುಂದೆ ಫೈಟಾ ಬರೆದಿದ್ದಾರೆ. ಓಕೆ, ಕ್ಲಾಸ್ ಆಪ್ಸಿಡಾ ಬರೆದಿದ್ದಾರೆ. ಆರ್ಡರ್ ಏಲ್ಸ್ ಅಂತ ಎಂಡಿಂಗ್ ಕೊಟ್ಟಿದ್ದಾರೆ. ಫ್ಯಾಮಿಲಿ ಇಡೇ ಅಂತ ಕೊಟ್ಟಿದ್ದಾರೆ. ಓಕೆ, ವಿಚ್ ಆರ್ ದ ಫಾಲೋವಿಂಗ್ ಟ್ಯಾಕ್ಸಾನಮಿಕ್ ಕ್ಯಾಟಗರೀಸ್ ಆರ್ ಕರೆಕ್ಟ್ಲಿ ಮ್ಯಾಚ್ ಟು ದರ್ ಸ್ಟ್ಯಾಂಡರ್ಡ್ ಟರ್ಮಿನೇಷನ್ ಆಫ್ ನೇಮ್ಸ್ ವಿತ್ ರೆಸ್ಪೆಕ್ಟ್ ಟು ಬಯಾಲಜಿಕಲ್ ಕ್ಲಾಸಿಫಿಕೇಶನ್ ಆಫ್ ಪ್ಲಾಂಟ್ಸ್? ದಿಸ್ ಇಸ್ ಹೌ ಯು ಕಾಂಪ್ಲಿಕೇಟ್ ಅ ಟಾಪಿಕ್. ಕ್ವೆಶನ್ ಅನ್ನ ಡಿಫಿಕಲ್ಟ್ ಮಾಡಿ ಕೊಡು ಅಂತ ಹೇಳಿದ್ರೆ ದಿಸ್ ಇಸ್ ಹೌ ಯು ವಿಲ್ ಡೂ ಇಟ್. ಇದು ಎಲ್ಲಿಗೆ ರಿಲೇಟ್ ಆಯ್ತು ಮಕ್ಕಳೇ? ಗೋ ಡೈರೆಕ್ಟ್ಲಿ ಟು ದ ಟ್ಯಾಕ್ಸಾನಮಿಕ್ ಕ್ಯಾಟಗರೀಸ್ ದಟ್ ವಿ ಟುಕ್ ಡೌನ್. ಒಂದು ಪ್ಯಾಟರ್ನ್ ಇದೆ ಎಂಡಿಂಗ್ ಅಲ್ಲಿ, ನೋಟ್ ಮಾಡಿದ್ರಾ? ಇಲ್ಲ ಅಲ್ಲ, ಹೇಳ್ತೀನಿ. ಫೈಲಮ್ ಆಫ್ ಆನಿಮಲ್ ಬಂದಾಗ ಎಂಡಿಂಗ್ ಎ ಎ ಎ, ಡಿವಿಷನ್ ಆಫ್ ಪ್ಲಾಂಟ್ ಬಂದಾಗ ಎಂಡಿಂಗ್ ಎಇ ಎ ಇ ಎ ಇ, ಕ್ಲಾಸ್ ಆಫ್ ಆನಿಮಲ್ ಬಂದಾಗ ಎ ಎ ಎ, ಅಂಡ್ ಕ್ಲಾಸ್ ಆಫ್ ಪ್ಲಾಂಟ್ ಬಂದಾಗ ಎ ಇ ಎ ಇ ಎ ಇ ಅಲ್ವಾ. ಆರ್ಡರ್ ಎ ಎ ಎ ಆನಿಮಲ್ಸ್ ಪ್ಲಾಂಟ್ಸ್ ಅಲ್ಲಿ ಏನು ಎಲ್ಇಎಸ್ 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 ಕರೆಕ್ಟ್ ಅಲ್ವಾ? ಎಸ್ ಆರ್ ನೋ? ಓಕೆ, ನಾನು ಇಲ್ಲೊಂದು ತಪ್ಪು ಮಾಡಿದ್ದೀನಿ. ನನ್ನ ಆಫ್ ಯು ಟೋಲ್ಡ್ ಮೀ, ಹೌ ವಿಲ್ ಯು ಟೆಲ್ ಮೀ? ಹಾಂ, ಇಲ್ಲಿ ಪಾಲಿಮೋನಿಯೇಲ್ಸ್ ಆಗಬೇಕಿತ್ತು. ಸಾರಿ, ನಾನು ಕಾನ್ವಲ್ಯುಲೇಸಿ ಅಂತ ಬರೆದ್ಬಿಟ್ಟೆ ಎಕ್ಸೈಟ್ಮೆಂಟ್. ಪ್ಲೀಸ್ ಅಕ್ಸೆಪ್ಟ್ ದಿಸ್ ಅಪಾಲಜಿ, ಆ್ಯಂಡ್ ರಾಂಗ್ ಆಗಿತ್ತು. ಥ್ಯಾಂಕ್ ಗಾಡ್ ಐ ನೋಟಿಸ್ಡ್. ಸೊ ಆರ್ಡರ್ ಅಲ್ಲಿ ಪ್ಲಾಂಟ್ಸ್ ಅಲ್ಲಿ ಆದರೆ ಎ ಎಲ್ ಇ ಎಸ್ ಎ ಎಲ್ ಇ ಎಸ್ ಎ ಎಲ್ ಇ ಎಸ್, ಫ್ಯಾಮಿಲಿ ಆನಿಮಲ್ಸ್ ಆದರೆ ಎ ಇ ಎ ಇ ಎ ಇ, ಪ್ಲಾಂಟ್ಸ್ ಆದರೆ ಇ ಎ ಇ ಇ ಎ ಇ ಇ ಎ ಇ. ದಟ್ಸ್ ನಾಟ್ ದ ಸೇಮ್ ಫಾರ್ ಜೀನಸ್ ಮತ್ತು ಸ್ಪೀಷೀಸ್, ಅದು ಸ್ಟ್ಯಾಂಡರ್ಡ್ ಆಗಿರಲ್ಲ, ಚೇಂಜ್ ಆಗ್ತಾ ಇರತ್ತೆ. ಬಟ್ ಅಪ್ ಅಂಟಿಲ್ ಆ್ಯಕ್ಚುಲಿ ಕಿಂಗ್ಡಮ್ ಇಂದ ಫ್ಯಾಮಿಲಿ ತನಕ, ವಾಟ್ ಯು ಹ್ಯಾವ್ ಟು ರಿಮೆಂಬರ್ ಹೇಳ್ತೀನಿ ನಾನು, ಫ್ಯಾಮಿಲಿ ಮಾತ್ರ ನೆನ್ಪಿಟ್ಕೊಂಡ್ರೇನು ಸಾಕಾಗುತ್ತೆ. ಬಟ್ ಎನಿವೇಸ್, ಇಲ್ಲಿ ಕ್ವೆಶನ್ ಏನು ಕೇಳಿದ್ದಾರೆ ನೋಡೋಣ. ಇಷ್ಟು ಇದು ಪ್ರಾಕ್ಟಿಸ್ ಕ್ವೆಶನ್, ಸ್ವಲ್ಪ ಕಷ್ಟವಾಗಿರುವಂತ ಪ್ರಶ್ನೆನ ತಗೊಂಡಿದ್ದೀನಿ. ಡಿವಿಷನ್, ಓಕೆ, ಪ್ಲಾಂಟ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ. ದೇ ಆರ್ ಆಸ್ಕಿಂಗ್ ಅಬೌಟ್ ಪ್ಲಾಂಟ್ಸ್. ಡಿವಿಷನ್ ವಿಲ್ ಎಂಡ್ ವಿತ್ ಫೈಟಾ, ಹೌದಾ? ನೋಡೋಣ. ತೆರಡೋ ಫೈಟಾ, ಹಾಂ, ಬ್ರಯೋ ಫೈಟಾ, ಓಕೆ, ಥ್ಯಾಲೋ ಫೈಟಾ, ಎಸ್, ಜಿಮ್ನೋಸ್ಪರ್ಮ್ಸ್ ಆಯ್ತು, ಏಂಜಿಯೋಸ್ಪರ್ಮ್ಸ್ ಆಯ್ತು. ಸೊ ಐ ಆಮ್ ನಾಟ್ ವೆರಿ ಶ್ಯೂರ್. ಕ್ಲಾಸಿಗೆ ಹೋಗೋಣ. ಆಪ್ಸಿಡಾ, ಬ್ರಯೋಪ್ಸಿಡಾ, ಲೈಕೋಪ್ಸಿಡಾ, ಟೀರಾಪ್ಸಿಡಾ, ಹಿಪಾಟಿಕ್ ಆಪ್ಸಿಡಾ ಅಂತ ಬರುತ್ತೆ. ದಿಸ್ ಲುಕ್ಸ್ ಲೈಕ್ ಯೆಸ್. ಆರ್ಡರ್ ಅಲ್ಲಿ ಏಲ್ಸ್, ಪೊಯೇಲ್ಸ್, ಪಾಲಿಮೋನಿಯೇಲ್ಸ್ ಅಲ್ವಾ, ಸಾಪಿಂಡೇಲ್ಸ್, ಎಸ್. ಫ್ಯಾಮಿಲಿಯಲ್ಲಿ ಇಡೇ ಅಂತ ಅಂತೆ. ಫ್ಯಾಮಿಲಿಯಲ್ಲಿ ಇಡೇ ಬರಲ್ಲ, ಫೆಲಿಡೇ, ಕ್ಯಾನಿಡೇ, ಅದು ಬರೋದು ಆನಿಮಲ್ಸ್ ಅಲ್ಲಿ. ಸೊಲನೇಸಿ, ಎನಾಕಾರ್ಡಿಯೇಸಿ, ಪೊಯೇಸಿ, ಗಿಡಗಳಲ್ಲಿ ಬರೋದು. ಸೊ ಸರ್ಟನ್ಲಿ ನಾಟ್ ಫೋರ್, ಬಟ್ ಒನ್ ಟು ತ್ರೀ ಸ್ಟಿಲ್ ಫಾಲೋಡ್. ಸೊ ಆಪ್ಷನ್ ಬಿ ವಿಲ್ ಬಿಕಮ್ ದಿ ಆನ್ಸರ್ ಅಲ್ವಾ. ಫೋರ್ ಅಂತೂ ಇನ್ಕ್ಲೂಡ್ ಆಗೋದೇ ಇಲ್ಲ. ಅಂಡ್ ಇಫ್ ಯು ಸಿ, ಫೋರ್ ಇಸ್ ದೇರ್ ಇನ್ ಎ ಆಲ್ಸೋ, ಸಿ ಆಲ್ಸೋ, ಡಿ ಆಲ್ಸೋ. ಸೈಂಟಿಫಿಕ್ ಟರ್ಮ್ ಫಾರ್ ಬಯಾಲಜಿಕಲ್ ಕ್ಲಾಸಿಫಿಕೇಶನ್ ಕ್ಯಾಟಗರೀಸ್ ಇಸ್ ದಿ ಸ್ಪೀಶೀಸ್, ಟ್ಯಾಕ್ಸಾನ್, ಫೈಲಮ್, ಡೊಮೇನ್. ಡೊಮೇನ್ ನೀವು ಬಯಾಲಜಿಕಲ್ ಕ್ಲಾಸಿಫಿಕೇಶನ್ ಅಲ್ಲಿ ಕಲಿತೀರಾ. ಡೊಮೇನ್ ಕಿಂಗ್ಡಮ್ಕಿಂತ ಮೇಲೆ ಬರೋದು. ಸೊ ಇಟ್ ಇಸ್ ಡೊಮೇನ್, ಕಿಂಗ್ಡಮ್, ದೆನ್ ಯು ಕಂಟಿನ್ಯೂ ದ ರೆಸ್ಟ್ ಆಫ್ ದ ಕ್ಯಾಟಗರಿ. ಸೈಂಟಿಫಿಕ್ ಟರ್ಮ್ ಫಾರ್ ಬಯಾಲಜಿಕಲ್ ಕ್ಲಾಸಿಫಿಕೇಶನ್ ಕ್ಯಾಟಗರೀಸ್ ಈಸ್ ದಿ. ಈ ಕ್ಲಾಸಿಫಿಕೇಶನ್ ಕ್ಯಾಟಗರೀಸ್ಗೆ ಸೈಂಟಿಫಿಕ್ ಆಗಿ ಏನ್ ಕರಿತೀವಿ? ಕ್ಯಾಟಗರೀಸ್ ಇದನ್ ಇಂಗ್ಲಿಷ್ ಟರ್ಮ್. ಸ್ವಲ್ಪ ಕಾಂಪ್ಲಿಕೇಟ್ ಮಾಡಿ ಬಯಾಲಜಿಯಲ್ಲಿ ಇದನ್ನ ಕರೆಯೋದಾದ್ರೆ ಯು ವಿಲ್ ಚೂಸ್ ದ ವರ್ಡ್ ಟ್ಯಾಕ್ಸಾನ್. ಟ್ಯಾಕ್ಸಾನ್ ಇಸ್ ಸಿಂಗ್ಯುಲರ್, ಟ್ಯಾಕ್ಸಾ ಪ್ಲೂರಲ್. ಓಕೆ, ಇನ್ಕರೆಕ್ಟ್ ಸ್ಟೇಟ್ಮೆಂಟ್ ಅನ್ನ ಹುಡುಕಿ ಅಂತ ಕೇಳ್ತಾ ಇದ್ದಾರೆ. ಓಕೆ, ದಿಸ್ ಇಸ್ ಗೋಯಿಂಗ್ ಟು ಬಿ ದ ಲಾಸ್ಟ್ ಸ್ಟೇಟ್ಮೆಂಟ್. ಇಫ್ ಯು ವಾಂಟ್ ಯು ಪಾಸ್, ಪಾಸ್ ಅಂಡ್ ಆನ್ಸರ್ ದಿಸ್. ಐ ವಿಲ್ ಗೆಟ್ ಔಟ್ ಆಫ್ ದ ಫ್ರೇಮ್. ಓಕೆ, ಲೆಟ್ಸ್ ಸಿ. ಬಯಾಲಜಿಕಲ್ ನೇಮ್ಸ್ ಆರ್ ಜನರಲಿ ಇನ್ ಲ್ಯಾಟಿನ್. ಆಹಾ,
ಇಸ್ ಇಟ್? ಹೌದಾ? ಹೌದು. ಅಂಡ್ ರಿಟನ್ ಇನ್ ಇಟಾಲಿಕ್ಸ್ ದೇ ಆರ್ ಲ್ಯಾಟಿನೈಸ್ಡ್ ಆರ್ ಡಿರೈವ್ಡ್ ಫ್ರಮ್ ಲ್ಯಾಟಿನ್ ಇರ್ರೆಸ್ಪೆಕ್ಟಿವ್ ಆಫ್ ದೇರ್ ಒರಿಜಿನ್. ಓಕೆ, ಫಸ್ಟ್ ವರ್ಡ್ ಇನ್ ಅ ಬಯಾಲಜಿಕಲ್ ನೇಮ್ ರೆಪ್ರೆಸೆಂಟ್ಸ್ ದ ಜೀನಸ್. ಹೌದು. ಸೆಕೆಂಡ್ ಕಾಂಪೊನೆಂಟ್ ಡಿನೋಟ್ ಸ್ಪೆಸಿಫಿಕ್ ಎಪಿಥೆಟ್. ಹೌದು. ಇಲ್ಲಿ ನನಗೆ ಪ್ರಾಬ್ಲಮ್ ರಿಟನ್ ಇನ್ ಇಟಾಲಿಕ್ಸ್ ಕೊಟ್ಟಿದ್ದಾರೆ, ಟೈಪ್ಡ್ ಇನ್ ಇಟಾಲಿಕ್ಸ್ ಕೊಟ್ಟರೆ ಸರಿ ಆಗ್ತಿತ್ತು. ಹವೆವರ್ ವಿ ವಿಲ್ ರೀಡ್ ಸಿ ಅಂಡ್ ಡಿ ಅಂಡ್ ಸಿ ವಾಟ್ ಇಸ್ ರೈಟ್ ವಾಟ್ ಇಸ್ ರಾಂಗ್. ಬೋತ್ ದ ವರ್ಡ್ಸ್ ಇನ್ ಅ ಬಯಾಲಜಿಕಲ್ ನೇಮ್ ವೆನ್ ಹ್ಯಾಂಡ್ ರಿಟನ್ ಆರ್ ಸೆಪರೇಟ್ಲಿ ಅಂಡರ್ಲೈನ್ಡ್. ಹೌದು. ಆರ್ ಪ್ರಿಂಟೆಡ್ ಇನ್ ಇಟಾಲಿಕ್ ಸಾರಿ ಟು ಇಂಡಿಕೇಟ್ ದರ್ ವರ್ನಾಕ್ಯುಲರ್ ಒರಿಜಿನ್. ಇದು ಟು ಇಂಡಿಕೇಟ್ ದರ್ ಲ್ಯಾಟಿನ್ ಒರಿಜಿನ್ ಆಗ್ಬೇಕಿತ್ತು. ವರ್ನಾಕ್ಯುಲರ್ ಅಂದ್ರೆ ಏನು? ಕನ್ನಡ ರೀಜನಲ್ ಲ್ಯಾಂಗ್ವೇಜಸ್ ಅನ್ನ ವರ್ನಾಕ್ಯುಲರ್ ಅಂತೀವಿ. ಕನ್ನಡ ಆಗ್ಲಿ, ತಮಿಳ್ ಆಗ್ಲಿ, ಮಲಯಾಳಂ ಆಗ್ಲಿ, ಇದೆಲ್ಲ ಆಯ್ತು ರೀಜನಲ್ ಲ್ಯಾಂಗ್ವೇಜಸ್, ವರ್ನಾಕ್ಯುಲರ್ ಲ್ಯಾಂಗ್ವೇಜ್. ಫಸ್ಟ್ ವರ್ಡ್ ಡಿನೋಟಿಂಗ್ ದ ಜೀನಸ್ ಸ್ಟಾರ್ಟ್ ವಿತ್ ಅ ಕ್ಯಾಪಿಟಲ್ ಲೆಟರ್ ವೈಲ್ ದ ಸ್ಪೆಸಿಫಿಕ್ ಎಪಿಥೆಟ್ ಸ್ಟಾರ್ಟ್ ವಿತ್ ಅ ಸ್ಮಾಲ್ ಲೆಟರ್. ಇದು ಸರಿ. ದೋ ಐ ಹ್ಯಾವ್ ಅ ಪ್ರಾಬ್ಲಮ್ ವಿತ್ ಯೂಸಿಂಗ್ ದ ವರ್ಡ್ ರಿಟನ್ ಇನ್ ಇಟಾಲಿಕ್ಸ್, ಓವರ್ ಆಲ್ ದ ಸ್ಟೇಟ್ಮೆಂಟ್ ಇಸ್ ಸ್ಟಿಲ್ ಟ್ರೂ. ದಿಸ್ ಇಸ್ ಅ ಬ್ಲಂಡರ್. ಇದು ದೊಡ್ಡ ತಪ್ಪು. ಸೊ ಇನ್ಕರೆಕ್ಟ್ ಕೇಳಿರೋ ಕಾರಣದಿಂದ ಆಪ್ಷನ್ ಸಿ ವಿಲ್ ಬಿಕಮ್ ದಿ ಆನ್ಸರ್. ಓಕೆ, ಎಸ್, ದಿಸ್ ವಾಸ್ ದ ಲಾಸ್ಟ್ ಕ್ವೆಶನ್ ಅಂಡ್ ದಟ್ ವಾಸ್ ಯುವರ್ ಚಾಪ್ಟರ್ ದ ಲಿವಿಂಗ್ ವರ್ಲ್ಡ್. ಐ ಹೋಪ್ ಯು ಎಂಜಾಯ್ ದ ಸೆಷನ್ ಆಸ್ ಮಚ್ ಆಸ್ ಐ. ಅಂಡ್ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಏನಾದರೂ ತಪ್ಪು ಹೇಳಿರಬಹುದು. ಏನಾಗುತ್ತೆ ಕೆಲವೊಮ್ಮೆ ಫ್ಲೋ ಅಲ್ಲಿ, ಡೋಂಟ್ ಫೊಗೆಟ್, ನೀವು ಈ ರೆಕಾರ್ಡಿಂಗ್ ಅನ್ನ ಓವರ್ ದ ಪೀರಿಯಡ್ ಆಫ್ 2 hours, 3 hours, 4 hours ಪಾಸ್ ಮಾಡಿ ಮಾಡಿ ನೋಡ್ತೀರಾ. ಬಟ್ ಫಾರ್ ಮೀ ಇಟ್ ವಾಸ್ ಅ ಒನ್ ಶಾರ್ಟ್ ವಿಡಿಯೋ. ಆ ಪೂರ್ತಿ ಚಾಪ್ಟರ್ ಅನ್ನ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ವಿದೌಟ್ ಅ ಬ್ರೇಕ್ ಐ ಹ್ಯಾವ್ ಟೇಕನ್. ಸೊ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಮಾತು ತಲೆಯಲ್ಲಿ ಬರುವಂತಹ ಯೋಚನೆಗಳು ಆರ್ ವೇ ಅಹೆಡ್. ನಾನು ಮಾತಾಡ್ತಾ ಮಾತಾಡ್ತಾ ಮುಂದೆ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಐ ಮೈಟ್ ಫೊಗೆಟ್ ಫ್ಯೂ ಥಿಂಗ್ಸ್, ಐ ಮೈಟ್ ಹ್ಯಾವ್ ಮಿಸ್ ಟೋಲ್ಡ್ ಸಮ್ ಥಿಂಗ್ಸ್ ಕೆಲವೆಲ್ಲ ಆ ಕಡೆ ಈ ಕಡೆ. ಐ ಆಮ್ ಶೋರ್ ಕಾನ್ಸೆಪ್ಟ್ ವೈಸ್ ಏನು ತಪ್ಪು ಹೇಳಿಲ್ಲ ನಾನು ಮಾತಾಡ್ತಾ ಇರ್ಬೇಕಾದ್ರೆ. ಸೊ ಅಂಥದ್ದೇನಾದ್ರೂ ಕಾನ್ಸೆಪ್ಟ್ ಅಲ್ಲಿ ನಾನು ಹೇಳಿದ್ರೆ, ಲೈಕ್ ಐ ಸೆಡ್ ಪಾಲಿಮೋನಿಯಲ್ಸ್ ಬರಿಬೇಕಿತ್ತು, ಕಾನ್ವಲ್ಯೂಲೇಸಿ ಬರೆದ್ಬಿಟ್ಟೆ, ದಟ್ ರಿಮೈಂಡ್ಸ್ ಮೀ ಒನ್ ಮೋರ್ ಥಿಂಗ್. ಇಲ್ಲಿ ನೋಡಿ, ಎಕ್ಸಾಂಪಲ್ ನಾನು ಬರಿತಾ ಇರ್ಬೇಕಾದ್ರೆ ಐ ಹ್ಯಾವ್ ರಿಟನ್ ಇಟ್ ಕರೆಕ್ಟ್ಲಿ ಅಲ್ವಾ. ಸಿ, ಇಲ್ಲಿ ನಾನು ಕರೆಕ್ಟ್ಲಿ ಬರೆದಿದ್ದೀನಿ. ಕಾನ್ವಲ್ಯೂಲೇಸ್ ಇಸ್ ಅ ಫ್ಯಾಮಿಲಿ, ಸೆಲನೀಸ್ ಇಸ್ ಅ ಫ್ಯಾಮಿಲಿ. ಕೆಲವೊಮ್ಮೆ ಆಗುತ್ತೆ, ಡೋಂಟ್ ಮೈಂಡ್ ದಟ್. ಅಂಡ್ ಅಂಥದ್ದೇನಾದ್ರೂ ತಪ್ಪಿದ್ರೆ ಬಿ ಜನ್ರಸ್ ಇನಫ್ ಟು ಟೈಪ್ ಇಟ್. ಟೈಪ್ ಮಾಡಿ, ಮ್ಯಾಮ್ ಇದು ನೀವು ತಪ್ಪು ಹೇಳಿದ್ದೀರಾ, ಸರಿನಾ ತಪ್ಪಾ, ಕ್ಲಾರಿಫಿಕೇಶನ್ ಸಾರ್ಟ್ ಮಾಡಿ ಕೇಳಿ. ಅಂಡ್ ಒನ್ ಲಾಸ್ಟ್ ಅಡ್ವೈಸ್, ಡೋಂಟ್ ಬಿ ಡಿಸ್ರೆಸ್ಪೆಕ್ಟ್ಫುಲ್ ಟು ಎನಿ ಟೀಚರ್ ಹೂಸ್ ಟೀಚಿಂಗ್ ಆನ್ ಅ ಫ್ರೀ ಪ್ಲಾಟ್ಫಾರ್ಮ್ ಲೈಕ್ ಯೂಟ್ಯೂಬ್. ಇದೊಂದು ನಾನು ಹೇಳಕ್ ಇಷ್ಟಪಡೋದು. ನಾನು ಮುಂದೆ ಕೂಡ ಹೇಳಿದ್ದೆ, ಮುಂಚೆ ಕೂಡ ಹೇಳಿದೆ, ಇವಾಗ ಕೂಡ ಹೇಳ್ತಾ ಇದ್ದೀನಿ, ಯು ಆಲ್ ಆರ್ ಡಿಜಿಟಲ್ ಲರ್ನರ್ಸ್, ಬಿ ಪ್ರೌಡ್ ಆಫ್ ಇಟ್. ಬಿಕಾಸ್ ನಾನು ಮುಂಚೆನೂ ಹೇಳಿದೆ, ಇವಾಗಲೂ ಹೇಳ್ತಾ ಇದ್ದೀನಿ, ಮೊಬೈಲ್ ಹಿಡ್ಕೊಂಡು ಓದೋದು ಸುಲಭವಾಗಿರುವಂಥ ಕೆಲಸ ಅಲ್ಲ. ಬಿಕಾಸ್ ಡಿಸ್ಟ್ರಾಕ್ಷನ್ ನೂರು ಇರುತ್ತೆ. ಅಟ್ ದ ಸೇಮ್ ಟೈಮ್ ಡೂ ರಿಮೆಂಬರ್, ಯೂಟ್ಯೂಬ್ ಮೇಲೆ ಕಲಿಸೋದು ಅಷ್ಟೇ ಕಷ್ಟ ಅಂತ. ಸೊ ಬಿ ರೆಸ್ಪೆಕ್ಟ್ಫುಲ್, ಏನಾದರೂ ತಪ್ಪಾಗಿದ್ರೆ, ನಾಟ್ ಓನ್ಲಿ ಟು ಮೀ, ಟು ಎನಿ ಅದರ್ ಟೀಚರ್ ಅಕ್ರಾಸ್ ಎನಿ ಪ್ಲಾಟ್ಫಾರ್ಮ್, ಬಿ ವೆರಿ ಪೊಲೈಟ್, ಟೆಲ್ ದೆಮ್ ಮ್ಯಾಮ್ ಆರ್ ಸರ್ ಈ ತಪ್ಪಾಗಿದೆ, ಕ್ಲಾರಿಫಿಕೇಶನ್ ಸಾರ್ಟ್ ಮಾಡಿ. ಆ್ಯಂಡ್ ಎಂಜಾಯ್ ದಿ ಎಂಟೈರ್ ಪ್ರೋಸೆಸ್ ಆಫ್ ಲರ್ನಿಂಗ್. ಐ ಹೋಪ್, ಲೈಕ್ ಐ ಸೆಟ್, ಬೈ ದಿ ಎಂಡ್ ಆಫ್ ಫಸ್ಟ್ ಪಿ ಯು ಸಿ ನಿಮಗೆ ಎನ್ ಸಿ ಆರ್ ಟಿ ಬುಕ್ ಇನ್ನಷ್ಟು ಅರ್ಥ ಆಗುತ್ತೆ. ಆ್ಯಂಡ್ ಎನ್ ಸಿ ಆರ್ ಟಿ ಅನ್ನ ಎಷ್ಟು ಚೆನ್ನಾಗಿಲ್ಲ ಹೇಳ್ತಾ ಇದ್ರ ಅಷ್ಟೇ ಸೂಪರ್ ಆಗಿರುವಂತ ಬುಕ್ ಅಪ್ಪ ಎನ್ ಸಿ ಆರ್ ಟಿ ಅಂತ ಹೇಳ್ತೀರ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನ ಹೇಳ್ತಾ ಐ ವಿಲ್ ಸಿ ಯು ಇನ್ ದ ನೆಕ್ಸ್ಟ್ ಸೆಷನ್. ಆ್ಯಂಡ್ ಥ್ಯಾಂಕ್ ಯು.